ಚಾಚಾಗಿದ್ದೀರಾ ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ ಶ್ರುತಿಸ್ಮೃತಿ ಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದ ವಿಭಾಗಿನೇ ವ್ಯೋಮವದ್ವ್ಯಾಪ್ತದೇಹಾಯ ದಕ್ಷಿಣಾಮೂರ್ತಯೇ ನಮಃ. ಸೊ ಇದರಲ್ಲಿ ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ 109 ಪೇಜ್ ನಾವು ನೋಡ್ತಾ ಇದ್ವಿ. ಅದರಲ್ಲಿ ದಿ ವೇದಾಂತಿಕ್ ವ್ಯೂ ಆಫ್ ಕಾರ್ಯಕಾರಣ ಭಾವ ಅಂತ ಇದೆಯಲ್ಲ, ಅದು ನಾವು ಮಾಡಬೇಕಾಗಿದೆ ಆ ಪೋರ್ಷನ್. ಇವಾಗ ಶ್ರುತಿ ಆ್ಯಂಡ್ ಅದರ್ ಪ್ರಮಾಣಾಸನವನ್ನು ನೋಡಿದ್ವಿ. ಇವಾಗ ಕಾರ್ಯಕಾರಣ ಭಾವ ಅಂತ ಒಂದು ಇದೆಯಲ್ಲ, ಲೋಕದಲ್ಲಿ ಎಲ್ಲ ಕಡೆಯೂ ನಾವು ಅದನ್ನೇ ನೋಡ್ತೀವಿ. ಏನೇ ಒಂದು ಘಟನೆ ಆದರೂ ಕೂಡ ಇದಕ್ಕಾಗಿದ್ದಕ್ಕೆ ಏನು ಕಾರಣ, ಇವಾಗ ಕೂಡ ನಮಗೆ ಇದು ಸರಿಯಾಗಿ ಬರ್ತಾ ಇರಲಿಲ್ಲ, ಫೋಕಸ್ ಸರಿಯಾಗಿ ಆಗ್ತಾ ಇರಲಿಲ್ಲ, ಇದಕ್ಕೇನು ಕಾರಣ ಅಂತ ಒಂದು ವಿಚಾರ ಮಾಡ್ತೀವಿ ನಾವು. ಯಾವುದೋ ಒಂದು ವಸ್ತು ನೋಡಿದ್ರೆ ಆ ವಸ್ತುಗೆ ಏನು ಕಾರಣವಾಗಿರುತ್ತೆ, ಈ ವಸ್ತು ಈ ಥರ ಇದೆಯಲ್ಲ ಇದಕ್ಕೇನು ಕಾರಣ ಇದು ಅಂತ ನಾವು ನೋಡ್ತೀವಿ. ಅದು ಒಂದು ಗುಂಡಿಗೆ ಒಂದು ಏನೋ ಒಂದು ಆಬ್ಜೆಕ್ಟ್ ನೋಡಿದ್ರೆ ನಾವು ಅದು ರಬ್ಬರ್ ಬಾಲ ಅಥವಾ ಕಬ್ಬಿಣದ್ದ ಅದು ಪ್ಲಾಸ್ಟಿಕ್ದ ಇಷ್ಟೊಂದೆಲ್ಲ ನಮಗೆ ಆಪ್ಷನ್ಸ್ ಇದೆಯಲ್ವ, ಮರದ ಏನಂತ ನಮಗೆ ಕುತೂಹಲ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಸಮಯದಲ್ಲಿ ಕೂಡ ಮನುಷ್ಯನಿಗೆ ಕಾರಣ ಅನ್ನೋದು ಹುಡುಕೋದು ಅನ್ನೋದು ಅವರಿಗೆ ಒಂದು ಸ್ವಾಭಾವಿಕವಾಗಿ ಇರುತ್ತೆ. ಅದು ತುಂಬ ಮಂಕಾಗಿದ್ದರೂ ಕೂಡ ಅಷ್ಟೇ, ತುಂಬ ಇಂಟೆಲಿಜೆಂಟ್ ಆಗಿದ್ದರೂ ಕೂಡ ಅಷ್ಟೇ, ಎಲ್ಲರಿಗೂ ಕೂಡ ಕಾರಣ ಅನ್ನೋದನ್ನು ಹುಡುಕ್ಬೇಕು ಅಂತ. ಈ ಕಾರ್ಯಕಾರಣ ಭಾವ ಅಂತ ಇದೆಯಲ್ಲ, ಇದು ನಮ್ಮ ಸ್ವಾಭಾವಿಕವಾಗಿ ನಮಗೆ ಅವಿದ್ಯೆಗೆ ಸೇರಿದ್ದೇ ಇದು ಅನ್ನೋದನ್ನೇ ವೇದಾಂತದ ತಾತ್ಪರ್ಯ. ಹಾಗಾಗಿ ಕಾರ್ಯಕಾರಣ ಅಂತ ಎರಡಕ್ಕೆ ವಾಸ್ತವವಾಗಿ ಇಲ್ಲವೇ ಇಲ್ಲ. ಯಾಕಂದರೆ ಕಾರ್ಯ ಅಂತ ಬಂದಮೇಲೆ ಅದಕ್ಕೆ ಕಾರಣ ಅಂತ ಒಂದು ನೋಡ್ತೀವಿ. ಕಾರ್ಯಕಾರಣ ಅನ್ನೋದನ್ನು ಖಂಡಿತ ಯಾಕೆ ನೋಡ್ತೀವಿ ಅಂತ ಹೇಳಿದ್ರೆ, ವಿಧಿ ಬೇರೆ ಬೇರೆಯಾಗಿ ವಸ್ತುಗಳನ್ನ ನಾನು ನೋಡ್ತಾ ಇರೋದ್ರಿಂದ ಇದಕ್ಕೆ ಇದು ಕಾರಣ ಇದಕ್ಕೆ ಇದು ಕಾರಣ ಅಂತ ನಮ್ಗೆ ಬಂದು ಬರುತ್ತೆ. ಅದು ಹಾಗಾಗಿ ನಾನಾತ್ವ ಅನ್ನೋದೇ ವಾಸ್ತವವಾಗಿ ಇಲ್ಲದೇ ಇರೋದ್ರಿಂದ ಇದು ಇರೋದು ಒಂದೇ ಒಂದು ಅದ್ವೈತ ತತ್ವ ಒಂದೇ ಒಂದು ಇರೋದ್ರಿಂದ ಆ ಒಂದು ಹಂತದಲ್ಲಿ ಕಾರ್ಯಕಾರಣ ಅನ್ನೋದೆಲ್ಲ ಬಿದ್ದೋಗ್ಬಿಡುತ್ತೆ. ಅದು ಹಾಗಾಗಿ ಈ ಕಾರ್ಯಕಾರಣ ಅನ್ನೋದನ್ನು ನಾವು ಯಾವ ಹಂತದಲ್ಲಿ ಒಪ್ತೀವಿ, ಯಾವ ಹಂತದಲ್ಲಿ ನಾವು ಅದನ್ನು ಒಪ್ಪೋದಿಲ್ಲ ಅನ್ನೋದನ್ನು ಕೂಡ ನಮಗೆ ತೋರಿಸ್ಕೊಡ್ತಾರೆ. ಹಾಗಾಗಿ ವೇದಾಂತಿಕ್ ವ್ಯೂ ಆಫ್ ಕಾರ್ಯಕಾರಣ ಭಾವ ಅಂತ ಶುರುವಾಗ್ತಾ ಇದೆ ಇದು. ಇನ್ ದಿ ಲೈಟ್ ಆಫ್ ದಿ ಫೋರ್ ಗೋಯಿಂಗ್ ದ ಕ್ವೆಶ್ಚನ್ ಆಫ್ ದ ಪ್ರಿನ್ಸಿಪಲ್ ಆಫ್ ಕಾಸೇಷನ್ ಕಾರ್ಯಕಾರಣ ಭಾವ ಮೇ ನೌ ಬಿ ಕನ್ಸಿಡರ್ಡ್. ಇದು ಸ್ವಲ್ಪ ಗಹನವಾದ ಟಾಪಿಕ್ ಇದು, ನಾವು ಸ್ವಲ್ಪ ಗಮನವಾಗಿ ನೋಡೋಣ ಅದನ್ನು. ಆದರೆ ಒಂದೇ ನಾನು ಇವಾಗ ಪೀಠಿಗೆ ಕೊಟ್ಟಿದ್ದ ರೀತಿಯಲ್ಲಿ ಕಾರ್ಯಕಾರಣ ಭಾವ ಅನ್ನೋದು ಲೋಕದಲ್ಲಿ ಇರೋದು ಅದು ಖಂಡಿತ ವೇದಾಂತಕ್ಕೆ ಒಪ್ಪಿಗೆ ಇಲ್ಲ. ಯಾಕಂದರೆ ಇರೋದು ಒಂದೇನೇ ವಸ್ತು, ಹಾಗಾಗಿ ಇದು ಕಾರ್ಯ ಇದು ಕಾರಣ ಅಂತ ಹೇಳೋಕ್ಕೆ ಯಾವುದೂ ಇಲ್ಲವೇ ಇಲ್ಲ. ಕಾರ್ಯ ಅನ್ನೋದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಏನೋ ಒಂದು ಉತ್ಪತ್ತಿ ಆಗಿದೆ ಅಂತ ಬಂದಾಗ ಆ ಉತ್ಪತ್ತಿ ಆಗಿರೋದು ಯಾವ ಬೇಕಾಗಿ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಒಂದು ಈವೆಂಟ್ ಸ್ಟಾರ್ಟ್ ಆಗ್ಬೋದು, ಇವಾಗ ಫಾರ್ ಎಕ್ಸಾಂಪಲ್ ನಮ್ಮದು ಕ್ಲಾಸ್ ಅಂತ ಒಂದು ಸ್ಟಾರ್ಟ್ ಆಗಿದೆ ಅದು, ಅದೇ ಥರ ಒಂದು ಪದಾರ್ಥ ಉತ್ಪತ್ತಿ ಆಗ್ಬೋದು. ಹಾಗಾಗಿ ಇಂಥದ್ದೆಲ್ಲ ಕೂಡ ನಮಗೆ ಒಂದು ಉತ್ಪತ್ತಿ ಆಗೋದು ಯಾವ ಇದೆಯೋ ಅದಕ್ಕೆಲ್ಲನೇ ನಾವು ಕಾರಣ ಅಂತ ಹುಡುಕ್ತೀವಿ. ಆದರೆ ಉತ್ಪತ್ತಿನೇ ಇಲ್ಲ, ಅಜಾತಿ ಅಂತ ಇದೆಯಲ್ಲ, ಅಜಾತಿ ಅಂತ ಹೇಳಿದ್ರೆ ಉತ್ಪತ್ತಿ ಅಂತ. ಅಜಾತಿ ಅನ್ನೋದನ್ನೇ ಒಪ್ಪಿರೋದು ವೇದಾಂತ. ಯಾವುದೂ ಕೂಡ ಹುಟ್ಟೆ ಇಲ್ಲ, ಯಾಕಂದರೆ ಇರೋದು ಒಂದೇ ಒಂದು ಬ್ರಹ್ಮ ಮಾತ್ರನೇ. ಯಾವುದು ಕೂಡ ಹುಟ್ಟೆ ಇಲ್ಲ, ಇರೋದು ಇದೊಂದೇ ಅಂತ ಹೇಳುವಾಗ ಕಾರ್ಯ ಅನ್ನೋದಕ್ಕೆ ಕಾರಣ ಅನ್ನೋದಕ್ಕೆ ಎಡವೇ ಎಡೆಯೇ ಇಲ್ಲ ಅಂತ ಆಗುತ್ತೆ ಅದು. ಹಾಗಾಗಿ ಆದರೆ ಇದನ್ನು ಯಾವ ಹಂತದಲ್ಲಿ ನಾವು ಒಪ್ಪುತ್ತೀವಿ ಅನ್ನೋದನ್ನು ಕೂಡ ತೋರಿಸ್ಕೊಟ್ಟು ನಮಗೆ ಅದರಿಂದ ಮೀರಿ ನಾವು ಹೇಗೆ ಹೋಗಬೇಕು ಅನ್ನೋದನ್ನು ಕೂಡ ನಮಗೆ ಕಾಲಕ್ರಮೇಣ ತೋರಿಸ್ಕೊಡ್ತಾರೆ. ಎಫೆಕ್ಟ್ ನಾಟ್ ಡಿಫರೆಂಟ್ ಫ್ರಮ್ ಮೆಟೀರಿಯಲ್ ಕಾಸ್, ಇದೇ ತುಂಬ ದೊಡ್ಡ ಒಂದು ಮೂಲ ಮಂತ್ರ ನಾವು ಇಟ್ಕೋಬೇಕಾಗಿತ್ತು. ಎಫೆಕ್ಟ್ ಅಂತ ಹೇಳಿದ್ರೆ ಕಾರ್ಯ ಅನ್ನೋದು, ಕಾರ್ಯ ಅಂತ ಹೇಳಿದ್ರೆ ಕೆಲಸ ಅಂತ ತಿಳ್ಕೊಬರ್ತಾವೆ. ಒಂದು ಮಣ್ಣು ಅಂತ ತಗೊಂಡ್ರೆ ಒಂದು ಪಾತ್ರೆ ಅಂದರೆ ಒಂದು ಮಣ್ಣಿನ ಮಡಿಕೆ ಅಂತ ತಗೊಂಡ್ರೆ ಮಡಿಕೆಗೆ ಕಾರಣ ಮಣ್ಣು ಅಂತ ನಾವು ತಿಳ್ಕೊಂಡಿದ್ದೀವಿ. ಹಾಗಾಗಿ ಮಡಿಕೆಗೂ ಮಣ್ಣಿಗೂ ವಾಸ್ತವವಾಗಿ ವ್ಯತ್ಯಾಸ ಇಲ್ಲ ಅಂತ ಒಂದು ಸಿದ್ಧಾಂತ ಇದೆಯಲ್ಲ, ಅದನ್ನು ನಾವು ಮನಸ್ಸಿಗೆ ಚೆನ್ನಾಗಿ ತಗೋಬೇಕು. ಇದು ಯಾವ ಥರ ತಗೋಬೇಕು ಅಂತ ಹೇಳಿದ್ರೆ ಎಲ್ಲ ಕಡೆಯೂ ನಾವೇ ವಿಚಾರ ಮಾಡಿ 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 ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಯಾರಾದರೂ ಹೇಳ್ಕೊಟ್ಟೇ ಗೊತ್ತಾಗುತ್ತೆ, ತಾನಾಗ ಗೊತ್ತಾಗಲ್ಲ ಸ್ವಾಭಾವಿಕವಾಗಿ. ಹಾಗಾಗಿ ಎಲ್ಲೆಲ್ಲಿ ನಮಗೆ ಒಂದು ಕಾರ್ಯ ಅಂತ ಒಂದು ನೋಡ್ತೀವೋ ಆ ಕಾರ್ಯ ಅನ್ನೋದು ಅದರ ಒಂದು ಮೂಲ ಕಾರಣ, ಮೆಟೀರಿಯಲ್ ಕಾಸ್ ಅಂತ ಹೇಳಿದ್ರೆ ಮೂಲ ಕಾರಣ ಅಂತ ಕನ್ನಡದಲ್ಲಿ ಅದನ್ನು ಟ್ರಾನ್ಸ್ಲೇಟ್ ಮಾಡ್ಬೋದು. ಮೂಲ ಕಾರಣಕ್ಕಿಂತ ಈ ಕಾರ್ಯ ಅನ್ನೋದು ಬೇರೆ ಅಲ್ಲ ಅಂತ, ಅಥವಾ ಈ ಕಾರ್ಯ ಅನ್ನೋದು ತನ್ನ ಮೂಲ ಕಾರಣಕ್ಕಿಂತ ಬೇರೆ ಅಲ್ಲ ಅಂತ. ಇದನ್ನು ನಾವು ನಾನಾ ಕಡೆ ನೋಡ್ಬೋದು. ಒಂದು ಮಣ್ಣು ಮತ್ತು ಮಣ್ಣಿನ ಉತ್ಪಾದನೆಗಳು ಏನೇನಿದ್ರು ಕೂಡ ಅವುಗಳು ಕೂಡ ಇವಾಗ ಮಣ್ಣಿಂದ ಒಂದು ಮಡಿಕೆ ಮಾಡ್ಬೋದು, ಒಂದು ತಟ್ಟೆ ಮಾಡ್ಬೋದು, ಒಂದು ಗೊಂಬೆ ಮಾಡ್ಬೋದು, ಇಂಥ ಬೇಕಾದಷ್ಟು ಐಟಮ್ಸ್ ಮಾಡಿಟ್ಟಿರ್ತಾರೆ ಮಣ್ಣಿಂದ. ಆದರೆ ಎಲ್ಲವೂ ಕೂಡ ಮಣ್ಣಿಂದು ಅಂತ ನಾವು ಸೇರಿಸಿ ಹೇಳ್ತೀವಿ. ಮಣ್ಣಿನ ಗೊಂಬೆ, ಮಣ್ಣಿನ ತಟ್ಟೆ, ಮಣ್ಣಿನ ಪಾತ್ರೆ ಅಂತ ನಾವು ಎಲ್ಲದಕ್ಕೂ ಮಣ್ಣಿಂದು ಸೇರಿಸ್ತೀವಿ. ಅದರಿಂದ ಏನು ಗೊತ್ತಾಗುತ್ತೆ, ಮಣ್ಣೇ ಅದರ ಒಂದು ಮೂಲ ಕಾರಣ, ಉಪಾದಾನ ಕಾರಣ ಅಂತ ಸಂಸ್ಕೃತಿಯಲ್ಲಿ ಕರೀತಾರೆ. ಮೂಲ ಕಾರಣ ಅದು ಮಣ್ಣೇ ಅಂತ ಗೊತ್ತಾಗುತ್ತೆ. ಹಾಗಾಗಿ ಇದೇ ಥರನೇ ಬಂಗಾರದಿಂದ ಬೇಕಾದಷ್ಟು ಒಡವೆಗಳು ಆಗಿರುತ್ತೆ, ಆಭರಣಗಳಾಗಿರುತ್ತೆ. ಹಾಗಾಗಿ ಆಭರಣಗಳಿಗೆ ಬೇರೆ ಬೇರೆ ಹೆಸರುಗಳೆಲ್ಲ ಇರ್ಬೋದು, ಒಂದೊಂದು ಆಭರಣಕ್ಕೂ ಬೇರೆ ಬೇರೆ
ಫಂಕ್ಷನ್ ಸಿಗ್ಬೋದು. ಅಂದರೆ ಉಂಗರಕ್ಕೆ ಒಂದು ರೀತಿಯಾದ ಒಂದು ಕೆಲಸ ಇದೆ, ಸರಕ್ಕೆ ಒಂದು ರೀತಿಯಾದ ಕೆಲಸ ಇದೆ, ಬಳೆಗೆ ಒಂದು ರೀತಿಯಾದ ಕೆಲಸ ಇದೆ. ಆದರೆ ಅದಕ್ಕೆ ಬೇರೆ ಬೇರೆ ಹೆಸರುಗಳು ಇರುತ್ತೆ, ಬೇರೆ ಬೇರೆ ಆಕಾರಗಳು ಇರುತ್ತೆ. ಆದರೆ ಎಲ್ಲವೂ ಕೂಡ ಖಂಡಿತ ಬಂಗಾರದ್ದು ಅಂತ ಒಂದಾಗುತ್ತಲ್ವ, ಎಲ್ಲದಕ್ಕೂ ಬಂಗಾರದ ಬಂಗಾರದ ಅಂತ ನಾವು ಸೇರಿಸಿರೋದ್ರಿಂದ ಬಂಗಾರವೇ ಎಲ್ಲದಕ್ಕೂ ಮೂಲ ಕಾರಣ ಅಂತ ಆಗುತ್ತೆ. ಇವಾಗ ನಾವು ನೋಡಿದ್ರೆ, ವಿಚಾರ ಮಾಡಿ ನೋಡಿದ್ರೆ, ಒಂದು ಉಂಗುರ ಅಂತ ತಗೊಂಡ್ರೆ, ಇದು ಬಂಗಾರದ ಉಂಗುರ ಅಂತ ತಗೊಂಡ್ರೆ, ಅದನ್ನ ಇವಾಗ ನೋಡಿ, ಬಂಗಾರ ಅನ್ನೋದು ಏನಪ್ಪಾ ಅಂತ ಯಾರಾದರೂ ಕೇಳಿದ್ರೆ ನಾವು ತಕ್ಷಣ ಒಂದು ಉಂಗುರವನ್ನು ತೋರಿಸ್ತಾರೆ. ಮಗು ಚಿಕ್ಕ ಸಣ್ಣ ಮಕ್ಕಳಿಗೆ ನೋಡಪ್ಪ ಬಂಗಾರ ಅಂತ ಯಾರಾದ್ರೂ ಯಾರು ಕೇಳಿದ್ರೆ ಉಂಗುರವನ್ನು ತೋರಿಸ್ತಾರೆ. ಆದರೆ ಉಂಗುರ ಅನ್ನೇ ಬಂಗಾರಪ್ಪ ಅಂತ ಕೇಳಿದ್ರೆ ನಮಗೆ ಉಂಗುರ ಬಂಗಾರದಿಂದ ಮಾಡಲ್ಪಟ್ಟಿದೆ ಹೊರತು ಬಂಗಾರ ಅಂತ ಒಂದು ಪದಾರ್ಥ ಒಂದು ಇದೆಯಲ್ಲ, ಅದು ಉಂಗುರದ ಉಂಗುರ ಅನ್ನೋದು ಅದನ್ನು ಸುಮ್ಮನೆ ರೆಪ್ರೆಸೆಂಟ್ ಮಾಡುತ್ತೆ ಅಷ್ಟೇ ಬಂಗಾರ ಅನ್ನೋದನ್ನು. ಹಾಗಾದರೆ ಬಂಗಾರ ಅನ್ನೋದು ನಮಗೆ ಇವಾಗ ಗೊತ್ತಾಗುತ್ತೆ, ಇಟ್ ಈಸ್ ಸಮಥಿಂಗ್ ಆಬ್ಸ್ಟ್ರಾಕ್ಟ್ ಅಂತ ಗೊತ್ತಾಗುತ್ತೆ. ಹಾಗಾಗಿ ಬಂಗಾರ ಅನ್ನೋದಕ್ಕೆ ಆಕಾರ ಅನ್ನೋದು ನಾವು ಯಾವ್ದಾದ್ರು ತಗೊಂಡ್ರೆ ನಮಗೆ ಯಾವುದೂ ಇಲ್ಲವೇ ಇಲ್ಲ. ಬಂಗಾರಕ್ಕೆ ಆಕಾರ ಅನ್ನೋದು ಕೊಡಕ್ಕೆ ಆಗೋದಿಲ್ಲ, ಸಾಧ್ಯವೇ ಇಲ್ಲ ಲೋಕದಲ್ಲಿ, ಆಗ ಕೊಡಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ನಾವು ಯೋಚನೆ ಮಾಡ್ಬೋದು, ಇದನ್ನ ಬಂಗಾರ ಅನ್ನೋದನ್ನು ಇವಾಗ ನಾವು ಉಪಯೋಗ ಮಾಡ್ತೀವಲ್ಲ, ಅದು ಎಲ್ಲಿಂದ ತೆಗಿತಾರೆ ಅಂತ ಹೇಳಿದ್ರೆ ನಾನಾ ಕಡೆಗಳಿಂದ ತೆಗಿತಾರೆ. ಒಂದು ಮಣ್ಣಿಂದ, ಮಣ್ಣಲ್ಲಿ ಇರುತ್ತೆ ಅದು, ಮೈನ್ಸ್ ಅಂತ ಹೇಳ್ತಾರೆ, ಅಷ್ಟು ಗೋಲ್ಡ್ ಮೈನ್ಸ್ ಅಂತ ಹೇಳ್ತೀವಲ್ಲ, ಅಲ್ಲಿಂದ ತೆಗಿತಾರೆ. ಅಲ್ಲಿಂದ ತೆಗೆಯುವಾಗ ಕೂಡ ಅದು ಹೇಗಿರುತ್ತೆ ಅಂತ ಹೇಳಿದ್ರೆ, ಕೆಲವು ಸರ್ತಿ ಮಣ್ಣಿನ ಪುಡಿಗಳ ಜೊತೆಗೆ ಸೇರಿಕೊಂಡಿರುತ್ತೆ, ಕೆಲವು ಸರ್ತಿ ರಾಕ್ಸ್ ಅಂತ ಹೇಳ್ತಾರಲ್ಲ ಕಲ್ಲುಗಳು, ಅದ್ರ ಜೊತೆ ಅದನ್ನು ಕಮ್ಮಿ ಕಮ್ಮಿಗೆ ಕಾಣಿಸ್ಕೊಡುತ್ತೆ. ಅದು ಅದನ್ನು ಕಾಣಿಸಿದ ಮೇಲೆ ಅದೇನು ಮಾಡ್ತಾರೆ, ಅದನ್ನು ಅವರು ಒಂದು ರೀತಿಯಲ್ಲಿ ಪಾಕ ಮಾಡ್ತಾರೆ. ಪಾಕ ಮಾಡಿ ಅದನ್ನು ಬೇಕಾದಷ್ಟು ಫಿಲ್ಟ್ರೇಷನ್ ಪ್ರೋಸೆಸ್ ಎಲ್ಲ ಮಾಡಿದ ಮೇಲೆ ಒಂದು ರೀತಿಯಾದ ಐರನ್ ಗೋಲ್ಡ್ ಡಸ್ಟ್ ಅಂತ ಒಂದು ಸಿಗುತ್ತೆ. ಅದನ್ನು ಒಂದು ಏನು ಮಾಡ್ತಾರೆ, ಒಂದು ಬಿಸ್ಕೆಟ್ ಥರನೋ ಬಾರ್ ಥರನೋ ಮಾಡಿಬಿಟ್ಟು ಅದನ್ನು ಮಾರಾಟಕ್ಕೆ ಇಟ್ಕೊಳ್ತಾರೆ. ಅದನ್ನು ಯಾರು ಮಾರಾಟಕ್ಕೆ ಇಟ್ಕೊಳ್ತಾರೆ, ನಮ್ಮಂಥವ್ರು ತಗೊಳ್ಳೋಕ್ಕಾಗಲ್ಲ, ಅದನ್ನು ಅಗಸಾಳಿಗರು ಇವರೆಲ್ಲ ತಗೊಳ್ತಾರೆ. ಅದನ್ನು ತಗೊಂಡ ಮೇಲೆ ಅವರದ್ದು ಏನು ಮಾಡ್ತಾರೆ, ಅದಕ್ಕೆ ಸ್ವಲ್ಪ ಕಾಪರ್ ಎಲ್ಲ ಮಿಕ್ಸ್ ಮಾಡಿ ಆಭರಣವಾಗಿ ಮಾಡ್ತಾರೆ. ಇಷ್ಟೆಲ್ಲ ಆಗುತ್ತೆ ಅದು. ಆದರೆ ಬಂಗಾರ ಅಂತ ನಾವು ತಗೊಂಡ್ರೆ ಅದಕ್ಕೆ ಏನು ಆಕಾರ ಅಂತ ಕೇಳಿದ್ರೆ ಆಕಾರ ಏನು ಹೇಳೋಕ್ಕಾಗೋದೇ ಇಲ್ಲ. ಹಾಗಾಗಿ ಆಮೇಲೆ ಸಮುದ್ರದ ಒಂದು ಅಡಿ ಇದು ಇದೆಯಲ್ಲ, ಕೆಳಗಡೆ ಇದೆಲ್ಲ, ಆ ಜಾಗದಲ್ಲಿ ಕೂಡ ಬಂಗಾರ ಇರುತ್ತೆ. ಅಲ್ಲಿ ಕೂಡ ತೆಗಿತಾರೆ, ನಗೆಟ್ಸ್ ಅಂತ ಹೇಳ್ತಾರೆ, ಗೋಲ್ಡ್ ನಗೆಟ್ಸ್ ಅಂತ ಹೇಳ್ತಾರೆ. ಅದಕ್ಕೆ ಕೂಡ ಏನು ಶೇಪ್ ಇದೆ ಅಂತ ಕೇಳಿದ್ರೆ ನಾನಾ ಶೇಪ್ಸ್ ಅಲ್ಲಿ ಇರ್ಬೋದು. ಇವಾಗ ಫಾರ್ ಎಕ್ಸಾಂಪಲ್, ನಾವು ಈ ಸ್ಪಾಂಜ್ ಅಂತ ತಗೊಂಡ್ರೆ ಅಥವಾ ಇದು ರೆಗ್ಯುಲರ್ ಆಗಿ ಬರೀ ಸಿಗುತ್ತಲ್ಲ, ಹವಳ ಅಂತ ಅದೆಲ್ಲ ಸಿಗುತ್ತಲ್ಲ, ನಮಗೆ ಹವಳ ಅಂತ ನಾವು ನೋಡೋದು ಬಂದ್ಬಿಟ್ಟು ನಮಗೆ ಅಕ್ಸಾಳಿಗಿರ ಅಂಗಡಿಯಲ್ಲಿ ಏನು ಮಾಡ್ತಾರೆ, ನಮ್ಗೆ ಏನಾದರೂ ಒಂದು ಐಸ್ ಮಾಡಿಸ್ಕೋಬೇಕಾದ್ರೆ ಅದಕ್ಕೆ ತಕ್ಕನಾಗಿ ಅವರು ಕಟ್ ಮಾಡಿಸಿಕೊಳ್ತಾರೆ. ಬಟ್ ಆ ಹವಳ ಅನ್ನೋದು ಆ ಥರ ಇರೋದಿಲ್ಲ, ಅದು ಬೇರೆ ರೀತಿಯಲ್ಲಿ ಇರುತ್ತೆ. ಅದೊಂದು ಗಿಡ ಬೆಳೆಯೋ ಗಿಡ ಅದ ಆ್ಯಕ್ಚುಲಿ ಕೊರಲ್ ಅನ್ನೋದು. ಹಾಗಾಗಿ ಇವುಗಳಿಗೆಲ್ಲ ನಾವು ಆಕಾರ ಅನ್ನೋದು ಹೇಳಕ್ಕೆ ಬರೋದೇ ಇಲ್ಲ ನಮಗೆ. ಆದರೆ ಅದನ್ನು ನಾವು ಯಾವ ಥರ ನೋಡ್ತೀವೋ, ನೋಡಾಗ ಓ ಈ ಆಕಾರದಲ್ಲಿ ಅಂತ ನಾವು ಹೇಳ್ತೀವೋ ಹೊರತು ಆಕಾರ ಅನ್ನೋದು ಖಂಡಿತ ಇಲ್ಲವೇ ಇಲ್ಲ. ಅದೇ ಥರನೇ ಬಂಗಾರಕ್ಕೂ ಕೂಡ ನಾವು ಬಳೆ ಸರ ಅಂಥದ್ದೆಲ್ಲ ಅದಕ್ಕೆ ಒಂದು ಆಕಾರ ಕೊಟ್ಟಿರುವುದೇ ಹೊರತು ಅದಕ್ಕೆ ವಾಸ್ತವವಾಗಿ ಆಕಾರ ಯಾವುದು ಅಂತ ಕೇಳಿದ್ರೆ ಹೇಳಕ್ಕೆ ಬರೋದೇ ಇಲ್ಲ. ಅದೇ ಥರವೇ ಎಲ್ಲದಕ್ಕೂ ಇದೇ ಥರನೇ ಆಗುತ್ತೆ. ಆದರೆ ನಾವೇನು ಮಾಡಬೇಕಾಗುತ್ತೆ, ಇವಾಗ ತಿಳ್ಕೊಳ್ಳೋಕ್ಕೆ ಖಂಡಿತ ಈ ವಸ್ತುಗಳೆಲ್ಲ ಯಾವ್ದಾವ್ದು ಮಾಡಿದೀವೋ ಬಂಗಾರದಿಂದ ಅಥವಾ ಮಣ್ಣಿಂದ, ಆ ವಸ್ತುಗಳಿಗೆಲ್ಲ ಬೇರೆ ಬೇರೆ ಹೆಸರು ಕೊಟ್ಟರು ಕೂಡ ಆ ವಸ್ತುಗಳೆಲ್ಲ ವಾಸ್ತವವಾಗಿ ಏನು ಅಂತ ಕೇಳಿದ್ರೆ ಮಣ್ಣೇ ಬಂಗಾರವೇ ಅಂತ ಹೇಳಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ನಮಗೆ ಒಂದು ಯುಕ್ತಿ ನಾವು ಸಾಮಾನ್ಯವಾಗಿ ತಿಳ್ಕೊಳ್ಳೋಕ್ಕೆ ಅನುಕೂಲವಾಗಿ ಯಾವುದು ಹೇಳ್ತೀವಿ ಅಂತ ಹೇಳಿದ್ರೆ, ಗಂಡ ಹೆಂಡತಿಗೆ ತಕ್ಕೊಡೋವಾಗ ಏನು ಮಾಡ್ತಾನೆ, ಬಳೆ ತಕ್ಕೊಡ್ತಾನೆ, ಸರ ತಕ್ಕೊಡ್ತಾನೆ, ಇದೆಲ್ಲ ತಗೊಡ್ತಾನೆ. ಯಾವುದಾದ್ರೂ ಒಂದು ಸಮಯದಲ್ಲಿ ಮಾರಬೇಕು ಅಂತ ಬಂದಾಗ ಅವನೇನು ಮಾಡ್ತಾನೆ, ಎಷ್ಟು ಬಳೆ ಇದೆ, ಎಷ್ಟು ಸರ ಇದೆ ಅಂತ ನೋಡಲ್ಲ, ಎಷ್ಟು ತೂಕ ಬಂಗಾರ ನಮ್ಮಲ್ಲಿದೆ ಅಂತ ನೋಡ್ತಾನೆ. ಅವಾಗ ಏನು ಮಾಡ್ತಾನೆ, ಎಲ್ಲವನ್ನು ಏಕೀಕರಿಸಿ ಅದನ್ನು ತೂಕ ಮಾತ್ರ ಲೆಕ್ಕಕ್ಕೆ ತಗೊಳ್ತಾನೆ. ಹೀಗೆ ನೋಡಿದಾಗ ನಮಗೇನಾಗುತ್ತೆ, ನಮಗೇನೆ ಬಂಗಾರವನ್ನು ಆಭರಣಗಳನ್ನು ನೋಡೋಕ್ಕೆ ಬರುತ್ತೆ, ಬಂಗಾರವನ್ನು ಬಂಗಾರವಾಗೂ ನೋಡೋಕ್ಕೆ ಬರುತ್ತೆ, ನಮಗೆ ಆಭರಣಗಳನ್ನ ಬಂಗಾರವಾಗಿ ನೋಡೋಕ್ಕೆ ಬರುತ್ತೆ, ಬಂಗಾರವನ್ನು ಆಭರಣವಾಗೂ ನೋಡೋಕ್ಕೆ ಬರುತ್ತೆ. ಎರಡು ರೀತಿಯಾಗೂ ನಮಗೆ ಮಾಡೋಕ್ಕೆ ಬರುತ್ತೆ ವ್ಯವಹಾರ. ಇದನ್ನೇ ನಮಗೆ ಮುಖ್ಯವಾಗಿ ನಾವು ಮನಸ್ಸಿಟ್ಕೋಬೇಕು ಇಲ್ಲಿ. ಕಾರ್ಯಕಾರಣ ಭಾವ ಅಂತ ಹೇಳುವಾಗ ಎಫೆಕ್ಟ್ ನಾಟ್ ಡಿಫ್ರೆಂಟ್ ಫ್ರಮ್ ಮೆಟೀರಿಯಲ್ ಕಾಸ್ ಅನ್ನೋದೇ ಇವಾಗ ನಮಗೆ ಬೇಕಾಗಿರೋದು. ದಿ ಆರಂಭನಾಧಿಕರಣ ಆಫ್ ದಿ ಬ್ರಹ್ಮಸೂತ್ರಾಸ್ ಅಂಡ್ ದಿ ಭಾಷ್ಯ ದೇರಾನ್ ಡಿಸ್ಕಸ್ ದಿಸ್ ಟಾಪಿಕ್. ವಿ ಆರ್ ಕನ್ಸರ್ನ್ಡ್ ಹಿಯರ್ ವಿತ್ ದಿ ಮೆಟೀರಿಯಲ್ ಕಾಸ್ ಆಫ್ ಎನ್ ಎಫೆಕ್ಟ್ ಅಂತ. ಹಾಗಾಗಿ ಎಫೆಕ್ಟ್ ಅಂತ ನಾವು ಒಂದು ಹೇಳ್ತೀವಿ, ಮೆಟೀರಿಯಲ್ ಕಾಸ್ ಅಂತ ಹೇಳ್ತೀವಿ. ನೋಡಿ, ಇವಾಗ ವಾಸ್ತವವಾಗಿ ಇದನ್ನು ನಾವು ಹೇಳಿದಾಗ ಕಾಸ್ ಅಂಡ್ ಎಫೆಕ್ಟ್ ಅಂತ ಹೇಳುವಾಗ ಎರಡು ಅಂತ ನಾವು ಎಣಿಸ್ತೀವಿ, ನಾವು ಟೂ ಅಂತ ಕೌಂಟ್ ಮಾಡ್ತೀವಿ. ಬಟ್ ಆಕ್ಚುಲಿ ಇವಾಗ ಹೇಳಕ್ ಬರ್ತಾ ಇರೋದು ಏನು ಅಂತ ಹೇಳಿದ್ರೆ, ಇರೋದು ಒಂದೇನೆ, ಕಾರಣವೇ ಕಾರ್ಯವಾಗಿ ತೋರ್ಕೊಳ್ತಾ ಇದೆ, ಬಂಗಾರವೇ ಆಭರಣವಾಗಿ ತೋರ್ಕೊಳ್ತಾ ಇದೆ ಅಂತ ಹೇಳ್ಬಿಟ್ಟು ಬಂಗಾರ ಬೇರೆ ಆಭರಣ ಬೇರೆ ಅಂತ ಹೇಳಕ್ ಬರೋದೇ ಇಲ್ಲ. ಹಾಗಾಗಿ ಈ ಕಾರಣವೇ ಕಾರ್ಯವಾಗಿ ತೋರ್ಕೊಳ್ತಾ ಇದೆ ಅಂತ ನಾವು ಮನೆಗೆ ಮನಸ್ಸಿಗೆ ತಗೋಬೇಕು. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೋಡಿ, ಇವಾಗ ಮಣ್ಣಿಂದ ಮಾಡಲ್ಪಟ್ಟ ಒಂದು ಮಡಿಕೆ ಅಂತ ತಗೊಂಡಾಗ, ಇದು ಮಡಿಕೆ ಅಂತ ನಾವು ತಗೊಂಡು ಬರ್ತೀವಿ. ತಗೊಂಡು ಬಂದು ಮಡಿಕೆಯನ್ನು ನಾವು ಬಳಸ್ತೀವಿ, ಮಡಿಕೆಗೆ ಇಷ್ಟು ಬೆಲೆ ಕೊಟ್ವಿ ಅಂತ ಹೇಳ್ತೀವಿ. ಅಕಸ್ಮಾತ್ ಯಾರಾದರೂ ಅದಕ್ಕೆ ತೂಕ ಮಾಡಿ ನೋಡಿ ಅಂತ ಹೇಳಿದ್ರೆ ಒಂದು 400 ಗ್ರಾಮ್ 500 ಗ್ರಾಮ್ ಇದೆ ಅಂತ ಹೇಳ್ತೀವಿ. ಎಷ್ಟು ಉದ್ದ ಇದೆ, ಎಷ್ಟು ಅಳತೆ ಇದೆ ಅಂತ ಹೇಳಬೇಕಾದ್ರೆ ಇಷ್ಟೆಲ್ಲ ಹೇಳ್ಬೋದು. ಬಟ್ ಏನೇ ಹೇಳಿದ್ರು ಕೂಡ ಇವುಗಳೆಲ್ಲ ನಾವು ಯಾವುದಕ್ಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮಣ್ಣಿಗೆ ಮಾಡ್ತಾ ಇದ್ದೀವಿ, ಮಣ್ಣಿಗೆ ಅಳತೆ ಮಾಡ್ತಾ ಇದ್ದೀವಿ, ಮಣ್ಣಿಗೆ ತೂಕ ಮಾಡ್ತಾ ಇದ್ದೀವಿ, ಮಣ್ಣಿಗೆ ಬೆಲೆ ಕೊಟ್ಟಿದ್ದೀವಿ ನಾವು ಆಕ್ಚುಲಿ. ಹಾಗಾಗಿ ನಾವು ನಂಬ್ಕೊಂಡಿರ್ತೀವಿ ಮಡಿಕೆಗೆ ಬೆಲೆ ಕೊಟ್ಟಿದ್ದೀವಿ ಅಂತ, ಅದೇ ಆಕ್ಚುಲಿ ನಾವು ಕೊಟ್ಟಿರೋದು ಮಣ್ಣಿಗೆನೆ ಅಂತ ಆಗ್ತೇವೆ. ಹಾಗಾಗಿ ಇವಾಗ ಏನಾಯಿತು,
ಕಾರಣಕ್ಕೂ ಕಾರ್ಯಕ್ಕೂ ವ್ಯತ್ಯಾಸ ಇಲ್ಲ, ಕಾರ್ಯ ಕಾರಣವೇ ಕಾರ್ಯವಾಗಿ ತೋರ್ತಾ ಇದೆ ಅಂತ ಹೇಳಿದ ಮೇಲೆ ಅವಾಗ ಯಾತಕ್ಕೆ ಎರಡು ಹೆಸರು ಇಡಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ಕಾರ್ಯ ಕಾರಣಂತ ಎರಡು ಹೆಸರು ಯಾತಕ್ಕೆ ಅಂತ, ಇದು ಲೋಕದಲ್ಲಿ ವ್ಯವಹಾರಕ್ಕೆ ನಮಗೆ ಈ ಹೆಸರುಗಳೆಲ್ಲ ಬೇಕಾಗಿತ್ತು ನಮಗೆ, ಅದು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ವಿಚಾರ ಮಾಡಿ ನೋಡೋವನಿಗೆ ಅವನೇನು ಮಾಡ್ತಾನೆ, ಆರ್ಡಿನರಿ ವ್ಯವಹಾರವನ್ನು ಬಿಟ್ಟು ಮೀರಿ ಹೋಗ್ತಾನೆ ಅವನು, ಅವಾಗಲೇ ವಿಚಾರ ಅನ್ನೋದು ದಕ್ಕತ್ತೆ. ಅವಾಗ ಈ ಕಾರಣ ಅನ್ನೋದನ್ನ ನಾವು ಕಾರ್ಯ ಅನ್ನೋದು ಕಾರಣಕ್ಕಿಂತ ಬೇರೆ ಅಲ್ಲ ಅಂತ ತೀರ್ಮಾನ ಮಾಡಿದ ಮೇಲೆ ಯಾತಕ್ಕೆ ಎರಡು ಹೆಸರು ಕೊಡಬೇಕು, ಇದಕ್ಕೆ ಕಾರಣ ಇದಕ್ಕೆ ಕಾರಣ ಅಂತ ಒಂದೇ ತಾನೇ ಇದೆ ಅಂತ ಬರುತ್ತೆ. ಸರಿ, ಒಂದೇ ಅಂತ ಬಂದ ಮೇಲೆ ಅದಕ್ಕೆ ಕಾರಣ ಅಂತ ಹೆಸರು ಕೊಡೋಣವೋ ಕಾರ್ಯ ಅಂತ ಹೆಸರು ಕೊಡೋಣವೋ ಅಂತ ಬರುತ್ತೆ, ಎರಡು ಬೇಕಿಲ್ಲ ಅಂತ ಬಂದ್ಬಿಡ್ತೇನೆ. ಯಾಕಂದ್ರೆ ಕಾರಣ ಅಂತ ಹೇಳೋದು ಯಾವಾಗ ಕಾರ್ಯದ ಅಪೇಕ್ಷೆಯ ಕಾರಣ ಅಂತ ಹೇಳ್ತೀವಿ, ಕಾರ್ಯ ಅಂತ ಹೇಳೋದು ಕಾರಣದ ಅಪೇಕ್ಷೆಯ ಕಾರ್ಯ ಅಂತ ಹೇಳ್ತೀವಿ. ಈ ಅಪೇಕ್ಷಾ ಸಾಪೇಕ್ಷ ಅಂತ ಇದಕ್ಕೆ ಹೇಳ್ತಾರೆ, ರಿಲೇಟಿವಿಟಿ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಹಾಗಾಗಿ ಎಲ್ಲ ವಸ್ತುಗಳು ಎಲ್ಲದಕ್ಕೂ ಲೋಕದಲ್ಲಿ ರಿಲೇಟಿವ್ ಆಗೇ ಇರುತ್ತೆ. ಅದು ಒಂದು ಗಂಡು ಅಂತ ಹೇಳಿದ್ರೆ ಅದು ಹೆಣ್ಣಿಗೆ ರಿಲೇಟಿವ್ ಆಗಿ ಗಂಡು ಅಂತ ಹೇಳ್ತೀವಿ, ತಾಯಿ ಅಂತ ಹೇಳಿದ್ರೆ ಮಗುಗೆ ಅಥವಾ ಮಗಳಿಗೆ ಅಥವಾ ಮಗನಿಗೆ ರಿಲೇಟಿವ್ ಆಗಿ ತಾಯಿ ಅಂತ ಹೇಳ್ತೀವಿ. ಸೊ ಹಾಗಾಗಿ ಲೋಕದಲ್ಲಿ ಯಾವುದನ್ನು ಹೇಳಿದ್ರು ಕೂಡ ಅದು ಇಟ್ ಇಸ್ ರಿಲೇಟೆಡ್ ಟು ಸಮಥಿಂಗ್ ಎಲ್ಸ್ ಅಂತ ಬರುತ್ತೆ. ಆದರೆ ಅದು ಅಷ್ಟೊಂದು ಬಲ ಇಲ್ಲ ಆಗುತ್ತೆ, ಯಾಕಂದ್ರೆ ಇದಕ್ಕೆ ತಾನಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಗೊತ್ತಾಯ್ತು ಇದಕ್ಕೆ. ಹಾಗಾಗಿ ಈ ಒಂದು ವಸ್ತುವಿಗೆ ತಾನಾಗಿ ಅದಕ್ಕೆ ಒಂದು ಅಸ್ತಿತ್ವ ಇಲ್ಲ ಅಂತ ಗೊತ್ತಾಗುತ್ತೆ, ಅದಕ್ಕೆ ಇನ್ನೊಂದು ಇದ್ರೇ ಅದಕ್ಕೆ ಆಗೋದು ಅಂತ ಬರುತ್ತೆ ನಮಗೆ. ಹಾಗಾಗಿ ಲೋಕದಲ್ಲಿ ಯಾವುದೇ ಒಂದು ಪದಾರ್ಥ ನೋಡಿದ್ರೂ ಕೂಡ ನಮಗೆ ಈ ಥರ ಇರೋದ್ರಿಂದ ಪದಾರ್ಥಗಳು ಬೇರೆ ಬೇರೆ ಅಂತ ಏನು ಬಂದರೂ ಕೂಡ ಅದಕ್ಕೆ ಬಲ ಇಲ್ಲ ಅಂತ ನಮ್ಗೆ ಗೊತ್ತಾಗುತ್ತೆ. ಇದು ಇರೋದು ಒಂದೇ ಒಂದು ಪದಾರ್ಥ ಅಂತ ನಮ್ಗೆ ಗೊತ್ತಾದರೆ ಅದಕ್ಕೆ ಏನು ಹೆಸರು ಬರದೇ ಇಲ್ಲ. ಹಾಗಾಗಿ ಕಾರ್ಯ ಅನ್ನೋದು ಕಾರಣ ಅನ್ನೋದು ಎರಡು ಕೂಡ ಒಂದಕ್ಕೊಂದು ಅಪೇಕ್ಷಿತವಾಗಿರೋದ್ರಿಂದ ಇದು ಈ ಥರ ಎರಡು ಹೆಸರುಗಳು ಹೇಳಬೇಕಾದ ಅವಶ್ಯಕತೆಯೇ ಇಲ್ಲ ಅಂತ ಬರ್ತೇವೆ. ಹಾಗಾಗಿ ಈ ಮಣ್ಣಿನ ಮಡಿಕೆ ಅನ್ನೋದು ಮಣ್ಣೆ ಅಂತ ತೀರ್ಮಾನ ಮಾಡಿದ ಮೇಲೆ ಆ ಮಣ್ಣನ್ನು ನಾವು ಕಾರಣ ಅಂತ ಹೇಳೋಣ ಕಾರ್ಯ ಅಂತ ಹೇಳೋಣ ಅಂತ ಹೇಳಿದ್ರೆ ಎರಡು ಹೇಳಬೇಕಾಗಿಲ್ಲ, ಅದಕ್ಕೆ ಹೆಸರುಗಳೇ ಇಲ್ಲ ಅಂತ ಆಗುತ್ತೆ. ಇದು ಅನಾಮಿಕ ಅಂತ ಹೇಳ್ತಾರಲ್ಲ, ಆ ಥರ ಹೆಸರೇ ಇಲ್ಲದೆ ಆಗೋಗುತ್ತೆ ಅದಕ್ಕೆ. ಅದಕ್ಕೆ ಹಾಗಾಗಿ ಲೋಕದಲ್ಲಿ ಕೂಡ ನಮಗೆ ಒಂದು ವಸ್ತು ತಗೊಂಡ್ರು ಕೂಡ ಆ ವಸ್ತು ಅನ್ನೋದು ಆ ವಸ್ತುಗೆ ನಮಗೆ ಯಾವುದೇ ಒಂದು ಹೆಸರು ಕೊಡಕ್ಕೆ ಆಗದೆ ಇರೋದ್ರಿಂದ ಯಾವುದೇ ಒಂದು ವಸ್ತು ಕೂಡ ಕೊನೆಯಲ್ಲಿ ಹೆಸರು ಇಲ್ಲದೇ ಹೋಗ್ಬಿಡುತ್ತೆ ಅದು ಅಂತ ಆಗುತ್ತೆ. ಯಾಕಂದ್ರೆ ಹೆಸರು ಕೊಟ್ಟರೆ ಏನಾಯಿತು ಅಂತ ಹೇಳಿದ್ರೆ ಇನ್ನೊಂದ್ರಿಂದ ಗುರುತಿಸಕ್ಕಾಗಿ ಹೆಸರು ಕೊಡ್ತೀವಿ. ಇವಾಗ ನೋಡಿ, ನಾವು ಬಾಚಲಿಗೆ ಅಂತ ಒಂದು ಹೇಳೋದನ್ನ ಯಾವ ಬೇರೆ ಬೇರೆ ಪದಾರ್ಥಗಳಿದೆ, ಹಾಗಾಗಿ ಅದನ್ನ ತಗೊಂಬಾ ಅದನ್ನ ತಗೊಂಬಾ ಅಂತ ಹೇಳುವಾಗ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಏನು ಮಾಡ್ತೀವಿ, ಅದಕ್ಕೊಂದು ಹೆಸರು ಕೊಟ್ಟಿದ್ದೀವಿ ಅಷ್ಟೇ. ಹಾಗಾಗಿ ನಿಜವಾಗ್ಲೂ ಇದಕ್ಕೆ ಯಾತಕ್ಕೆ ಈ ಥರ ಹೆಸರು ಬಂತು ಅಂತ ಹೇಳಿದ್ರೆ ನಮಗೆ ಗೊತ್ತೇ ಇಲ್ಲ. ನೋಡಿ, ಬಾಚೋದ್ರಿಂದ ಬಾಚನಿಗೆ ಅಂತ ಏನಾದ್ರು ಹೇಳ್ಬೋದು. ಈ ಬಾಚೋದು ಅಂತ ಹೇಳ್ತೀವಲ್ಲ, ಅದು ಕೂಡ ಕೈಯಿಂದ ಹೀಗೆ ಮಾಡ್ತೀವಿ ನಾವು. ಆ ಹೆಸರು ಹೇಗೆ ಬಂತು, ಆ ಒಂದು ಶಬ್ದ ಹೇಗೆ ಬಂತು ಅಂತ ಹೇಳಿದ್ರೆ ನಮ್ಗೆ ಹೇಳಕ್ ಬರೋದೇ ಇಲ್ಲ. ಯಾಕಂದ್ರೆ ಅವರು ಮುಂಚೆ ಹಳೆ ಕಾಲದಲ್ಲಿ ಯಾವ್ದೊಂದು ಕಾಲದಲ್ಲಿ ಲ್ಯಾಂಗ್ವೇಜ್ ಎಲ್ಲ ಡೆವಲಪ್ ಆಯ್ತಲ್ಲ, ಆ ಸಮಯದಲ್ಲಿ ಕೆರ್ಕೊಳ್ಳೋಕೆ ಕೆಲವೊಂದು ಮಾಡಿರ್ತಾರೆ. ಅವಾಗ ತಲೆ ಈ ಥರ ಮಾಡುವಾಗ ಸೊ ಇದಕ್ಕೆ ಏನೋ ಒಂದು ಹೆಸರು ಹೇಳೋಣ ಅಂತ ಹೇಳ್ಬಿಟ್ಟು ಆಯಾ ಶಬ್ದಗಳಲ್ಲಿ ಆಯಾ ಲ್ಯಾಂಗ್ವೇಜಸ್ ಇಲ್ಲಿ ಈ ಥರನೇ ಶಬ್ದಗಳು ಬಂದಿರೋದು. ಹಾಗಾಗಿ ಏನಾಯಿತು, ಆ ಶಬ್ದಗಳಿಂದ ಈ ಜೊತೆಗೆ ಇದಕ್ಕೆಲ್ಲ ಸೇರ್ಕೊಂಡು ಬಂದ್ಬಿಟ್ಟಿದೆ. ಈ ಪದಾರ್ಥಗಳಿಗೂ ಆ ಕೆಲಸದ ಒಂದು ಇಟ್ಕೊಂಡು ಜೊತೆಗೆ ಬಂದ್ಬಿಟ್ಟಿದೆ. ಅದು ಬೀಸೋ ಮಣಿಗೆ ಬಾಚೋ ಮಣಿಗೆ ಇದಕ್ಕೆಲ್ಲ ಕೂಡ ಇದೇ ಥರನೇ ಬರುತ್ತೆ ಅದು. ಹಾಗಾಗಿ ಇದಕ್ಕೆಲ್ಲ ಯಾವುದು ಅರ್ಥವೇ ಇಲ್ಲ ಅಂತ ಆಗೋಗುತ್ತೆ ನಮಗೆ. ಹಾಗಾಗಿ ಮಡಿಕೆಗೆ ಕಾರ್ಯ ಅಂತ ಹೆಸರು ಹೇಳಿದ್ರೆ ಕಾರಣ ಅಂತ ಒಂದಿದೆ. ಸರಿ, ಇವಾಗ ಎರಡು ಒಂದೇ ಅಂತ ಗೊತ್ತಾದ ಮೇಲೆ ಎರಡಕ್ಕೂ ಬೇರೆ ಬೇರೆ ಹೆಸರು ಏನು ಹೇಳೋಕ್ಕಾಗುತ್ತೆ, ಎರಡು ಇಲ್ಲೇ ಇಲ್ಲ ಅಂತ ಗೊತ್ತಾಗೋದು ನಮಗೆ. ಒಂದೇ ಒಂದಿದೆ ಅಂತಾಯ್ತು. ಇವಾಗ ಏನಾಯ್ತು, ಮಣ್ಣು ಅಂತ ಸರಿ ಕರೆಯೋಣಪ್ಪ ಅದನ್ನ, ಮಡಿಕೆ ಮಡಿಕೆ ಅಂತ ಕಾರ್ಯ ಅಂತ ಬಿಟ್ಬಿಡೋಣ, ಇದಕ್ಕೆ ಕಾರಣ ಅಂತ ಹೆಸರು ಕೊಡೋದಕ್ಕೂ ಬಿಟ್ಬಿಡೋಣ, ಮಣ್ಣು ಅಂತ ಸುಮ್ಮನೆ ಹೆಸರು ವ್ಯವಹಾರ ಕೊಡೋಣ ಅಂತ ಬರ್ತೇನೆ. ಸರಿ, ಮಣ್ಣು ಅಂತ ಹೇಳ್ಕೊಂಡ್ರೆ ಅಲ್ಲಿಗೆ ಮುಗಿದೋಗಲ್ಲ ಅದು. ಮಣ್ಣು ಅನ್ನೋದನ್ನ ನಾವು ಏನು ಮಾಡಬೇಕಾಗುತ್ತೆ, ಕಮಲದಿಂದ ಬೇರೆ ಮಾಡಬೇಕಾಗುತ್ತೆ ಅಲ್ವಾ, ಕಮಲದಿಂದ ಇದು ಬೇರೆ ಅಂತ ಹೇಳಬೇಕಾಗುತ್ತೆ. ಹೀಗೆ ನೋಡ್ತಾ ನೋಡ್ಕೋದ್ರೆ ನಮ್ಗೇನಾಗುತ್ತೆ, ಮೂಲ ಕಾರಣ ಒಂದೇ ಒಂದಿದೆ, ಪ್ರಪಂಚಕ್ಕೆಲ್ಲ ಮೂಲ ಕಾರಣ ಒಂದೇ ಒಂದಿದೆ. ಆ ಮೂಲ ಕಾರಣವೇ ಇಷ್ಟಿಷ್ಟು ವೆರೈಟಿ ಆಗಿ ನಮಗೆ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಬೇಕಾಗುತ್ತೆ. ಹಾಗಾಗಿ ಈ ವಸ್ತುಗಳಿಗೆಲ್ಲ ಇಷ್ಟೊಂದು ಹೆಸರುಗಳೆಲ್ಲ ಕೊಡ್ತಾ ಇದೀವಲ್ಲ, ಇದಕ್ಕಿಂತ ಇರೋದು ಒಂದೇ ಒಂದು ವಸ್ತು, ಆ ಮೂಲ ಕಾರಣ ಅದು ಅಂತ. ಮೂಲ ಕಾರಣ ಅಂತ ಕೂಡ ಯಾತಕ್ಕೆ ಅದಕ್ಕೆ ಹೆಸರು ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಕಾರಣತ್ವ ಕೂಡ ಹೊರಟೋಗುತ್ತೆ ಅದಕ್ಕೆ. ಸರಿ, ಯಾವುದೋ ಒಂದು ಇದೆ ಅಂತ ಸಾಕು ಅಂತ ಹೇಳ್ಬಿಡ್ಬೇಕಾಗುತ್ತೆ. ಆ ಯಾವುದೋ ಒಂದು ಇದೆ ಅಂತ ಹೇಳ್ತೀವಲ್ಲ, ಅದೇ ಬ್ರಹ್ಮ ಅಂತ ನಮಗೆ ಹೇಳ್ಕೊಟ್ರು. ಅಲ್ಲಿ ಕೂಡ ಏನು ತೊಂದರೆ ಬರುತ್ತೆ ಅಂತ ಹೇಳಿದ್ರೆ, ಇದಕ್ಕೆ ಯಾತಕಪ್ಪ ಆಗಿದ್ರೆ ಬ್ರಹ್ಮ ಅಂತ ಯಾತಕ್ಕೆ ಹೆಸರು ಕೊಡಬೇಕು ಅಂತ ಹೇಳಿದ್ರೆ, ಸರಿ ಬೇರೆ ಪದಾರ್ಥಗಳಿಂದ ಇದು ಬೇರೆ ಅಂತ ತೋರಿಸೋಕ್ಕಾಗಿ ಬ್ರಹ್ಮ ಅಂತ ಹೆಸರು ಕೊಡಬೇಕು, ಬೇರೆ ಪದಾರ್ಥಗಳೆಲ್ಲ ಇಲ್ಲ ಅಂತ ನೀವು ಮನಸ್ಸಲ್ಲಿ ಮಾಡ್ಕೊಂಡ್ಬಿಟ್ರೆ ಇದಕ್ಕೆ ಬ್ರಹ್ಮ ಅಂತ ಯಾತಕ್ಕೆ ಹೆಸರು ಕೊಡಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ಹಾಗಾಗಿ ಅದಕ್ಕೆ ಹೆಸರಿಲ್ಲ ಅಂತ ಆಗುತ್ತೆ ಕೊನೆಯಲ್ಲಿ. ಅದಕ್ಕೆ ನಮಗೆ ಹಿಂದೆ ನಾವು ಒಂದ್ಸತಿ ಈ ಶ್ಲೋಕವನ್ನು ಬರ್ಕೊಂಡಿದ್ದೀವಿ, ಜ್ಞಾಪಕ ಮಾಡ್ಕೊಳ್ಳೋಣ. ಋತಂ ಆತ್ಮ ಪರಂ ಬ್ರಹ್ಮ ಸತ್ಯಂ ಇತ್ಯಾದಿಕ ಬುಧೈಹಿ ಕಲ್ಪಿತಾ ವ್ಯವಹಾರಾರ್ಥಂ ತಸ್ಯ ಸನ್ನಾ ಮಹಾತ್ಮನಃ ಅಂತ ತುಂಬ ಚೆನ್ನಾಗಿರೋ ಶ್ಲೋಕ ಅದು. ಒಂದು ಸತಿ ಬರ್ಕೊಂಡಿರ್ತೀವಿ ಅಥವಾ ಇವ್ರು ಸುಮ್ಮನೆ ಜ್ಞಾಪಕ ಮಾಡ್ಕೊಬೋದು ಅದನ್ನ. ಋತಂ ಆತ್ಮ ಪರಂ ಬ್ರಹ್ಮ ಬರ್ಕೊಂಡಿದ್ದಲ್ಲ, ಅದೇ ಅವ್ರಿಗೆ ನಂಬಿಕೆ ಇದೆ, ಅದಕ್ಕೆ ಎಲ್ಲರೂ ಪುಸ್ತಕ ಇರ್ತೇವೆ ಖಂಡಿತ. ಅದಕ್ಕೆ ಏನ ಅರ್ಥ ಅಂತ ಹೇಳಿದ್ರೆ, ಋತಂ ಆತ್ಮ ಪರಂ ಬ್ರಹ್ಮ ಸತ್ಯಂ ಇಂಥ ಆದಿ ಇಷ್ಟು ಇನ್ನೂ ಎಷ್ಟೆಷ್ಟೋ ಹೆಸರುಗಳಿದೆ. ಇವುಗಳೆಲ್ಲ ಒಂದೇ ಒಂದು ವಸ್ತುವಿಗೆ ಜ್ಞಾನಿಗಳು ಬುಧರು ಅಂತ ಹೇಳಿದ್ರೆ ಜ್ಞಾನಿಗಳು ಅದಕ್ಕೆ ಒಂದು ಹೆಸರು ಕೊಟ್ಟಿದ್ದಾರೆ. ಅದಕ್ಕೆ ಯಾತಕ್ಕೆ ಅಂತ ಹೇಳಿದ್ರೆ ಕಲ್ಪಿತಾ ವ್ಯವಹಾರಾರ್ಥಂ, ವ್ಯವಹಾರಕ್ಕಾಗಿ ವ್ಯವಹಾರವನ್ನು ನಡೆಸ್ಕೊಂಡು ಹೋಗೋದಕ್ಕಾಗಿ
ಅವರು ಈ ಒಂದು ಹೆಸರುಗಳನ್ನು ಅದಕ್ಕೆ ಕಲ್ಪಿಸಿದ್ದಾರೆ. ಹಾಗಾಗಿ ಆ ವಸ್ತುವಿಗೆ ನಾವು ಹೆಸರು ಕೊಡೋಕ್ಕೆ ಆಗೋದೇ ಇಲ್ಲ. ಆ ವಸ್ತುವಿಗೆ ರೂಪ ಇಲ್ಲ, ಅದಕ್ಕೆ ರಸ ಇಲ್ಲ, ಗಂಧ ಇಲ್ಲ ಅಂತ ಒಂದು ವಸ್ತು ಅದು. ಆ ವಸ್ತುವಿಗೆ ನಾವು ಏನು ಹೆಸರು ಕೊಡೋಕ್ಕಾಗಲ್ಲ, ಆದರೆ ಇಂಥ ಹೆಸರುಗಳನ್ನ ಕಲ್ಪನೆ ಮಾಡಿದ್ದಾರೆ ಅಂತ. ಯಾಕೆಂದರೆ ಒಂದು ವ್ಯವಹಾರ, ಅದನ್ನು ತಿಳ್ಕೋಬೇಕಪ್ಪ ನೀನು, ಅದನ್ನು ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ಯಾವುದನ್ನಪ್ಪ ತಿಳ್ಕೋಬೇಕು ಅಂತ ಪ್ರಶ್ನೆ ಬರುತ್ತೆ. ಹಾಗಾಗಿ ಅದಕ್ಕೆ ಬ್ರಹ್ಮ ಅಂತ ಒಂದು ಹೆಸರು ಕೊಡೋಣ, ಅದೇ ನಿನ್ನ ಆತ್ಮ ಅನ್ನೋದಂತೆಲ್ಲ ಹೇಳ್ಕೊಟ್ಬಿಟ್ಟು ಇಂಥ ಕಥೆಯೆಲ್ಲ ಹೇಳಬೇಕಾಗುತ್ತೆ. ಹಾಗಾಗಿ ಯಾವಾಗ ಇದು ಈ ಹೆಸರುಗಳೆಲ್ಲ ಮುಗಿದೋಗುತ್ತೆ, ನಿಂತೋಗುತ್ತೆ ಅಂತ ಹೇಳಿದ್ರೆ, ಒಬ್ಬ ತನಗೆ ಈ ಸತ್ಯ ಏನು ಅಂತ ಅವನಿಗೆ ಮನಸ್ಸಲ್ಲಿ ಬಂದ್ಬಿಟ್ರೆ, ಅವನಿಗೆ ಆ ಮನಸ್ಸಲ್ಲಿರೋ ಆ ತತ್ವಕ್ಕೆ ಬಂದ್ಬಿಟ್ಟು ಹೆಸರು ಕೊಡೋಕ್ಕಾಗೋದೇ ಇಲ್ಲ ಅವನಿಗೆ. ಯಾಕಂದರೆ ಆ ಸತ್ಯ ಅನ್ನೋದು ಅವನಿಗೆ ಗೊತ್ತಾಗೋದಿಲ್ಲ, ಅದಕ್ಕೆ ಹೆಸರು ಕೊಡೋಕ್ಕಾಗೋದೇ ಇಲ್ಲ. ಹಾಗಾಗಿ ಸರಿ, ಹೆಸರುಗಳು ಕೆಲವರು ಕೊಟ್ಟಿದ್ದಾರೆ ಹಿಂದಿನ ಕಾಲದಿಂದ, ಅದನ್ನು ನಾವು ಹಾಗೆ ಬಳಸ್ಕೊಂಡ್ಬರೋಣ ಸಾಕು. ಆದರೆ ಯಾರ್ಯಾರು ಅದನ್ನು ಕಲಿತಾರೋ ಅವರಿಗೆ ಒಂದಾನೊಂದು ಸಮಯದಲ್ಲಿ ಗೊತ್ತಾಗುತ್ತೆ ಈ ಹೆಸರುಗಳೆಲ್ಲ ಏನು ಇಲ್ಲ, ವಾಸ್ತವವಾಗಿ ಇಲ್ಲವೇ ಇಲ್ಲ, ಅದು ವಾಸ್ತು ಇರೋ ಒಂದೇ ಪದಾರ್ಥ. ಅದಕ್ಕೆ ಹೆಸರುಗಳು ಸುಮ್ಮನೆ ಒಂದು ಯಾರೋ ಕಲ್ಪಿಸಿ ಕೊಟ್ಟಿರೋದಷ್ಟೇ ಹೊರತು ಅದಕ್ಕೆ ಬೇರೆ ಏನು ಇಲ್ಲವೇ ಇಲ್ಲ ಅಂತ ಆಗುತ್ತೆ. ಈಗ ನೋಡಿ, ನಿಮಗೆ ಲೋಕದಲ್ಲಿ ಎಷ್ಟೋ ವಿಷಯಗಳ ಕೂಡ ನಮಗೆ ಕನ್ನಡದವರು ಅಷ್ಟೇ, ನಾನು ನಮ್ಮ ತಮಿಳು ಭಾಷೆಯಲ್ಲಿ ಕೂಡ ನೋಡಿದ್ದೀವಿ, ಅಕ್ಷರಗಳಿಗೆ ನಮ್ಮ ಜೀವಮಾನದಲ್ಲಿ ಕೆಲವುದಕ್ಕೆ ಬರದಿರಾವಣೆ ಆಗಿದೆ ನೋಡಿದ್ದೀವಲ್ವಾ, ನೀವು ಕೂಡ ನೋಡಿರ್ತೀರ. ನನಗೆ ಕೆಲವು ಅಕ್ಷರಗಳು ತಮಿಳು ಅಕ್ಷರಗಳಲ್ಲಿ ನಾವು ಚಿಕ್ಕ ವಯಸ್ಸಿನಿಂದಾಗ ಹೇಗೆ ಕಲಿತೀವೋ, ಇವಾಗ ನಾವು ಒಂದು 15-20 ವರ್ಷದಲ್ಲಿ ಏನಾಗಿದೆ, ಕೆಲವು ಅಕ್ಷರಗಳಲ್ಲಿ ಬದಲಾಯಿಸಿಬಿಟ್ಟಿದೆ, ಅದೇ ಲೋಕದಲ್ಲಿ ಎಲ್ಲರಿಗೂ ಬಂದ್ಬಿಟ್ಟಿದೆ. ಈ ಥರ ನಮಗೆ ಬೇಕಾದಷ್ಟು ನೋಡ್ತೀವಿ ನಾವು, ಹೀಗೇ ಎಷ್ಟೋ ವಿಷಯಗಳಲ್ಲಿ ನಾವು ಈ ಥರ ನೋಡೋದು ಬರ್ತಾ ಇದ್ದೇವೆ. ಹಾಗಾಗಿ ಇದಕ್ಕೆ ಒಂದು ಸ್ಥಾಯಿಯಾದ ಇದು ಇಲ್ಲವೇ ಇಲ್ಲ ಅಂತಾಗುತ್ತೆ. ಶಂಕರಾಚಾರ್ಯರು ಗ್ರಂಥಗಳೆಲ್ಲ ಬರೆದಾಗ ಯಾವ ಅಕ್ಷರದಲ್ಲಿ ಯಾವ ಲಿಪಿಯಲ್ಲಿ ಬರೆದಿರ್ತಾರೆ ಅಂತ ನಾವು ವಿಚಾರ ಮಾಡಿ ನೋಡಿದ್ರೆ, ನಮಗೆ ಇವಾಗ ನಾವು ದೇವನಾಗರಿ ಅಂತ ನೋಡ್ತೀವಲ್ಲ, ಖಂಡಿತ ಇದು ಅವಾಗ ಇರಲಿಲ್ಲ, ಅವಾಗ ಬೇರೆ ಏನೋ ಒಂದು ಲಿಪಿ ಇತ್ತು. ಹಾಗಾಗಿ ಅದಕ್ಕೆ ಅದರಲ್ಲಿ ತರಬೇತಿ ತಗೊಂಡಿರೋ ಕೆಲವರು ಇದ್ದಾರೆ, ಈ ಇದು ಮ್ಯಾನ್ಸ್ಕ್ರಿಪ್ಟ್ ಸ್ಟಡಿಯಿಂಗು ಅದನ್ನು ಡಿಸೆಫರ್ ಮಾಡೋದಕ್ಕೆ ಅಂತ ಒಂದು ಕೋರ್ಸ್ ಎಲ್ಲ ಕೆಲವು ಯೂನಿವರ್ಸಿಟೀಸ್ ಮಾಡ್ತಾರೆ. ಅಂಥವ್ರು ಎಷ್ಟೋ ತುಂಬ ಒಳ್ಳೆ ಕೆಲಸ ಆದರೆ ಅಂತ ಅದು ಆ ಒಂದು ವಿಷಯ ಬರ್ತಾ ಇರೋದ್ರಿಂದಲೇ ನಮಗೆ ಹಳೇ ಗ್ರಂಥ ಏನಾದರೂ ಸಿಕ್ಕಿದ್ರೆ ಅದು ಏನು ಅಂತ ಅವ್ರಿಗೆ ಪಚ್ಚಚ್ಚಕ್ಕಾಗುತ್ತೆ. ಅದು ಇದು ನಮಗೆ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಯಾರಿಗೂ ಏನು ಗೊತ್ತಾಗದೆ ಹೋದರೆ ಏನು ಇದ್ದಾನೆ ಗೊತ್ತಾಗಲ್ಲ. ಎಷ್ಟೆಷ್ಟೋ ಗ್ರಂಥಗಳು ಆ ಥರ ಇರೋದು, ಯಾರೋ ಅದನ್ನು ಓದಕ್ಕೆ ಬರದೇ ಹೋದರೆ ಗೊತ್ತಾಗಲ್ಲ. ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ, ಈ ಅಕ್ಷರಗಳು ಅಂತ ಹೇಳ್ತೀವಲ್ಲ ಅದು ಕೂಡ ಬದಲಾವಣೆ ಆಗ್ತಾನೆ ಇದೆ, ಒಂದೇ ರೀತಿಯಲ್ಲಿ ಇಲ್ಲ. ಸಂಖ್ಯೆಗಳು ಕೂಡ ಅಷ್ಟೇ, ಒಂದೇ ರೀತಿಯಲ್ಲಿ ಬರೆಯೋಕ್ಕಾಗೋದಿಲ್ಲ ಅದು. ಆದರೆ ಆ ಊರು ಶಬ್ದಗಳ ಮಾತ್ರ ಹಾಗೆ ಇರ್ತಿದೆ, ಆದರೆ ಅವುಗಳನ್ನ ರೆಪ್ರೆಸೆಂಟ್ ಮಾಡೋ ಅಕ್ಷರಗಳು ಅಂತ ಇದೆಯಲ್ಲ, ಅವುಗಳು ಮಾತ್ರ ಖಂಡಿತ ಬದಲಾವಣೆ ಆಗ್ತಾನೆ ಬರ್ತಾ ಇದೆ ಅಂತ ಆಯಿತು. ಹಾಗಾಗಿ ಸ್ಥಾಯಿ ಅವುಗಳೆಲ್ಲ ಸ್ಥಾಯಿ ಅಲ್ಲ, ಅವುಗಳು ಯಾವುದನ್ನು ರೆಪ್ರೆಸೆಂಟ್ ಮಾಡುತ್ತೋ ಆ ವಸ್ತು ಸ್ಥಾಯಿ ಅಂತ ಹೇಳ್ತೀವಿ. ಅದೇ ಥರ ಇಲ್ಲೂ ಕೂಡ ಲೋಕದಲ್ಲಿ ಏನೇನು ಪದಾರ್ಥಗಳು ನಾನು ನೋಡಿದ್ರು ಕೂಡ, ಕಾರ್ಯ ಕಾರ್ಯ ಅಂತ ನೋಡಿದ್ರು ಕೂಡ ಅವುಗಳು ಸ್ಥಾಯಿ ಅಲ್ಲ. ಅವ್ರು ಯಾವುದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆಯೋ ಯಾವ ಕಾರಣವನ್ನು ಅದು ಮಾತ್ರ ಸ್ಥಾಯಿ. ಇವಾಗ ಅದಕ್ಕೇ ನಮ್ಮ ಚಾಂದ್ರ ಉಪನಿಷತ್ತಲ್ಲಿ ವಾಚಾರಂಭಣ ವಿಕಾರೋ ನಾಮಧೇಯಂ ಮೃತಿಕೇತ್ಯೇವ ಸತ್ಯಂ ಅಂತ ಹೇಳಿದಾಗ ಏನರ್ಥ ಅಂತ ಹೇಳಿದ್ರೆ, ವಿಕಾರ ಅಂತ ಹೇಳಿದ್ರೆ ಕಾರ್ಯ, ವಿಕಾರ ಅಂತ ಹೇಳಿದ್ರೆ ಒಂದೊಂದು ವಸ್ತುವಾಗಿ ಅದು ಬೇರೆ ಬೇರೆಯಾಗಿ ಬಂದಿದೆಯಲ್ಲ, ಅದು ಅವುಗಳೆಲ್ಲ ಬರೀ ಮಾತಿಂದ ಹೇಳೋ ಶಬ್ದಗಳೇ ಹೊರತು ವಾಸ್ತವವಾಗಿ ಅಲ್ಲಿರೋದು ಏನು ಅಂತ ಹೇಳಿದ್ರೆ ಮೃತ್ತಿಕ ಅಂತ ಹೇಳಿದ್ರೆ ಅವರು ಏನು ಮಾಡಿದ್ರು, ಮೂರು ಉದಾಹರಣೆ ತಗೊಂಡ್ರು, ಮಣ್ಣು ಮತ್ತು ಮಣ್ಣಿನ ಉತ್ಪಾದನೆಗಳು, ಬಂಗಾರ ಮತ್ತು ಬಂಗಾರದ ಉತ್ಪಾದನೆಗಳು, ಕಬ್ಬಣ ಮತ್ತು ಕಬ್ಬಣದ ಉತ್ಪಾದನೆಗಳು, ಇದು ಮೂರು ತಗೊಂಡು ಮೂರು ರೀತಿಯಾಗಿ ಹೇಳಿದ್ರು. ಎಲ್ಲದರಲ್ಲೂ ಅವ್ರು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಯಾವ್ದ್ಯಾವುದನ್ನು ನೀನು ಮಣ್ಣಿನ ಕಾರ್ಯಗಳು ಅಂತ ಹೇಳ್ತಾ ಇದೆಯೋ ಆ ಕಾರ್ಯಕ್ಕೆ ನೀನು ಘಟ ಶರವ, ಘಟ ಅಂತ ಹೇಳಿದ್ರೆ ಮಡಿಕೆ ಅಂತ, ಶರವ ಅಂತ ಹೇಳಿದ್ರೆ ಸಾಸರ್ ಅಂತ ಹೇಳ್ತೀವಲ್ಲ ಅದು ಸಂಸ್ಕೃತದಲ್ಲಿ. ಹೀಗೆ ಇಷ್ಟೆಲ್ಲ ಹೆಸರುಗಳು ಹೇಳ್ಕೊಂಡು ಬಂದರೂ ಕೂಡ ಆ ಹೆಸರುಗಳೆಲ್ಲ ಬರೀ ಮಾತುಗಳೇ ಆಯ್ತೆ ಹೊರತು ನೀನು ಏನು ಮಾಡ್ತಾ ಇದೆಯಾ ಅಂದರೆ ಮಣ್ಣಿಗೆ ಒಂದು ಹೆಸರು ಕೊಡ್ತಾ ಇದೆ, ಇದು ಕಪ್ ಇದು ಸಾಸರ್ ಅಂತ ಮಣ್ಣಿಗೇನೆ ಒಂದು ಹೆಸರು ಕೊಡ್ತಾ ಇದೆಯಾ, ಬೇರೆ ಬೇರೆ ಬಂಗಾರಕ್ಕೇನೇನೇ ಇನ್ನು ಇದು ಉಂಗುರ ಸರ ಮಳೆ ಅಂತೆಲ್ಲ ಬೇರೆ ಬೇರೆ ಹೆಸರು ಕೊಡ್ತಾ ಇದೆಯಾ ಅಂತ ಹೇಳಿಬಿಟ್ಟು ಏನಾಗುತ್ತೆ, ಈ ವಸ್ತುಗಳು ಏನೇನು ಉತ್ಪಾದನೆ ಅಂತ ಆಗಿದೆಯೋ ಅವುಗಳೆಲ್ಲ ಕಾರಣಕ್ಕಿಂತ ಬೇರೆ ಅಲ್ಲ ಅಂತ ಇರೋದ್ರಿಂದ ಈ ಹೆಸರುಗಳೆಲ್ಲ ಬರೀ ಈ ವಸ್ತುಗಳೆಲ್ಲ ಬರೀ ಬರೀ ಹೆಸರುಗಳೇ ಹೊರತು ಹೆಸರಿಗಿಂತ ಬೇರೆಯಾಗಿ ಈ ವಸ್ತುಗಳು ಯಾವುದೂ ಇಲ್ಲ. ವಾಸ್ತವವಾಗಿ ಆ ವಸ್ತು ಏನಂತ ನೋಡಿದ್ರೆ ಅದರ ಕಾರಣವೇ ಹೊರತು ಬೇರೆ ಏನೂ ಇಲ್ಲ ಅಂತ ಗೊತ್ತಾಗುತ್ತೆ. ಅದನ್ನು ಇವರು ಇಲ್ಲಿ ಹೇಳ್ತಾ ಇದ್ದಾರೆ, ಮೆಟೀರಿಯಲ್ ಆ್ಯಂಡ್ ಕಾಸ್ ಆ್ಯಂಡ್ ಆಫ್ ಎನ್ ಎಫೆಕ್ಟ್ ಅಂತ. ದಟ್ ದಿ ಆರಂಭವಾದ ಆ್ಯಂಡ್ ಪರಿಣಾಮವಾದ ಪ್ರಕ್ರಿಯಾಸ್ ಆರ್ ಅನೇಬಲ್ ಟು ಸಾಲ್ವ್ ದಿಸ್ ಪ್ರಾಬ್ಲಮ್ ಆಫ್ ಕಾರ್ಯಕಾರಣ ಭಾವ ಹ್ಯಾಸ್ ಬೀನ್ ಮೇಡ್ ಕ್ಲಿಯರ್ ಆಲ್ರೆಡಿ ಅಂತ. ಇದಕ್ಕೆ ಏನು ಹೇಳ್ತಿದ್ರೆ, ನಮಗೆ ರೆಕಾರ್ಡ್ ಮಾಡೋಣ, ಹಿಂದೆ ಆರಂಭವಾದ ಮತ್ತು ಪರಿಣಾಮವಾದ ಅಂತ ಹೇಳಿದ್ರು. ಆರಂಭವಾದ ಅನ್ನೋರು ವೈಶೇಷಿಕ ಅನ್ನೋರು, ಪರಿಣಾಮವಾದ ಅನ್ನೋರು ಸಾಂಖ್ಯ ಅನ್ನೋರು. ಆರಂಭವಾದ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಸಣ್ಣ ಸಣ್ಣ ಪದಾರ್ಥಗಳೆಲ್ಲ ಸೇರ್ಕೊಂಡು ದೊಡ್ಡದಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ಇದಕ್ಕೆ ನಾವು ಉದಾಹರಣೆ ಏನು ಕೊಡ್ಬೋದು, ನಮ್ಮ ಮನಸ್ಸಿಗೆ ಬರೋ ಉದಾಹರಣೆ ಏನು ಕೊಡ್ಬೋದು ಅಂತಂದರೆ, ಒಂದು ದಾರಗಳೆಲ್ಲ ಸೇರ್ಕೊಂಡು ಬಟ್ಟೆ ಅಂತ ಆಗುತ್ತೆ ಅಂತ, ಅಥವಾ ಲಾಡು ಮತ್ತು ಉಂಡೆ ಮಾಡಬೇಕಾದ್ರೆ ಮೊದಲು ಬುತ್ತಿಗಳಾಗಿ ಮಾಡ್ಕೊಂಡಿರ್ತೀವಿ, ಬೂಂದಿಯಾಗಿ ಮಾಡ್ಕೊಂಡಿರ್ತೀವಿ, ಆ ಕಾಳು ಬೂದಿ ಕಾಳು ಅಂತ ಹೇಳ್ತಾರಲ್ಲ ಅದನ್ನು ಸೇರ್ಕೊಂಡೆ ಒಂದು ಲಾಡು ಅಂತ ಆಗುತ್ತೆ ಅಂತ. ಹಾಗಾಗಿ ಅದನ್ನು ಹೇಳೋದು ಈ ಆರಂಭವಾದ ಅಂತ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಮುಂಚೆ ಲಾಡು ಅನ್ನೋದು ಏನು ಇಲ್ಲೇ ಇಲ್ಲ, ಇವುಗಳಿಂದಾನೇ ಬರುತ್ತೆ ಇದು, ಹೊಸದಾಗಿ ಬರುತ್ತೆ ಇದು ಅಂತ ಹೇಳ್ತಾರೆ ಅವರು. ಆದರೆ ಸಾಂಖ್ಯರು ಅನ್ನೋದು ಏನು ಮಾಡ್ತಾರೆ ಅಂತೇಳಿದ್ರೆ, ಆ ಥರ ಒಪ್ಪೋದಿಲ್ಲ ಅವರು. ಅವರು ಮುಂಚೆನೇ ಇದಿತ್ತು ಆದರೆ ಅಭಿವ್ಯಕ್ತವಾಗಿರಲಿಲ್ಲ ಅದು, ಇವಾಗ ಅಭಿವ್ಯಕ್ತವಾಗುತ್ತೆ. ಅದಕ್ಕೆ ನಾವು ಏನು ಉದಾಹರಣೆ ತಗೋಬೋದು ಅಂತಂದರೆ, ಒಂದು ದೊಡ್ಡ ಕಲ್ಲು, ಆ ಕಲ್ಲಿಂದ ಒಂದು ಪ್ರತಿಮೆ ಮಾಡೋದು,
ಕಲ್ಲಿಂದ ಕೆತ್ತನೆ ಮಾಡಿ ಮಾಡಿ ಏನ್ಬಿಡ್ತಾನೆ, ಬೇಡದಿರೋದೆಲ್ಲ ಆಚರಣೆ ಮಾಡ್ತಾ ಇದ್ದಾನೆ, ದೊಡ್ಡ ಬಟ್ಟೆ ತಂದು ಕೊಡ್ತಾರೆ ಅವನಿಗೆ, ಅವನೇ ಹೋಗಿ ತರ್ತಾನೆ ಇದ್ದಾನೆ. ಇವಾಗ ಶೃಂಗೇರಿಯಲ್ಲಿ ಬೇಕಾದಷ್ಟು ಕೆಲಸ ಕಲ್ಲಿನ ಕೆಲಸ ಮಾಡ್ತಾ ಇದ್ದಾರೆ, ಗೋಪುರಗಳೆಲ್ಲ ಮಾಡ್ತಾ ಇದ್ದಾರೆ, ಆಮೇಲೆ ಮುಂಚೆನೂ ಬೇಕಾದಷ್ಟು ಮಾಡಿದ್ದಾರೆ, ಎಷ್ಟೋ ಒಂದು 100 ವರ್ಷಗಳಿಂದ ಮಾಡೇ ಮಾಡ್ತಾನೆ ಇದ್ದಿದ್ದಾರೆ. ಅವಾಗೆಲ್ಲ ಏನು ಮಾಡ್ತಾರೆ ಅಂದರೆ ಅದಕ್ಕೆ ತಕ್ಕನಾದ ಒಂದು ಕಲ್ಲು ಎಲ್ಲಿ ಸಿಗುತ್ತೆ ಅಂತ ಸ್ಥಪತಿ ಅಂತ ಇರ್ತಾರಲ್ಲ ಅವ್ರಿಗೆ ಗೊತ್ತು ಅಂತ. ಅವಾಗ ಅವ್ರು ಹೋಗಿ ಹುಡ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ತಗೊಂಡ್ಬಿಡ್ತಾರೆ ಅವರು, ದೊಡ್ಡ ದೊಡ್ಡ ಲಾರಿಗಳಲ್ಲಿ ತಗೊಂಡ್ಬಿಡ್ತಾರೆ. ತಂದಮೇಲೆ ಅವ್ರು ಒಂದು ವರ್ಕ್ಶಾಪ್ ಅಲ್ಲಿ ಮಾಡ್ತಾರೆ, ಶುರು ಮಾಡ್ತಾರೆ. ಒಳ್ಳೊಳ್ಳೆ ಕಲೆ ಇವ್ರನ್ನೆಲ್ಲ ಆರ್ಟಿಸ್ಟ್ನೆಲ್ಲ ಕರ್ಕೊಂಡ್ಬರ್ತಾರೆ, ಆರ್ಟಿಸ್ಟ್ ಅಂದರೆ ಆರ್ಟಿಸ್ಟ್ ಎಲ್ಲ ಕರ್ಕೊಂಡ್ಬರ್ತಾರೆ, ಸ್ಕಲ್ಪ್ಟರ್ಸ್ ಅಂತ ಹೇಳ್ತಾರೆ ಅವ್ರನ್ನ. ಅವರು ಬಂದ್ಬಿಟ್ಟು ಕೆತ್ತನೆ ಮಾಡ್ತಾರೆ. ಕೆತ್ತನೆ ಮಾಡಿಬಿಟ್ಟು ಏನು ಮಾಡ್ತಾರೆ ಅಂದರೆ ಒಂದು ದೊಡ್ಡ ಬಂಡೆಯಲ್ಲಿಂದ ಒಂದು ಸಣ್ಣ ಒಂದು ಅವನವ್ರ ಪ್ರತಿಮೆಯೋ ಶಿವಲಿಂಗನೋ ಮಾಡ್ತಾರೆ. ಮಾಡುವಾಗ ಏನು ಮಾಡ್ತಾರೆ, ಬೇಡದೇ ಇರೋದೆಲ್ಲ ಕಿಚ್ಚು ಕಿಚ್ಚು ಹಾಕ್ತಾರೆ. ಇದು ಲಾಡೋ ಎಕ್ಸಾಂಪಲ್ ಏನಾಯ್ತು ಅಂತ ಹೇಳಿದ್ರೆ ಸಣ್ಣ ಸಣ್ಣದೆಲ್ಲ ಸೇರಿಸ್ಕೊಂಡು ಒಂದು ಮಾಡೋದಂತಾಯ್ತು, ಇಲ್ಲಿ ಬೇಡದೇ ಇರೋದೆಲ್ಲ ತೆಗೆದಾಕ್ಬಿಟ್ರೆ ಇದು ಅಭಿವ್ಯಕ್ತವಾಗುತ್ತೆ ಅಂತ ಆಗುತ್ತೆ. ಹಾಗಾಗಿ ಇಂಥ ಒಂದು ಇದಕ್ಕೆ ಪರಿಣಾಮವಾದ ಅಂತ ಹೇಳ್ತಾರೆ. ಇದು ಎರಡರಲ್ಲೂ ಕೂಡ ಅವ್ರಿಗೆ ಏನಾಯ್ತು ಅಂತ ಹೇಳಿದ್ರೆ ಕಾರ್ಯಕಾರಣ ಅನ್ನೋದನ್ನು ಅವರಿಗೆ ಸ್ಥಾಪನೆ ಮಾಡೋಕ್ಕಾಗಲೇ ಇಲ್ಲ ಅವರಿಗೆ. ಯಾಕಂದರೆ ಮುಂಚೆ ಇಲ್ಲದೇ ಇರೋದು ಇವಾಗ ಉತ್ಪತ್ತಿ ಆಯಿತು ಅಂತ ಅವ್ರು ಹೇಳ್ತಾರೆ. ಇವ್ರು ಹೇಳ್ತಾ ಇದ್ದಾರೆ ಮುಂಚೆ ಇದ್ದಿದ್ದೇ ಇವಾಗ ಆ ವರ್ಣನೆ ಬಂತು ಅಂತ ಹೇಳ್ತಾರೆ. ಅವಾಗ ಇವರಿಗೆ ಈ ಕಾರ್ಯಕಾರಣ ಅನ್ನೋದನ್ನು ಹೇಳಕ್ಕೆ ಅವರಿಗೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು ವೇದಾಂತಿಗಳು ಅದನ್ನು ಸರಿ ಮಾಡ್ತೀವಿ ಅಂತ ಹೋಗ್ತಾರೆ. ವೇದಾಂತಿಗಳು ಸರಿ ಮಾಡೋದು ಏನು ಅಂತ ಹೇಳಿದ್ರೆ ಕಾರ್ಯಕಾರಣ ಅನ್ನೋದು ಇಲ್ಲವೇ ಇಲ್ಲ ವಾಸ್ತವವಾಗಿ ಅಂತ ಗೊತ್ತಾಗುತ್ತೆ ನಮಗೆ ಅಂತ ಇವ್ರದ ಅಲ್ಟಿಮೇಟ್ ವಾದ ಇವರು. ಆನ್ ಎಕ್ಸಾಮಿನೇಷನ್ ಆಫ್ ಎ ಫ್ಯೂ ಕೇಸಸ್ ಲೈಕ್ ಎ ಪಾಟ್ ಅಂಡ್ ಅಂಡ್ ಇಟ್ಸ್ ಮೆಟೀರಿಯಲ್ ಕಾಸ್ಟ್ ನೇಮ್ಲಿ ದಿ ಲಂಪ್ ಆಫ್ ಕ್ಲೇ, ಎ ಪೀಸ್ ಆಫ್ ಕ್ಲಾತ್ ಅಂಡ್ ಇಟ್ಸ್ ಮೆಟೀರಿಯಲ್ ಕಾಸ್ಟ್ ನೇಮ್ಲಿ ದ ಥ್ರೆಡ್ಸ್ ಶೋಸ್ ದಟ್ ದಿ ಸೋ ಕಾಲ್ಡ್ ಎಫೆಕ್ಟ್ ಕ್ಯಾನ್ ಅಂಡರ್ ನೋ ಸರ್ಕಮ್ಸ್ಟಾನ್ಸಸ್ ಬಿ ಸೆಪರೇಟೆಡ್ ಫ್ರಮ್ ಇಟ್ಸ್ ಮೆಟೀರಿಯಲ್ ಕಾಸ್ಟ್. ಇವಾಗ ಮಣ್ಣಿಂದ ನಮಗೆ ಮಡಿಕೆ ಮಾಡಿದ ಮೇಲೆ ಮಡಿಕೆ ಅನ್ನೋದು ಏನಾದರೂ ಮಣ್ಣಿಂದ ಮಣ್ಣನ್ನು ಬಿಡಿಸ್ಕೊಂಡು ಬಂದ್ಬಿಡ್ತಾ ಇದು ಇಲ್ವೇ ಇಲ್ಲ. ಮಣ್ಣನ್ನು ಬಿಟ್ಟು ಮಡಿಕೆ ಯಾವಾಗಲೂ ಇರೋಕ್ಕೆ ಆಗೋದಿಲ್ಲ, ಮೂರು ಕಾಲದಲ್ಲೂ ಕೂಡ ಇರೋಕ್ಕಾಗಲ್ಲ. ಯಾವ ಮೂರು ಕಾಲ, ಉತ್ಪತ್ತಿ ಆಗುವಾಗ ಮಣ್ಣಿನ ಮಡಿಕೆ ಉತ್ಪತ್ತಿ ಆಗುವಾಗಲೂ ಮಣ್ಣಿದ್ದಲ್ಲೇ ಉತ್ಪತ್ತಿ ಆಗಬೇಕು, ಅದು ಸ್ಥಿತವಾದ ಸ್ಥಿತಿಯಾಗಿರುತ್ತೆ ಕಾಲ. ಯಾವ ಎಲ್ಲಿ ತನಕ ನಾವು ಒಂದು ಮಡಿಕೆ ತಗೊಂಡ್ವಿ, ನಮ್ಮಲ್ಲಿ ಒಂದು 10 ವರ್ಷ ಬಳಸಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ತನಕ ಕೂಡ ಅದು ಮಣ್ಣಿನ ಬಿಟ್ಟಿರೋಕ್ಕಾಗೋದೇ ಇಲ್ಲ. ಆಮೇಲೆ ಅದು ಲಯವಾದಾಗ ಮುರಿದೋಗಿ ಕೈಯಿಂದ ಬಿಟ್ಟು ಕೈಯಿಂದ ಬಿದ್ದು ಅದು ಮುರಿದೋದಾಗ ಕೂಡ ಅದು ಪುಡಿ ಪುಡಿಯಾಗಿ ಮಣ್ಣಾಗಿ ಆಗುತ್ತೆ. ಹಾಗಾಗಿ ಒಂದು ವಸ್ತು ಕಾರ್ಯ ಎಫೆಕ್ಟ್ ಅಂತ ಹೇಳ್ತೀವಲ್ಲ, ಅದು ತನ್ನ ಒಂದು ಮೂಲ ಕಾರಣವನ್ನು ಬಿಟ್ಟು ಯಾವಾಗಲೂ ಕೂಡ ಇರೋಕ್ಕಾಗೋದಿಲ್ಲ ಅಂತ ನಾವು ನೋಡ್ತೀವಿ. ಹಾಗಾಗಿ ಹಾಗೆ ನೋಡಿದಾಗ ಏನಾಗುತ್ತೆ, ಈ ಕಾರ್ಯ ಅಂತ ಹೇಳ್ತೀವಲ್ಲ ಅದು ಕಾರಣಕ್ಕಿಂತ ಬೇರೆ ಅಂತ ಹೇಳಕ್ಕೆ ಆಗೋದೇ ಇಲ್ಲ, ನಮಗೆ ಬರೋದೇ ಇಲ್ಲ. ಹಾಗಾಗಿ ಇಟ್ ಅಂಡರ್ ನೋ ಸರ್ಕಮ್ಸ್ಟೆನ್ಸಸ್ ಬಿ ಸೆಪರೇಟೆಡ್ ಫ್ರಮ್ ಇಟ್ಸ್ ಮೆಟೀರಿಯಲ್ ಕಾಸ್. ದಿ ಅದರ್ ಅನ್ಡಿಸೈರೇಬಲ್ ಕಾನ್ಸಿಕ್ವೆನ್ಸಸ್ ಅರೈಸ್ ಇಫ್ ದೇ ಆರ್ ರಿಗಾರ್ಡೆಡ್ ಆಸ್ ಡಿಸ್ಟಿಂಕ್ಟ್ ಹ್ಯಾಸ್ ಆಲ್ರೆಡಿ ಬೀನ್ ಪಾಯಿಂಟೆಡ್ ಔಟ್. ಇದಕ್ಕೆ ಮುಂಚೆ ಕೆಲವೆಲ್ಲ ಹೇಳಿದ್ದಾರೆ ಇದರಲ್ಲಿ ಏನೇನು ತೊಂದರೆಗಳು ಬರುತ್ತೆ ಅಂತ. ನಾರ್ ಕ್ಯಾನ್ ಇಟ್ ಬಿ ಸೆಟ್ ದಟ್ ದಿ ಎಫೆಕ್ಟ್ ಇಸ್ ಡಿಫ್ರೆಂಟ್ ಫ್ರಮ್ ದಿ ಕಾಸ್ ಸಿನ್ಸ್ ಇಟ್ ಪ್ರೆಸೆಂಟ್ಸ್ ಎ ನ್ಯೂ ಫಾರ್ಮ್ ಎಟ್ಸೆಟ್ರಾ ಫಾರ್ ಇಫ್ ಚೇಂಜ್ ಇನ್ ಫಾರ್ಮ್ ವುಡ್ ಮೀನ್ ಅರೈಸಿಂಗ್ ಆಫ್ ಎ ನ್ಯೂ ಸಬ್ಸ್ಟೆನ್ಸ್ ಅಂಡ್ ಇಂಡಿವಿಜುವಲ್ ಸಿಟಿಂಗ್ ವಿತ್ ಹಿಸ್ ಹ್ಯಾಂಡ್ಸ್ ಫೋಲ್ಡೆಡ್ ಶುಡ್ ಬಿ ಡೀಮ್ ಟು ಬಿ ಡಿಫ್ರೆಂಟ್ ಫ್ರಮ್ ಹಿ ಸ್ಟ್ಯಾಂಡ್ ಫ್ರಮ್ ಡಿಫ್ರೆಂಟ್ ವೆನ್ ಹಿ ಸ್ಟ್ಯಾಂಡ್ಸ್ ಅಪ್ ವಿತ್ ಹ್ಯಾಂಡ್ಸ್ ಔಟ್ ಸ್ಟ್ರೆಚ್. ನೋಡಿ ಇವಾಗ ಈ ಕಾರ್ಯ ಅನ್ನೋದು ಒಂದು ಹೊಸ ರೂಪ ಅಂತ ಹೇಳಿದ್ರೆ ಹೊಸ ರೂಪ ಅದು ಅಂತ ಹೇಳಿದ್ರೆ ಅದು ಹೇಳಕ್ಕೆ ಬರೋದಿಲ್ಲ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದನ್ನ ಒಪ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಒಬ್ಬ ಕೂತಿರೋನು ಅವನೇ ಬೇರೆ ವ್ಯಕ್ತಿ ಆಗ್ತಾನೆ, ನಿಂತವನು ಅವನೇ ಬೇರೆ ವ್ಯಕ್ತಿ ಆಗ್ತಾನೆ ಅಂತ ಆಗುತ್ತೆ ಅದು. ಹಾಗಾಗಿ ಯಾಕಂದ್ರೆ ಒಂದಕ್ಕೆ ತಾನೇ ಬೇರೆ ಬೇರೆ ರೂಪ ಅಂತ ಬಂತು. ಅವನು ಕೂತಿದ್ದಾಗ ಒಂದು ರೂಪದಲ್ಲಿದ್ದ, ಅವನು ನಿಂತಾಗ ಬೇರೆ ರೂಪದಲ್ಲಿ ಕಾಣಿಸ್ತಾ ಇದ್ದಾನು. ಯಾಕಂದ್ರೆ ಕೈ ಕಾಲುಗಳೆಲ್ಲ ಒಂದು ಸ್ವಲ್ಪ ಅವಾಗ ಗುದ್ರಕೊಂಡಿದ್ದಾನೆ, ಕೂತಿದ್ದಾಗ ಇವಾಗ ಅದನ್ನೆಲ್ಲ ಚಾಚಿಕೊಂಡಿದ್ದಾನೆ, ಹೊರಗಡೆ ಬಿಡಿಸ್ಕೊಂಡಿದ್ದಾನೆ. ಅವಾಗ ಅವನು ಬೇರೆ ಬೇರೆ ಅಂತ ಹೇಳಬೇಕಾಗುತ್ತೆ. ಆದರೆ ಎಲ್ಲರಿಗೂ ಒಪ್ಕೊಳ್ಳೋಕ್ಕಾಗುತ್ತಾ, ಯಾವನು ಕೂತಿದ್ನೋ ಅವನೇ ನಿಂತಿದ್ದಾನೆ ಅಂತ ನಾವು ಹೇಳ್ತೀವಲ್ವಾ, ಅದೇ ಥರ ಯಾವುದು ಒಂದು ಮಣ್ಣಿನ ಹೆಂಡೆಯಾಗಿ ಕೂತಿತ್ತು ಅದೇ ಇವಾಗ ಮಡಕೆಗಳು ಇದ್ದಂತೆ ಆಗಿದೆ. ಶಂಕರಾಚಾರ್ಯ ತುಂಬ ಚೆನ್ನಾಗಿ ಇದನ್ನು ಚಾಂದೋಪನಿಷತ್ ಭಾಷೆಯಲ್ಲಿ ಗ್ರಾಫಿಕ್ ಆಗಿ ಅದನ್ನು ಡೆಮಾನ್ಸ್ಟ್ರೇಟ್ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ಅವ್ರನ್ನ ನೋಡಿ, ಆ ಉಪನಿಷತ್ತಲ್ಲಿ ಆ ಸಂದರ್ಭದಲ್ಲಿ ಕಥೆಗೇನು ಜಾಗ ಎಡೆ ಇಲ್ಲವೇ ಇಲ್ಲ, ಆದರೂ ಕೂಡ ಅವರು ಒಂದು ಸಂದರ್ಭವನ್ನು ಕಲ್ಪಿಸ್ತಾರೆ. ಏನು ಹೇಳ್ತಾರೆ ಅಂದರೆ, ಒಬ್ಬ ಒಂದು ಗ್ರಾಮದಿಂದ ಏನೋ ಕೆಲಸಕ್ಕಾಗಿ ಇನ್ನೊಂದು ಗ್ರಾಮಕ್ಕೆ ಹೋಗ್ತಾನೆ. ಹೋಗೋವಾಗ ಅವನೇನು ಮಾಡ್ತಾನೆ, ಬೆಳಿಗ್ಗೆ ಹೊರಡ್ತಾನೆ, ಇಲ್ಲಿಂದ ಬೇರೆ ಊರಿಗೆ ಹೊರಡ್ತಾನೆ. ಹೋಗೋವಾಗ ನೋಡ್ಕೊಂಡು ಹೋಗ್ತಾನೆ, ಇವನು ಕುಂಬಾರನ ಮನೆ ಮುಂದೆ ಬೇಕಾದಷ್ಟು ಮಣ್ಣಿನ ರಾಶಿ ಹಾಕಿದ್ದಾನೆ. ಅವನು ಕೆಲಸವೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಬರುವಾಗ ನೋಡಿದ್ರೆ ಕುಂಬಾರನ ಮನೆ ಮುಂದೆ ಬೇಕಾದಷ್ಟು ಪದಾರ್ಥಗಳು ಇದೆ, ಎಲ್ಲ ಈ ಫ್ಲವರ್ ಪಾಟ್ಸ್ ಬೇಕಾದಷ್ಟು ಮಾಡಿದ್ದಾನೆ, ಮಡಿಕೆಗಳು ಬೇಕಾದಷ್ಟು ಮಾಡಿದ್ದಾನೆ, ಎಲ್ಲ ಮಾಡಿ ಅವುಗಳು ಕೂತಿದೆ. ಹೋಗೋವಾಗ ಅವನು ಮಣ್ಣಿನ ಹೆಂಡೆ ಇದು ರಾಶಿ ನೋಡ, ಬರೋವಾಗ ಇವುಗಳನ್ನ ನೋಡ್ತಾ ಇದ್ದಾನೆ. ಅವಾಗ ಏನಾಗಿದೆ, ಇದು ಮಣ್ಣಿನ ರಾಶಿಯೇ ಇವಾಗ ಈ ಆಕಾರವನ್ನು ತಗೊಂಡಿದೆ, ಇದು ಬೇರೆ ಅದು ಬೇರೆ ಅಂತ ಹೇಳೋಕ್ಕಾಗುತ್ತಾ, ಹೇಳೋಕ್ಕಾಗೋದೇ ಇಲ್ಲ. ಹೀಗೆ ನಮಗೆ ಈ ಕಾರಣ ಅನ್ನೋದು ಕಾರ್ಯ ಅನ್ನೋದು ಕಾರಣಕ್ಕಿಂತ ಬೇರೆ ಅಲ್ಲ ಅಂತ ಒಂದು ವಿಷಯ, ಇನ್ನೊಂದು ಕಾರಣ ಅನ್ನೋದನ್ನ ಕಾರಣ ಅಂತ ಹೇಳಕ್ಕೂ ಅವಶ್ಯಕತೆ ಇಲ್ಲ ಅಂತ ಒಂದು ಇನ್ನೊಂದು. ಹಾಗಾಗಿ ಕಾರಣವೇ ಕಾರ್ಯವಾಗಿ ಬೇಕಾದಷ್ಟು ತೋರ್ತಾ ಇದೆ ಅನ್ನೋದನ್ನ ಈ ಎಕ್ಸಾಂಪಲಲ್ಲಿ ತಗೋಬೋದು ನಾವು. ಹೀಗೆ ದಿ ಭಾಷ್ಯ ಸೇಸ್ ಅಂತ ಹೇಳ್ಬಿಟ್ಟು ಅದಕ್ಕೆ ಹೇಳ್ತಾ ಇದ್ದಾರೆ, ಅದನ್ನು ನಮ್ಮ ಅರ್ಥವನ್ನು ಹೇಳಿದ್ದಾರೆ ಮುಂಚೆನೆ. ಆಲ್ಸೋ ಇಟ್ ಹ್ಯಾಸ್ ಬೀನ್ ಸೀನ್ ದಟ್ ಫಾರ್ಮ್ಸ್ ಎಕ್ಸೆಟ್ರಾ ಆರ್ ಓನ್ಲಿ ಅಪಿಯರೆನ್ಸಸ್. ಹಾಗಾಗಿ ಈ ರೂಪಗಳು ಅಂತ ಯಾವ್ದಾದ್ರು ನೋಡ್ತೀವೋ ಅದೆಲ್ಲ ಬರೀ ಬರೀ ತೋರಿಕೆ ಅಷ್ಟೇನೆ ಹೊರತು
ವಾಸ್ತವವಾದ ಪದಾರ್ಥ ಅಲ್ಲಿ ಇರೋದು ಹಿನ್ನೆಲೆಯಲ್ಲಿರೋದು ಈ ಮೂಲ ಕಾರಣ ಮಾತ್ರವೇ ಅಂತ ನಾವು ನೋಡ್ಕೋಬೇಕು. ಅದು ಕೂಡ ನಾವು ನೋಡಿದ್ದೀವಿ ಹೇಗೆ ಅಂತ ಹೇಳಿದ್ರೆ, ಇವಾಗ ನಾವು ಇದರಲ್ಲಿ ಕೂಡ ನೋಡ್ಬೋದು, ಇವಾಗ ಬಳೆ ಅಂತ ಒಂದಿದೆ, ಅದನ್ನ ಏನ್ ಮಾಡ್ತಾರೆ ಉದಾಹರಣೆ ಸಮಯದಲ್ಲಿ ಕೆಡಿಸಿ ಬೇರೆ ಏನೋ ಒಂದು ಐಟಮ್ ಮಾಡ್ತಾರೆ. ಅವಾಗ ಏನಾಯ್ತು, ಬಳೆ ಅನ್ನೋದು ಇವಾಗ ಬಳೆಯಾಗಿಲ್ಲ, ಅವಾಗ ಬಳೆ ತರ ತೋರ್ಕೊಳ್ತಷ್ಟೇ ಹೊರತು ಬಂಗಾರವೇ ಬಳೆಯಾಗಿ ತೋರ್ಕೊಳ್ತಾವಾಗ ಇವಾಗ ಬಂಗಾರವೇ ಇವಾಗ ಸರವಾಗಿ ತೋರ್ಕೊಳ್ತಾ ಇದೆ ಅಂತ ಹೇಳ್ಬೇಕಾಗುತ್ತೆ. ಅವಾಗ ಈ ಬಳೆ ಅನ್ನೋದು ಖಂಡಿತ ಒಂದು ತೋರಿಕೆ ಅಂತ ಆಯ್ತೇ ಹೊರತು, ಸರ ಅನ್ನೋದು ಒಂದು ತೋರಿಕೆ ಅಂತ ಆಯ್ತೇ ಹೊರತು, ವಾಸ್ತವವಾಗಿ ಏನಿದೆ ಅಂತ ಹೇಳಿದ್ರೆ ಬಂಗಾರ ಮಾತ್ರನೇ ಇಟ್ಕೊಂಡಿದೆ ಯಾವಾಗಲೂ ಕೂಡ ಅಂತ. ಇವಾಗ ನಾವು ಇದನ್ನ ಇನ್ನೊಂದು ಹಂತದಲ್ಲಿ ಕೂಡ ನೋಡ್ಬೋದು. ಈ ಕಾಡಲ್ಲಿ ದೊಡ್ಡ ಒಂದು ಮರ ಇರುತ್ತೆ, ಮರಕ್ಕೆ ಏನು ಒಂದು ಸುಮಾರು ಒಂದು 80 ವರ್ಷ 90 ವರ್ಷ ಅಂತ ಆಗಿರ್ತೇ ಅಂತ ಇಟ್ಕೊಳ್ಳೋಣ. ಅದಕ್ಕೆ ಗುತ್ತಿಗೆ ಕೊಡ್ತಾ ಕೊಡ್ತಾರೆ, ಕಾಂಟ್ರಾಕ್ಟ್ ಅಂತ ಕೊಡ್ತಾರೆ. ಅದನ್ನು ತಗೊಳ್ಳೋಕೆ ಎರಡು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಸ್ ಇರ್ತಾರೆ ಅವರು. ಅವ್ರು ತಗೊಂಡೇ ಒಂದು ಮರವನ್ನು ಕಾಂಟ್ರಾಕ್ಟ್ ತಗೊಳ್ತಾರೆ. ತಗೊಂಡು ಅವ್ರು ಏನು ಮಾಡ್ತಾರೆ, ಅದನ್ನು ಕರೆದುಕೊಂಡು ಬಂದು ಒಂದು ಮಿಲ್ಲಿಗೆ ಕೊಡ್ತಾರೆ. ಸಾ ಮಿಲ್ ಅಂತ ಇರ್ತಿಲ್ಲ ಅಲ್ಲಿ, ಅಲ್ಲಿ ಅವ್ರು ಏನು ಮಾಡ್ತಾರೆ ದೊಡ್ಡ ದೊಡ್ಡ ದಿಮ್ಮಿಗಳಾಗಿ ಮಾಡ್ತಾರೆ. ದಿಮ್ಮಿಗಳಾಗಿ ಮಾಡಿದ್ರೆ ಲಾರಿಯಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಿ ಅದನ್ನು ಇನ್ನೊಂದು ಕಡೆ ಕೊಡ್ತಾರೆ. ಅಲ್ಲಿ ಅವ್ರು ಏನು ಮಾಡ್ತಾರೆ ಹಲಗೆಗಳಾಗಿ ಮಾಡ್ಕೊಡ್ತಾರೆ, ಬೇರೆ ಬೇರೆ ಶೇಪಲ್ಲಿ ಮಾಡ್ತಾರೆ. ಅವುಗಳನ್ನ ಕಾರ್ಪೆಂಟರ್ಸ್ ತಗೊಳ್ತಾರೆ, ತಗೊಂಡು ನಮಗೆ ಮನೆಗಳಲ್ಲಿ ಇಂಥ ಐಟಮ್ಸ್ ಆಗಿ ಮಾಡ್ಕೊಡ್ತಾರೆ. ಇಷ್ಟೇ ಇಲ್ಲಿ ತನಕ ಬಂದಿರೋದು ಅಂತ ಹೇಳಿದ್ರೆ ಏನಾಯ್ತು, ಕಾಡಲ್ಲಿ ಬೆಳೆದು ಎಲೆಗಳು ಹೂಗಳೆಲ್ಲ ನೋಡ್ತಾ ಇದ್ದೇವೆ, ಅದಕ್ಕೆ ಮರ ಅಂತ ಹೇಳಿದ್ವಿ. ಆಮೇಲೆ ದಿಮ್ಮಿನ ಸಮಯದಲ್ಲಿ ಕೂಡ ಮರ ಅಂತ ಹೇಳಿದ್ವಿ. ಆಮೇಲೆ ಹಲಗೆಗಳು ಕಟ್ಟಿಗೆಗಳು ಅಂತ ಮಾಡಿದಾಗ ಕೂಡ ಮರದ ಹಲಗೆ ಅಂತ ಹೇಳಿದ್ವಿ. ಇಲ್ಲಿ ಮನೆಗೆ ಬಂದಮೇಲೆ ಕೂಡ ಮರದ ಉಪಕರಣಗಳು ಮರದ ಫರ್ನಿಚರ್ ಅಂತಾನೆ ಹೇಳ್ತೀವಿ. ಈ ಮರ ಅನ್ನೋದು ಮಾತ್ರ ಖಂಡಿತ ಎಲ್ಲ ಹಂತದಲ್ಲೂ ಇರ್ತಾನೆ ಇದೆ, ಆದರೆ ಆಯಾ ಸಮಯದಲ್ಲಿ ಬಂದ ನಾಮರೂಪಗಳು ಮಾತ್ರ ಹೊರಟೋಯ್ತು. ದಿಮ್ಮಿ ಅಂತ ಮಾಡಿದಾಗ ಏನಾಯ್ತು, ಆ ಎಲೆಗಳು ಸಮೇತ ಮರವನ್ನು ನೋಡಿದ್ವಲ್ಲ ಆ ರೂಪ ಹೋಯ್ತು, ಆ ಹೆಸರು ಕೊಡಕು ಹೆಸರು ಹೋಯ್ತು. ಆಮೇಲೆ ಈ ಹಲಗೆಗಳಾಗಿ ಬಂದಾಗ ಏನಾಯ್ತು, ದಿಮ್ಮಿನೂ ಹೆಸರು ಹೋಯ್ತು, ದಿಮ್ಮಿನಿಗೆ ಏನೊಂದು ಫಾರ್ಮ್ ಇತ್ತು ಅದು ಕೂಡ ಹೋಯ್ತು. ಆಮೇಲೆ ಹಲಗೆಗಳಾಗಿದ್ದು ಇವಾಗ ಫರ್ನಿಚರ್ ಅಂತ ಬಂದಾಗ ಆ ಹಲಗೆ ಅನ್ನೋ ಒಂದು ಹೆಸರು ಹೋಯ್ತು, ಅದಕ್ಕೊಂದು ಆಕಾರ ಆಯ್ತಲ್ಲ ಅದು ಹೋಯ್ತು. ಆದರೆ ಇವಾಗ ಇದಕ್ಕೊಂದು ಆಕಾರ ಇವಾಗ ಸಿಕ್ಕಿದೆ, ಒಂದು ಹೆಸರು ಕೊಡ್ತೀವಿ ನಾವು ಡೆಸ್ಕ್ ಅಂತ ಹೇಳ್ತೀವಿ, ಒಂದು ಆಕಾರ ಸಿಕ್ಕಿದೆ ಅದಕ್ಕೆ. ಆದರೆ ಮುಂದಾನ ಸಮಯದಲ್ಲಿ ಇದು ಕೂಡ ಒಂದು ಶಿಥಿಲವಾಗೋದ್ರೆ ಏನೋ ಗೆದ್ದಲೆಲ್ಲ ಬಂದು ಇದಾಗೋಯ್ತು, ಅದಕ್ಕೆ ಏನು ಪ್ರಯೋಜನ ಆಯ್ತು ಅಂದಮೇಲೆ ಅದನ್ನು ಒಲೆಗೆ ಹಾಕೋ ಅಂತ ಹೇಳ್ಬಿಡ್ತಾರೆ ಕೊನೆಗೆ, ಬೇರೆ ಏನು ಬರೋದಿಲ್ಲ ಅಂತ. ಅವಾಗ ಏನಾಯ್ತು, ಅದು ಸುಮ್ಮನೆ ಒಂದು ಒಲೆಗೆ ಸೌದೆ ಥರ ಆಗೋಗ್ಬಿಡುತ್ತೆ ಹೊರತು ಈ ಒಂದು ಆಕಾರ ಮತ್ತು ಹೆಸರು ಡೆಸ್ಕ್ ಅಂತ ಕರಿ ಬರೋದಿಲ್ಲ ಅದನ್ನು ಮೇಲೆ, ಆ ಥರ ಆಗೋಗುತ್ತೆ. ಪ್ರತಿಯೊಂದು ವಸ್ತುಗಳು ಕೂಡ ನಾವು ಇದನ್ನು ನೋಡಿದಾಗ ಅದು ಯಾವ್ಯಾವ ಹಂತವನ್ನು ದಾಟ್ಕೊಂಡು ಹೋಗುತ್ತೋ ಆಯಾ ಹಂತಗಳೆಲ್ಲವೂ ಕೂಡ ಬರೀ ತೋರಿಕೆಗಳೇ ಆಗಿತ್ತು ಹೊರತು ಈ ನಾಮರೂಪಗಳು ಅಷ್ಟೇ ಹೋಯ್ತು. ಅವುಗಳೆಲ್ಲ ನೆಕ್ಸ್ಟ್ ಹಂತ ಬಂದಾಗ ನಾಮರೂಪ ಅನ್ನೋದು ಹೋಯ್ತು. ಇವಾಗ ನೋಡಿ, ನಮ್ಮ ಮನುಷ್ಯನ್ನೇ ತಗೊಂಡ್ರೆ ಕೂಡ ನಾವು ಅದು ಉತ್ಪತ್ತಿ ಆದಾಗ ಅಂದರೆ ಗರ್ಭದಲ್ಲಿ ಉತ್ಪತ್ತಿ ಆಗಾದಾಗ ಏನು ಮಾಡ್ತಾರೆ, ಗರ್ಭಿಣಿ ಅಂತ ಹೇಳ್ತಾರೆ, ಅದನ್ನು ಕೂಡ ಒಂದು ಫೀಟಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ ಅಲ್ವಾ. ಹಾಗಾಗಿ ಆಮೇಲೆ ಏನಾಗುತ್ತೆ, ಅದು ಹುಟ್ಟಿದ ಮೇಲೆ ಬಂದ್ಬಿಟ್ಟು ಏನಾಗುತ್ತೆ, ಇನ್ಫೆಂಟ್ ಅಂತ ಹೇಳ್ತಾರೆ ಅದನ್ನು, ಕನ್ನಡ ಬೇಬಿ ಅಂತ ಹೇಳ್ಬೋದು ಅಥವಾ ಶಿಶು ಅಂತ ನಾವು ಹೇಳ್ತೀವಿ. ಆಮೇಲೆ ಏನಾಗುತ್ತೆ, ಸ್ವಲ್ಪ ದೊಡ್ಡಾದ್ಮೇಲೆ ಅದು ಶಿಶು ಅಂತ, ಆಮೇಲೆ ಒಂದು 6 ವರ್ಷ 7 ವರ್ಷ ಆದಮೇಲೆ ಶಿಶು ಅಂತ ಏನು ಹೇಳೋಕ್ಕಾಗಲ್ಲ, ಅದನ್ನು ಹುಡುಗ ಎಲ್ಲ ಹೇಳ್ತೀವಿ ನಾವು. ಆಮೇಲೆ ಹೇಳ್ತೀವಿ ಸಣ್ಣ ಒಂದು ಬಾಲಕ ಅಂತ ಹೇಳ್ತೀವಿ, ಅದು ಕೂಡ ಆಮೇಲೆ ಮುಂದಕ್ಕೆ ಹೋಗಿ ಏನಾಗುತ್ತೆ, ಒಂದು ಒಂದು ವ್ಯಕ್ತಿ ಒಂದು ಮನುಷ್ಯ ಒಂದು ಅಡಲ್ಟ್ ಅಂತ ಹೇಳ್ತೀವಿ. ಇದು ಆಮೇಲೆ ಓಲ್ಡ್ ಮ್ಯಾನ್ ಅಂತ ಹೇಳ್ಬಿಡ್ತೀವಿ, ಓಲ್ಡ್ ಏಜ್ ಅಂತ ಹೇಳ್ತೀವಿ. ಹೀಗಾಗಿ ಒಂದೇ ವ್ಯಕ್ತಿನೇ ನಾನಾ ಹಂತಗಳಲ್ಲಿ ಹೋಗ್ತಾ ಇದ್ರೆ ಕೂಡ ಅವನಿಗೆ ಒಂದೊಂದು ಹೆಸರು ಬಂತು, ಆದರೆ ಒಂದೊಂದು ರೂಪ ಬಂತು, ಆದರೆ ಆ ಹೆಸರು ರೂಪದಲ್ಲ ಕೂಡ ಹೊರಟೋಯ್ತು, ಅದು ಸ್ಥಾಯಿಯಾಗಿಲ್ಲ. ಅದೇ ಸ್ಥಾಯಿಯಾಗಿರೋದು ಯಾವುದು ಅಂತ ಹೇಳಿದ್ರೆ, ಆ ವ್ಯಕ್ತಿ ಮಾತ್ರ ಸ್ಥಾಯಿಯಾಗಿದ್ದಾನೆ ಅದರಲ್ಲಿ. ಅದೇ ಥರ ಇನ್ನೂ ಕೂಡ ಸ್ಥಾಯಿಯಾಗಿರೋದು ಮರ ಮಾತ್ರ ಸ್ಥಾಯಿಯಾಗಿದೆ, ಬೇರೆ ಎಲ್ಲವೂ ಕೂಡ ನಮಗೆ ಬಂದು ಬಂದು ತೋರ್ಕೊಂಡು ತೋರ್ಕೊಂಡು ಹೋಗ್ತಾ ಇದೆ. ಅದರಿಂದ ಅದನ್ನು ತೋರಿಕೆ ಅಂತ ಹೇಳಿದ್ರು. ಹಾಗಾಗಿ ಈ ಬಾಲ್ಯಾದಿಶು ಜಾಗೃತಾದಿಶು ಅಂತ ಹೇಳುವಾಗೆಲ್ಲ ಕೂಡ ಅವುಗಳೆಲ್ಲ ತೋರಿಕೆ ಅಂತ ನಾವು ತಗೊಂಡಾಗ ನಮಗೆ ಚೆನ್ನಾಗಿರುತ್ತೆ. ಯಾಕಂದರೆ ಆಮೇಲೆ ಅವಸ್ಥೆಗಳು ಯಾವುದು, ಜಾಗೃತ ಅವಸ್ಥೆ, ಸುಪ್ನಾವಸ್ಥೆ, ಸುಶುಕ್ತಿ ಅವಸ್ಥೆ ಅನ್ನೋದು ಕೂಡ ತೋರಿಕೆ ತಗೊಂಡ್ರೆ ನಮಗೆ ಆ ಸಮಯದಲ್ಲಿ ಯಾವ್ಯಾವ ಥರ ನಾವು ರಿಯಾಕ್ಟ್ ಮಾಡಿದ್ವಿ, ಯಾವ್ಯಾವ ಥರ ಬಿಹೇವ್ ಮಾಡಿದ್ವಿ ಅಂತ ತಗೊಂಡ್ರೂ ಕೂಡ ನಾವು ಬಿಹೇವ್ ಮಾಡಿದ್ವಿ ಅಂತ ಅನ್ಕೊಳ್ಳೋದಕ್ಕಿಂತ ಈ ದೇಹ ಮನಸ್ಸು ಅಂತ ಒಂದು ಮೈಂಡ್ ಬಾಡಿ ಕಾಂಪ್ಲೆಕ್ಸ್ ಅಂತ ಇದೆಯಲ್ಲ, ಅದು ಹೇಗೆ ರಿಯಾಕ್ಟ್ ಆಯಿತು, ಅದು ಹೇಗೆ ಬಿಹೇವ್ ಆಯಿತು ಅಂತ ನಾವು ನೋಡ್ಕೊಂಡಾಗ ನಾವು ಅದರಿಂದ ಬೇರೆ ಅಂತ ನಮಗೆ ಗೊತ್ತಾಗುತ್ತೆ. ಹೀಗೆ ಇವರು ಇಲ್ಲಿ ಕಾರ್ಯಕಾರಣ ಅನ್ನೋದನ್ನು ಈ ಥರ ಎಕ್ಸ್ಪ್ಲೇನ್ ಮಾಡಿದರು. ಇದಕ್ಕೆ ಒಂದು ಸ್ವರಾಜ್ಯ ಸಿದ್ಧಿ ಅಂತ ಒಂದು ಗ್ರಂಥದಿಂದ ಆ ವಿಷಯವನ್ನು ಅವರು ಸಮರಿ ಮಾಡಿ ಹೇಳ್ತಾ ಇದ್ದರು. ಅದನ್ನು ನಾವು ಈ ಅರ್ಥವನ್ನು ಕೊಟ್ಟಿದ್ದಲ್ಲ ಅದನ್ನು ಓದೋಣ. ದಿ ಎಫೆಕ್ಟ್ ಇಸ್ ನಾಟ್ ಡಿಫರೆಂಟ್ ಫ್ರಮ್ ದಿ ಮೆಟೀರಿಯಲ್ ಕಾಸ್ ಆಸ್ ದಿ ಎಫೆಕ್ಟ್ ಇಸ್ ನೆವರ್ ಸೆಪರಬಲ್ ಫ್ರಮ್ ದಿ ಮೆಟೀರಿಯಲ್ ಕಾಸ್. ಸೊ ಎಫೆಕ್ಟ್ ಅನ್ನೋದು ಯಾವುದು, ಕಾರ್ಯ ಅನ್ನೋದು ತನ್ನ ಮೂಲ ಕಾರಣದಿಂದ ಬೇರೆ ಅಲ್ಲ. ಅದು ಯಾತಕ್ಕೆ ಅಂತ ಹೇಳಿದ್ರೆ ಆ ಮೂಲ ಕಾರಣದಿಂದ ಅದನ್ನ ಬೇರೆ ಯಾರು ತೋರಿಸೋಕ್ಕಾಗೋದಿಲ್ಲ. ನೋಡಿ, ಬೇರೆ ಅಂತ ಹೇಳಿದಾಗ ಏನಾಗುತ್ತೆ, ಇವರು ಬೇರೆ ಅವ್ರು ಬೇರೆ ಅಂತ ಹೇಳಿದಾಗ ಇವರು ಇಲ್ಲಿ ಕೂತಿದ್ದಾರೆ ಅವರಲ್ಲಿ ಕೂತಿದ್ದಾರೆ ಅಂತ ಹೇಳ್ಬೋದು. ಆದರೆ ಕಾರ್ಯಕಾರಣ ಅಂತ ಹೇಳಿದಾಗ ಮಣ್ಣು ಬೇರೆ ಈ ಮಡಿಕೆ ಬೇರೆ ಅಂತ ಹೇಳೋಕ್ಕಾಗುತ್ತೆ, ಹೇಳೋಕ್ಕಾಗಲ್ಲ. ಯಾಕಂದರೆ ಮಣ್ಣು ಅಂತ ಯಾವ್ದು ಹೇಳ್ತಾ ಇದ್ದೀವೋ ಅದೇ ಇವಾಗ ಮಡಿಕೆ ಕೂತಿದೆ, ಮಡಿಕೆಯಲ್ಲಿ ಆ ಮಣ್ಣು ಸೇರ್ಕೊಂಡೇ ಇದೆ. ಹಾಗಾಗಿ ಮಣ್ಣೆಲ್ಲ ಒಬ್ಬರು ತಗೊಂಡಿಪ್ಪ ಮಡಿಕೆ ಇನ್ನೊಬ್ಬರು ತಗೊಂಡು ಅಂತ ಹೇಳಿದ್ರೆ ಹಬ್ಬ ಆಗೋದೇ ಇಲ್ಲ, ಸಾಧ್ಯವಾಗಿಲ್ಲ. ಹಾಗಿದ್ದಕ್ಕೆ ಪರಮಾರ್ಥ ಅಂತ ಹೇಳಿದರು. ಇದೆಲ್ಲ ಬೇರೆ ಬೇರೆ ಅಂತ ಹೇಳಿದರೆ ನೀವು ಒಂದು ಮಾಡ್ಬೋದು, ನೀವು ನಿಮ್ಮ ಬಳೆ ಸರ ಎಲ್ಲ ನನಗೆ ಬಿಚ್ಕೊಟ್ಬಿಟ್ಟು ಹೋಗಿ ಬಂಗಾರ ಮಾತ್ರ ನೀವು ಇಟ್ಕೊಳ್ಳಿ ಬೇಕಾದ್ರೆ ಯಾವುದನ್ನು ಮಾಡ್ತಾರೆ, ಅದನ್ನು ಆಗೋದು ಆಗೋದು ಕೆಲಸ ಅದು. ಹಾಗಾಗಿ ಈ
ಕಾರ್ಯ ಅನ್ನೋದನ್ನ ಕಾರಣಕ್ಕಿಂತ ನಾವು ಬೇರೆ ಮಾಡಕ್ ಆಗೋದೇ ಇಲ್ಲ ಅಂತ ಯೋಗಿ ಕೂಡ ಅದನ್ನು ಹೇಳ್ತಾ ಇದ್ದಾರೆ. ದಿ ಎಫೆಕ್ಟ್ ಇಸ್ ನಾಟ್ ಡಿಫ್ರೆಂಟ್ ಫ್ರಮ್ ದಿ ಮೆಟೀರಿಯಲ್ ಕಾಸ್ ಆಸ್ ದಿ ಎಫೆಕ್ಟ್ ಇಸ್ ನೆವರ್ ಸೆಪರಬಲ್ ಫ್ರಮ್ ದಿ ಮೆಟೀರಿಯಲ್ ಕಾಸ್. ಅಗೇನ್ ಇಫ್ ಇಟ್ ವೇರ್ ಸೋ ಡಿಫರೆಂಟ್ ದೇರ್ ವುಡ್ ಬಿ ನೋ ಡಿಸ್ಟಿಂಕ್ಷನ್ ಬಿಟ್ವೀನ್ ದಿ ಮೆಟೀರಿಯಲ್ ಕಾಸ್ ಆ್ಯಂಡ್ ದಿ ಎಫಿಷಿಯಂಟ್ ಕಾಸ್. ಹಾಗಾಗಿ ಅದಕ್ಕೆ ಏನಾದರೂ ಒಂದು ವೇಳೆ ಅದು ಬೇರೆಯಾಗಿದ್ದರೆ ಅವಾಗ ಏನಾಗುತ್ತೆ, ದೇರ್ ವುಡ್ ಬಿ ನೋ ಡಿಸ್ಟಿಂಕ್ಷನ್ ಬಿಟ್ವೀನ್ ದಿ ಮೆಟೀರಿಯಲ್ ಕಾಸ್ ಆ್ಯಂಡ್ ದಿ ಎಫೆಕ್ಟಿವ್ ಕಾಸ್ ಎಫಿಷಿಯಂಟ್ ಕಾಸ್. ನೋಡಿ ಮೆಟೀರಿಯಲ್ ಕಾಸ್ ಅನ್ನೋದು ಯಾವ್ದು ಅಂತ ಹೇಳಿದ್ರೆ ಮೂಲ ಕಾರಣ ಅಂತ, ಉಪಾದಾನ ಕಾರಣ ಅಂತ. ಎಫಿಷಿಯಂಟ್ ಕಾಸ್ ಅನ್ನೋದು ಯಾವ್ದು ಅಂತ ಹೇಳಿದ್ರೆ ನಿಮಿತ್ತ ಕಾರಣ ಅಂತ ಹೇಳ್ತೀವಲ್ಲ, ಅದು ನಿಮಿತ್ತ ಕಾರಣ ಅನ್ನೋದು ಯಾವುದು ಅಂತ ಹೇಳಿದ್ರೆ ಒಂದು ಮಡಿಕೆಗೆ ಕುಂಬಾರ ಅನ್ನೋದನ್ನೇ ನಿಮಿತ್ತ ಕಾರಣ. ಯಾಕಂದರೆ ಅವನೇ ಮಾಡ್ತಾನೆ ಅಂತ. ಈ ಮೂಲ ಕಾರಣ ಅನ್ನೋದು ಯಾವುದು, ಮಣ್ಣು. ಹಾಗಾಗಿ ಮಣ್ಣಿಂದ ಒಂದು ವೇಳೆ ಬೇರೆ ರೀತಿ ಆಗೋದ್ರೆ ಇದು ಕೂಡ ಅವಾಗ ಏನಾಗುತ್ತೆ, ಈ ದೇರ್ ವಿ ನೋ ಡಿಸ್ಟಿಂಕ್ಷನ್ ಬಿಟ್ವೀನ್ ದಿ ಮೆಟೀರಿಯಲ್ ಕಾಸ್ ಅಂತ ಎಫಿಷಿಯಂಟ್ ಕಾಸ್ ಅಂತ ಆಗುತ್ತೆ. ಅದು ಯಾಕಂದರೆ ಈ ಕಾರಣದಿಂದ ಕಾರ್ಯ ಬೇರೆ ರೀತಿ ಆಗೋದ್ರೆ ಏನಾಗುತ್ತೆ ಅಂತಂದರೆ, ಈ ಎಫಿಷಿಯಂಟ್ ಕಾಸ್ ಅಂತ ಯಾವುದಿದೆಯೋ ಅದಕ್ಕೂ ಮೂಲ ಕಾರಣಕ್ಕೂ ಕೂಡ ಏನು ವ್ಯತ್ಯಾಸ ಇಲ್ಲ ಅಂತಲೇ ಹೇಳಬೇಕಾಗ್ಬಿಡುತ್ತೆ ಅದು. ಹಾಗಾಗಿ ದೇರ್ ಇಸ್ ನೋ ಡಿಫ್ರೆಂಟ್ ದೇರ್ ವಿ ನೋ ಡಿಫ್ರೆಂಟ್ ಡಿಸ್ಟಿಂಕ್ಷನ್ ಬಿಟ್ವೀನ್ ದಿ ಮೆಟೀರಿಯಲ್ ಕಾಸ್ ಅಂತ ಎಫಿಷಿಯಂಟ್ ಕಾಸ್. ದಿ ಆಲ್ಸೋ ಸಮವಾಯ ಇನ್ಹೆರೆನ್ಸ್ ಕೆನಾಟ್ ಎಕ್ಸ್ಪ್ಲೈನ್ ದಿ ರಿಲೇಷನ್ಶಿಪ್ ಆಸ್ ಇಟ್ ಈಸ್ ನಾಟ್ ಅಕ್ಸೆಪ್ಟಬಲ್. ಹಾಗಾಗಿ ಈ ಸಮವಾಯ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಒಂದು ವಸ್ತು ಜೊತೆಗೆ ಇದು ಬಂದ್ಬಿಟ್ಟಿದೆ ಅಂತ. ಇವಾಗ ನೋಡಿ, ಇವಾಗ ಬಟ್ಟೆ ಅಂತ ಹೇಳಿದಾಗ ಬಣ್ಣ ಅನ್ನೋದು ಬಟ್ಟೆ ನೂಲಿನ ಜೊತೆಗೆ ಆ ಬಣ್ಣವನ್ನು ಸೇರಿಸಿರ್ತಾರೆ, ಅದು ಸೇರಿಕೊಂಡೇ ಅದು ಒಂದಾಗ ಬಂದಿರ್ತದೆ ಅದು. ಆಮೇಲೆ ಈ ಮಣ್ಣಿನ ಒಂದು ಪಾತ್ರೆ ಅಂತ ಹೇಳಿದಾಗ ಈ ಮಣ್ಣಿನ ಜೊತೆಗೇ ಶೇಪ್ ಎಲ್ಲ ಕೂಡ ಸೇರ್ಕೊಂಡು ಬಂದ್ಬಿಟ್ಟಿರ್ತದೆ ಅದು. ಹಾಗಾಗಿ ಇದನ್ನು ಬೇರ್ಪಡಿಸೋಕೆ ಆಗೋದಿಲ್ಲ ಅಂತ ಆಗುತ್ತೆ. ಹಾಗಾಗಿ ಅವುಗಳನ್ನ ಕೂಡ ನಾವು ಬೇರೆ ಬೇರೆ ಅಂತ ಹೇಳಕ್ಕೆ ಬರೋದಿಲ್ಲ ಅಂತ ಆಗುತ್ತೆ. Otherwise, if different, in the case of ornaments made from gold, the weight would be doubled with the contingency of increase in the price. ಹಾಗಾಗಿ ಈ ಬಂಗಾರಕ್ಕಿಂತ ಬಂಗಾರದ ಒಂದು ವಸ್ತು ಬೇರೆ ಅಂತ ಹೇಳಿದಾಗ, ಓ ಹಾಗಾದರೆ ಬಂಗಾರವೂ ಇದೆ ಬಂಗಾರದ ವಸ್ತುವೂ ಇದೆ ಅಂತ ಹೇಳಿಬಿಟ್ಟು ಏನಾಗುತ್ತೆ, ಆದರೆ ಒಂದು ತೂಕ ಜಾಸ್ತಿ ಆಗಬೇಕಾಗಿತ್ತು. ಆದರೆ ಆ ಥರ ಏನು ನಾವು ನೋಡ್ತಾ ಇಲ್ಲ. ಇವು ಎರಡು ಗ್ರಾಮಿಂದ ಮಾಡಿದ್ದು ಒಂದು ಬಂಗಾರದ ಒಂದು ವಸ್ತು ಎರಡು ಗ್ರಾಮೇ ಇರುತ್ತೆ ಹೊರತು ಅದು ಬಂಗಾರದ ಒಂದು ತೂಕವನ್ನು ಸೇರಿಸ್ಕೊಂಡು ಬರೋದಿಲ್ಲ ವಸ್ತು ಅನ್ನೋದು. ಹಾಗಾಗಿ ವಸ್ತು ಅನ್ನೋದನ್ನು ನಾವು ಆ ಮೂಲ ಕಾರಣದಿಂದ ಬೇರೆ ಅಂತ ಹೇಳಕ್ಕೆ ಬರೋದಿಲ್ಲ. ಬೇರೆ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದರ ತೂಕ ಡಬಲ್ ಆಗಬೇಕಾಗಿತ್ತು, ಅದು ಇದೆ ಇದು ಇದೆ ಅಂತ ಎರಡು ಹೇಳಬೇಕಾಗತ್ತಲ್ವಾ, ಅವಾಗ ಇದರ ತೂಕ ಎರಡಾಗಿತ್ತು ಅಂತ ಹೇಳಬೇಕಾಗುತ್ತೆ. ಆ ಥರ ಎಲ್ಲೂ ನಾವು ನೋಡ್ತಾ ಇಲ್ಲ ಅಂತ. ಇಫ್ ದೇರ್ ಫೋರ್ ಇಟ್ ಇಸ್ ಸೆಟ್ ದಟ್ ವಿತ್ ದಿ ಚೇಂಜ್ ಆರ್ ಚೇಂಜ್ ಆಫ್ ಸ್ಟೇಟ್ ದೇರ್ ಇಸ್ ಚೇಂಜ್ ಆಫ್ ಇಂಟಿಟಿ ಆಲ್ಸೋ, ದೆನ್ ದಿ ಸೇಮ್ ಮೆನ್ ಇನ್ ಸ್ಟೇಷನರಿ ಅಂಡ್ ಮೂವಿಂಗ್ ಪೊಸಿಷನ್ಸ್ ವುಡ್ ಬಿ ಡಿಫ್ರೆಂಟ್ ಅಂತ. ಹಾಗಾಗಿ ಈ ಒಂದು ಅದರ ಒಂದು ಅವಸ್ಥೆ ಬೇರೆಯಿಂದ ಆ ವಸ್ತುವೇ ಬೇರೆ ಆಗಿದೆ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಅವಾಗಲೇ ಹೇಳಿದ್ರೆ ಕೂತಿದ್ದವನಿಗೊಬ್ಬ ನಿಂತಿದ್ದವನೊಬ್ಬ ಅಂತ ಆಗಿಬಿಡುತ್ತೆ. ಅವನೇ ನಿಂತಿದ್ದಾನೆ, ಇವಾಗ ಕೂತವನೇ ನಿಂತಿದ್ದಾನೆ ಅಂತ ಹೇಳಿದಾಗ ಕೂತವನೇ ಬೇರೆ ನಿಂತವನೇ ಬೇರೆ ಅಂತ ಆಗಿಬಿಡುತ್ತೆ. ಯಾಕಂದರೆ ಅವಸ್ಥೆ ಬಾಧ್ಯದಿಂದ ವಸ್ತು ಭೇದ ಅಂತ ಹೇಳಬೇಕಾಗುತ್ತೆ. ಹೇಳಿದ್ರೆ ಅಂತ ಒಂದು ಪಾಸಿಬಿಲಿಟಿ ತಗೊಂಡು ಆ ಪಾಸಿಬಿಲಿಟಿಗೆ ಜಾಗವೇ ಇಲ್ಲ ಇಲ್ಲಿ ಅಂತ ತೋರಿಸಿದ್ರು. ಹಾಗಾಗಿ ಕಾರಣಕ್ಕಿಂತ ಕಾರ್ಯ ಅನ್ನೋದು ಬೇರೆ ಅಲ್ವೇ ಇಲ್ಲ ಅನ್ನೋದನ್ನು ನಾವು ಚೆನ್ನಾಗಿ ಮನಸ್ಸಲ್ಲಿ ತಗೋಬೇಕು ಅನ್ನೋ ಕಾರಣದಿಂದ ಇದನ್ನು ಹೇಳಿದರು. ಇವಾಗ ದಿ ಚಾಂದೋಗ್ಯ ಶ್ರುತಿ 6.14 ಆನ್ ವಿಚ್ ದೀಸ್ ಕನ್ಸಿಡರೇಷನ್ಸ್ ಆರ್ ಬೇಸ್ಡ್ ಇಸ್ ಯಥಾ ಸೌಮ್ಯ ಏಕೇನ ವಿಪಿಂಡೇನ ಸರ್ವಂ ಮೃಣ್ಮಯಂ ವಿಜ್ಞಾತಂ ಸ್ಯಾತ್ ವಾಚಾರಂಭಣಂ ವಿಕಾರೋ ನಾಮಧೇಯಂ ಮೃತಿಕೆಯತ್ಯೇವ ಸತ್ಯಂ. ಇದನ್ನು ನಾವು ಅವಾಗಲೇ ನೋಡಿದ್ವಿ. ಜಸ್ಟ್ ಆಸ್ ಮೈ ಡಿಯರ್ ಬೈ ಒನ್ ಲಂಪ್ ಆಫ್ ಕ್ಲೇ ಎವ್ರಿಥಿಂಗ್ ಮೇಡ್ ಆಫ್ ಕ್ಲೇ ಮೇ ಬಿ ನೋನ್ ದಿ ಮಾಡಿಫಿಕೇಶನ್ ಈಸ್ ಓನ್ಲಿ ಎ ವರ್ಬಲ್ ಡಿಸ್ಟಿಂಕ್ಷನ್ ಎ ನೇಮ್ ದಿ ರಿಯಾಲಿಟಿ ಈಸ್ ಜಸ್ಟ್ ಕ್ಲೇ. ಇದಕ್ಕೆ ಏನು ಅರ್ಥ ಅಂತ ಹೇಳಿದ್ರೆ, ಈ ಮಣ್ಣಿಂದ ಉತ್ಪಾದನೆ ಮಾಡೋಕೆ ಮುಂಚೆ ಅವನು ಏನು ಮಾಡಿರ್ತಾನೆ ಅಂತ ಹೇಳಿದ್ರೆ, ಆ ಮಣ್ಣನ್ನು ಒಂದು ಉಂಡೆ ಮಾಡಿಟ್ಕೊಂಡಿರ್ತಾನೆ. ಇವಾಗ ಮಣ್ಣಿನ ಉಂಡೆ ಅಂತ ಒಂದು ಸ್ಥಿತಿ ಇರ್ತದೆ, ಅದು ನೋಡಿ ಮೊದಲು ಮಣ್ಣಿನ ರಾಶಿ ಬಂದಿರುತ್ತೆ. ಮಣ್ಣಿನ ರಾಶಿಯಿಂದ ಮಾಡ್ತಾನೆ, ಅದಕ್ಕೆ ಹದ ಮಾಡ್ಕೊಡ್ತಾನೆ, ನೀರೆಲ್ಲ ಸ್ವಲ್ಪ ಅದಕ್ಕೆ ಹಾಕೊಂಡು ಹದ ಮಾಡಿಕೊಂಡು ಒಂದು ದೊಡ್ಡ ಉಂಡೆ ಆಗಿಟ್ಕೊಂಡಿರ್ತಾನೆ. ಅದರಿಂದ ಸ್ವಲ್ಪ ತಗೊಂಡು ಅವನೇನು ಮಾಡ್ತಾನೆ, ಈ ವಸ್ತುಗಳನ್ನ ಮಾಡ್ತಾನೆ. ಇವಾಗ ಏನಾಯಿತು, ಈ ಮಣ್ಣಿನ ವಸ್ತು ಇದೆಯಲ್ಲ, ಮಣ್ಣಿನ ಉಂಡೆ ಇದೆಯಲ್ಲ, ಅವನು ಹದ ಮಾಡಿಟ್ಕೊಂಡಿರೋದು, ಅದು ಖಂಡಿತ ಮಣ್ಣಿಂದ ಆಗಿರ್ತಾನೆ ಖಂಡಿತ. ಹಾಗಾಗಿ ಅದನ್ನು ನಾವು ತಿಳ್ಕೊಂಡ್ಬಿಟ್ರೆ, ಕಾರಣ ಅನ್ನೋದು ಏನು ಅಂತ ತಿಳ್ಕೊಂಡ್ಬಿಟ್ರೆ ನಮಗೆ ಕಾರ್ಯ ಅಷ್ಟು ನಮಗೆ ಗೊತ್ತಾಗುತ್ತೆ ಅಂತಲೇ ಈ ವಾಕ್ಯದಲ್ಲಿ ಹೇಳ್ತಾ ಬರ್ತಾ ಇದ್ದಾರೆ. ಅದು ಹೇಗೆ ಅಂತ ನಾನು ಅದನ್ನೇ ಹೇಳಿದೆ. ಇವಾಗ ಆ ಶಂಕರಾಚಾರ್ಯರ ಒಂದು ಸಂದರ್ಭವನ್ನು ಕಲ್ಪಿಸಿದ್ರು ಅಂತ ಹೇಳ್ತಲ್ಲ, ಅಲ್ಲೂ ಕೂಡ ಇದೇ ಥರನೇ ಆಗಿದೆ. ಅವನು ಹೋಗುವಾಗ ಏನು ಮಾಡಿದ್ದಾನೆ, ಮಣ್ಣಿನ ರಾಶಿಯನ್ನು ನೋಡಿದ್ದಾನೆ, ಬರುವಾಗ ಈ ವಸ್ತುಗಳನ್ನು ನೋಡಿದ್ದಾನೆ. ಅವಾಗ ಏನಾಯಿತು, ಈ ಮಣ್ಣಿನ ರಾಶಿ ಅಥವಾ ಮಣ್ಣಿನ ಹೆಟ್ಟೆ ಅಂತ ಉಂಡೆ ಅಂತ ಇಟ್ಕೊಳ್ಳೋಣ, ಅದು ಮಣ್ಣಿಂದ ಮಾಡಲ್ಪಟ್ಟಿದೆ ಅಂತ ಗೊತ್ತಿರೋದ್ರಿಂದ ಈ ವಸ್ತುಗಳೆಲ್ಲ ಕೂಡ ಮಣ್ಣಿಂದ ಮಾಡಲ್ಪಟ್ಟಿದೆ ಅಂತ ನಮಗೆ ಗೊತ್ತಾಗುತ್ತೆ. ಒಂದೊಂದು ವಸ್ತುವನ್ನು ನಾವು ಪರೀಕ್ಷೆ ಮಾಡಿ ನೋಡಬೇಕಾದ ಅವಶ್ಯಕತೆ ಇಲ್ಲ, ಇದರಿಂದಲೇ ಬಂದಿದೆ ಅಂತ ಹೇಳೋದು ಗೊತ್ತಾಗುತ್ತೆ. ಕಾರಣ ಏನು ಅಂತ ಗೊತ್ತಾದರೆ ಕಾರ್ಯ ಗೊತ್ತಾಗುತ್ತೆ ನಮಗೆ ಅಂತ. ಹಾಗಾಗಿ ಕಾರಣಜ್ಞಾನದಿಂದ ಕಾರ್ಯಜ್ಞಾನ ನಮಗೆ ಬರುತ್ತೆ ಅಂತ. ಅದೇ ಇಲ್ಲಿ ಇರೋ ತತ್ವ. ಕಾರ್ಯ ಅನ್ನೋದು ನಾನಾತ್ವ ಇರುತ್ತೆ, ಕಾರಣ ಅನ್ನೋದು ಒಂದು ಮಾತ್ರ ಇರುತ್ತೆ. ಹಾಗಾಗಿ ಯಾವ ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನೂ ತಿಳ್ಕೊಂಡಾಗುತ್ತೋ ಆ ಒಂದನ್ನು ತಿಳ್ಕೊಂಡಿದ್ಯಾ ಅಂತಲೇ ಅಲ್ಲಿ ಪ್ರಶ್ನೆ ಬರುತ್ತೆ. ಅದಕ್ಕೆ ಉದಾಹರಣೆ ಕೊಡುವಾಗ ಏನು ಮಾಡ್ತಾ ಇದ್ದಾರೆ,
ಈ ಮಣ್ಣಿಂದ ಮಣ್ಣಿನ ಉತ್ಪಾದನೆಗಳು ಮತ್ತು ಬಂಗಾರದಿಂದ ಬಂಗಾರದ ಉತ್ಪಾದನೆಗಳು ಇದನ್ನೆಲ್ಲ ಉದಾಹರಣೆ ಕೊಡ್ತಾ ಇದ್ದಾರೆ. ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಮಣ್ಣು ಅಂತ ಒಂದಿನ ತಿಳ್ಕೊಂಡ್ರೆ ಮಾತ್ರ ನಮಗೆ ಸಾಕು, ಈ ಉತ್ಪಾದನೆಗಳೆಲ್ಲವೂ ಕೂಡ ನಮಗೆ ತಿಳಿಯಲ್ಪಟ್ಟಿದಾಗ ಆಯಿತು ಅಂತ ಗೊತ್ತಾಗುತ್ತೆ. ಹೀಗಾಗಿ ಗೋಲ್ಡ್ ಅನ್ನೋದು ಮಾತ್ರ ತಿಳ್ಕೊಂಡ್ರೆ ಸಾಕು, ಈ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಆಭರಣಗಳು ಇದೆಯೋ ಅವುಗಳೆಲ್ಲ ಕೂಡ ಗೋಲ್ಡ್ ಬಂಗಾರದ ಆಭರಣಗಳಿಂದ ನಮಗೆ ಪರಿಗಣನೆ ಆಗುತ್ತೆ. ಅಲ್ಲೆಲ್ಲಾಗೂ ಹೋಗಿ ನಾವು ಪರೀಕ್ಷೆ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಯಾಕಂದರೆ ಈ ಕಾರಣ ಅನ್ನೋದು ಯಾವ ಅಂತ ಗೊತ್ತಾಗ್ಬಿಟ್ಟಿದೆ ನಮಗೆ. ಇದರಿಂದ ಮಾಡಲ್ಪಟ್ಟಿದ್ದು ಅಂದರೆ ಅದು ಕೂಡ ಇದೇ ಇರಬೇಕು ಅಂತ ಗೊತ್ತಾಗ್ಬಿಡುತ್ತೆ ನಮಗೆ. ಇವಾಗ ನೋಡಿ ಈ ಇವಾಗ ಇದೇ ಈ ಸಂಕ್ರಾಂತಿಗೆ ನಾವು ಸಕ್ಕರೆ ಹಚ್ಚಿ ಮಾಡ್ತೀವಿ. ನಾವು ಸಕ್ಕರೆ ಹಚ್ಚಿ ಮಾಡೋಕ್ಕೆ ಮುಂಚೆ ನಮಗೆ ಒಂದು ಪಾಕ ಅಂತ ನಾವು ಮಾಡ್ಕೊಂಡಿರ್ತೀವಲ್ವಾ, ಈ ಪಾಕ ಅನ್ನೋದು ಯಾವುದರಿಂದ ಆಗಿದೆ? ಸಕ್ಕರೆಯಿಂದ ಆಗಿದೆ. ಖಂಡಿತ ಈ ಪಾಕದಿಂದಲೇ ಈ ಅಚ್ಚುಗಳೆಲ್ಲ ಮಾಡ್ತಾ ಇರೋದ್ರಿಂದ ಈ ಅಚ್ಚುಗಳು ಸಕ್ಕರೆಯಿಂದ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಪಾಕದ ಜ್ಞಾನದಿಂದ ಅಚ್ಚುಗಳ ಜ್ಞಾನ ಅಂತ ನಮಗೆ ಬರುತ್ತೆ ಅದು. ಅದೇ ಸಕ್ಕರೆ ಹೌದಲ್ವಾ, ಪಾಕದ ಜ್ಞಾನದಿಂದ ಅಚ್ಚುಗಳ ಜ್ಞಾನ ಅಂತ. ಹಾಗಾಗಿ ಈ ಇದೇ ಥರನೇ ಇಲ್ಲಿ ಕೂಡ ಕಾರಣ ಜ್ಞಾನದಿಂದ ಕಾರ್ಯಜ್ಞಾನ ಅಂತ ಹೇಳಿದ್ರು. ಇದು ಯಾತಕ್ಕೆ ಇದು ಹೇಳಬೇಕಾಗಿತ್ತು ಹೇಳಿದ್ರೆ ಕಾರ್ಯ ಅನ್ನೋದು ನಾನಾತ್ವ ಇನ್ಫಿನೈಟ್ ಆಗಿದೆ, ಎಣಿಸಕ್ಕೆ ಆಗೋದಿಲ್ಲ ಅದನ್ನು. ಆದರೆ ಕಾರಣ ಅನ್ನೋದು ಒಂದೇನೆ. ಹಾಗಾದರೆ ಒಂದನ್ನು ತಿಳ್ಕೊಂಡ್ರೆ ನನಗೆ ಎಲ್ಲವನ್ನು ತಿಳ್ಕೊಂಡಾಗತ್ತೆ. ಇದಕ್ಕೆ ನಮಗೆ ಇನ್ನೂ ಸ್ವಲ್ಪ ಈ ಪುರಾಣದ ಕಥೆ ಒಂದು ನಮಗೆ ನಾಪಕ ಬಂದು ಅದನ್ನು ಹೇಳಬೇಕು ಅಂತ ಹೇಳಿದ್ರೆ ಇದನ್ನು ಮನಸ್ಸಿಗೆ ತಗೊಳ್ಳೋದಕ್ಕೆ ನಮಗೆ ಎಲ್ಲರಿಗೂ ಗೊತ್ತಿರುತ್ತೆ, ಗಣಪತಿಗೂ ಸುಬ್ರಹ್ಮಣ್ಯನಿಗೂ ಒಂದು ಜಗಳ ಬಂದಿರುತ್ತೆ ಗೊತ್ತಿರುತ್ತೆ ಅಲ್ವಾ, ಒಂದು ಹಣ್ಣಿನ ವಿಷಯದಲ್ಲಿ ಜಗಳ ಬಂದಿರುತ್ತೆ ಅಂತ. ಹಣ್ಣು ಕೊಡ್ತಾರೆ, ಹಣ್ಣು ತಗೊಂಡಿರ್ತಿರ್ತಾರೆ ಯಾರೋ ಒಬ್ಬರು, ಕೊಡಕ್ಕೆ ಒಂದು ತುಂಬ ಒಂದು ಅಪರೂಪವಾದ ಹಣ್ಣು ಅಂತ. ಅದನ್ನು ಯಾರಿಗೆ ಕೊಡಬೇಕು ಅಂತ ನೋಡಿದಾಗ ಒಂದು ಜಗಳ ಬರುತ್ತೆ, ನನಗೆ ನಿನಗೆ ಅಂತ ಜಗಳ ಬರುತ್ತೆ. ಆವಾಗ ಅವ್ರು ಹೇಳ್ತಾರೆ ನೋಡು, ಯಾರು ಈ ಪ್ರಪಂಚವನ್ನೆಲ್ಲ ಮೊದಲಿಗೆ ಸುಟ್ಕೊಂಡು ಬರ್ತಾರೋ ಅವ್ರಿಗೆ ಇದನ್ನು ಕೊಡೋಣ ಅಂತ ಹೇಳ್ತಾರೆ. ಆವಾಗ ಸುಬ್ರಹ್ಮಣ್ಯ ತಕ್ಷಣ ಏನು ಮಾಡ್ತಾನೆ, ಅವನ ಒಂದು ನವಿಲ ವಾಹನದ ಹತ್ಕೊಂಡು ಫಾಸ್ಟ್ ಆಗಿ ಹೋಗ್ತಾನೆ ಎಲ್ಲ ಕಡೆಯಿಂದ ಹೋಗೋಕ್ಕೆ. ಆದರೆ ಗಣಪತಿಗೆ ಪಾಪ ಆದರೆ ಹೋಗೋಕ್ಕಾಗಲ್ಲ, ಯಾಕಂದರೆ ಆಕಾರವೇ ಸ್ವಲ್ಪ ದೊಡ್ಡದು, ಆಮೇಲೆ ಅವನದು ಈ ಇಲಿ ಅನ್ನೋದು ತುಂಬ ಚಿಕ್ಕದಾಗಿರುತ್ತೆ. ಅವನು ಯೋಚನೆ ಮಾಡ್ತಾನೆ ನೋಡು, ಪ್ರಪಂಚಕ್ಕೆಲ್ಲ ನಮಗೆ ತಂದೆ ತಾಯಿಗಳು ಮಾತಾಜ ಪಾರ್ವತಿ ದೇವಿ ಪಿತಾದೇವ ಮಹೇಶ್ವರ ಇಲ್ಲೇ ಕೂತಿದ್ದಾರೆ, ಅವರು ಅವ್ರನ್ನ ಪ್ರದರ್ಶನೆ ಬಂದರೆ ಸಾಕು, ನಾವು ಪ್ರಪಂಚವನ್ನೆಲ್ಲ ಪ್ರದರ್ಶನೆ ಮಾಡಿದಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಅದನ್ನು ಮಾಡಿಬಿಡ್ತಾನೆ. ಹಾಗಾಗಿ ಈ ಯಾತಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ ಮೂಲ ಕಾರಣ ಇದನ್ನು ನಾವು ತಿಳ್ಕೊಂಡ್ಬಿಟ್ರೆ ಎಲ್ಲವನ್ನೂ ತಿಳಿದಕ್ಕಾಯಿತು ಅಂತ, ಇವನು ಪ್ರದರ್ಶನೆ ಬಂದರೆ ಎಲ್ಲವನ್ನೂ ಪ್ರದರ್ಶನೆ ಬಂದ ಆಯಿತು ಅಂತ. ಈ ಒಂದು ತತ್ವವನ್ನೇ ಇಟ್ಕೊಂಡು ನಮಗೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಇದರಲ್ಲಿ. ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪ್ರದರ್ಶನೆ ಮಾಡ್ತೀವಲ್ಲ, ಗರ್ಭಗುಡಿಯಿಂದ ನಾವು ಪ್ರದರ್ಶನೆ ಮಾಡ್ತೀವಿ, ಅವು ಮಾಡುವಾಗ ಕೂಡ ನಾವು ಇಡೀ ಪ್ರಪಂಚವನ್ನೇ ನಾವು ಪ್ರದಕ್ಷಿಣೆ ಮಾಡಿದಂಗೆ ಆಯಿತು. ಪ್ರದಕ್ಷಿಣ ಅಂತ ಹೇಳಿದ್ರೆ ಅರ್ಥ ಕೂಡ ಏನು ಬರುತ್ತೆ ಅಂತ ಹೇಳಿದ್ರೆ ಆ ದಕ್ಷಿಣ ಈಕ್ಷಣ ಅಂತ ಬರ್ತಲ್ಲ, ನೋಡುವುದು ಚೆನ್ನಾಗಿ ನೋಡುವುದು ಅಂತ ಅರ್ಥ ಅದಕ್ಕೆ. ಹಾಗಾಗಿ ಆವಾಗ ನಾವೇನನ್ನು ಚೆನ್ನಾಗಿ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಸ್ವರೂಪವನ್ನು ಚೆನ್ನಾಗಿ ನೋಡೋಕ್ಕೆ ನಮಗೆ ಅದೊಂದು ದಾರಿ ಕೊಡ್ತಾ ಇದೆ ನಮಗೆ. ಹಾಗಾಗಿ ಆ ಒಂದು ಒಂದು ಸಾಮಾನ್ಯವಾದ ಒಂದು ಪ್ರಾಕ್ಟೀಸ್ ನಮಗೆ ಇದೆಯಲ್ಲ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಾಡೋದು, ಅದರಲ್ಲಿ ಕೂಡ ಎಷ್ಟೊಂದು ದೊಡ್ಡ ತತ್ವ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಯಾವ ಒಂದನ್ನು ನೋಡಿದ್ರೆ ಎಲ್ಲವನ್ನೂ ನೋಡಿದಂಗೆ ಆಯಿತೋ ಅಂತ ಬರ್ತೇವೆ, ಅದೇ ಥರ ಯಾವ ಒಂದನ್ನು ತಿಳ್ಕೊಂಡ್ರೆ ಎಲ್ಲವನ್ನೂ ತಿಳಿದಂಗೆ ಆಯಿತೋ ಅಂತ ಬರ್ತೇವೆ. ಅದನ್ನೇನೆ ನಾವು ಇಲ್ಲಿ ಈ ಮಂತ್ರದಲ್ಲಿ ಅವರು ಹೇಳಿ ತೋರಿಸಿದ್ದಾರೆ. ದಿ ಶ್ರುತಿ ಕ್ಲಿಯರ್ಲಿ ಪಾಯಿಂಟ್ಸ್ ಔಟ್ ದಟ್ ದಿ ಪಾರ್ಲಾನ್ಸ್ ಪರ್ಟೇನಿಂಗ್ ಟು ದಿ ಕಾಸ್ ಅಂಡ್ ದಿ ಎಫೆಕ್ಟ್ ಈಸ್ ಮಿಯರ್ಲಿ ಎ ಮ್ಯಾಟರ್ ಆಫ್ ಬರ್ಡ್ಸ್. ಹಾಗಾಗಿ ಈ ವ್ಯವಹಾರ ಅಂತ ಒಂದು ಇದೆಯಲ್ಲ, ವಸ್ತುಗಳಿಗೆ ಒಂದು ಹೆಸರು ಕೊಡೋ ವ್ಯವಹಾರ ಅಂತ ಇದೆಯಲ್ಲ, ಅದು ವ್ಯವಹಾರದಲ್ಲಿ ಮಾತ್ರ ಇರುತ್ತೆ ಹೊರತು ಅದು ಬರೀ ಶಬ್ದಗಳೇ ಇರುತ್ತೆ ಹೊರತು ಆ ಶಬ್ದಗಳಿಗಿಂತ ಬೇರೆಯಾಗಿ ಯಾವುದೂ ಇಲ್ಲವೇ ಇಲ್ಲ ಅಂತ. ಇವಾಗ ನೋಡಿ, ಬಂಗಾರದಲ್ಲಿ ನಾವು ಬೇರೆ ಬೇರೆ ವಸ್ತುಗಳೆಲ್ಲ ಮಾಡಿ ಇಟ್ಕೊಂಡಿರ್ತೀವಿ, ಅದಕ್ಕೆ ಒಂದೊಂದು ಹೆಸರುಗಳೆಲ್ಲ ಕೊಡ್ತೀವಿ ನಾವು. ಇವಾಗ ಅದನ್ನೆಲ್ಲ ಕರಗಿಸಿ ಒಂದು ಒಂದು ಉಂಡೆ ಮಾಡಿಬಿಡ್ತಾನೆ ಅಂತ ಇಟ್ಕೊಳ್ಳೋಣ, ಅವಾಗ ಏನು ಹೇಳ್ತೀವಿ ನಾವು ಹೆಸರುಗಳೆಲ್ಲ ಹೇಳಕ್ಕೆ ಬರೋದೇ ಇಲ್ಲ. ಹಾಗಾಗಿ ಏನಾಯಿತು, ಈ ಹೆಸರುಗಳೆಲ್ಲ ಸುಮ್ಮನೆ ಹೆಸರುಗಳಾಗೇ ಇರ್ತೇವೆ ಹೊರತು ಇರೋದು ಈಗ ಒಂದು ವಸ್ತುವೇ. ಈ ಒಂದು ವಸ್ತುವಿಗೆ ನಾವು ಇಷ್ಟೊಂದು ಹೆಸರುಗಳು ಕೊಟ್ಟು ನಾವು ಆ ವ್ಯವಹಾರಗಳೆಲ್ಲ ಮಾಡ್ತಾ ಇದ್ವಿ, ಆದರೆ ವಸ್ತು ಮಾತ್ರ ಇರೋದು ಒಂದೇನೆ ಅಂತ ನಮಗೆ ಮನಸ್ಸಿಗೆ ಬರ್ತೇ ಇದೆ. ಅದನ್ನೇ ಅವರು ಇಲ್ಲಿ ಹೇಳಿದ್ರು. ದಿ ಶ್ರುತಿ ಕ್ಲಿಯರ್ಲಿ ಪಾಯಿಂಟ್ಸ್ ಔಟ್ ದಟ್ ದಿ ಪಾರ್ಲಾನ್ಸ್ ಪರ್ಟೇನಿಂಗ್ ಟು ದಿ ಕಾಸ್ ಅಂಡ್ ದಿ ಎಫೆಕ್ಟ್ ಈಸ್ ಮಿಯರ್ಲಿ ಎ ಮ್ಯಾಟರ್ ಆಫ್ ಬರ್ಡ್ಸ್ ಅಂತ. ಹಾಗಾಗಿ ಲೋಕದಲ್ಲಿ ನಾವು ಮಾಡ್ತಾ ಇರೋ ವ್ಯವಹಾರಗಳೆಲ್ಲವೂ ಕೂಡ ಬರೀ ಶಬ್ದಗಳು, ಶಬ್ದಗಳು ಅಂದರೆ ಏನು, ಬರೀ ಗಲಾಟೆ ಅಷ್ಟೇ. ಗಲಾಟೆ ಅನ್ನೋದು ನಿಂತ ಹೋದರೆ ಬರೀ ಶಾಂತ ಮಾತ್ರ, ಶಾಂತಿ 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 ಅಂತ ಹೇಳ್ತೀವಲ್ಲ, ಆ ಶಾಂತತೆ ಮಾತ್ರ ಇರುತ್ತೆ. ಅದಕ್ಕೆ ಶಂಕರ ಇವರು ನಮ್ಮ ರಾಮಕೃಷ್ಣ ಪರಮಹಂಸರು ಇದಕ್ಕೆ ತುಂಬ ಚೆನ್ನಾಗಿ ಅವರು ಉದಾಹರಣೆ ಎಲ್ಲ ತುಂಬ ಲೋಕದ ಉದಾಹರಣೆ ಕೊಡ್ತಾರಲ್ಲ ಅವರು, ಅದಕ್ಕೆ ಅವ್ರು ಹೇಳ್ತಾರೆ ನೋಡು, ನೀನು ಪೂರಿ ಮಾಡಿ ಎಣ್ಣೆಲಿ ಹಾಕಿದಾಗ ಚೂಯಿ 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 ಅಂತ ಬಂದ್ಬಿಟ್ಟು ಎಷ್ಟೋ ಗಲಾಟೆ ಮಾಡ್ತಾ ಇರುತ್ತೆ, ಅದು ಚೆನ್ನಾಗಿ ಬೆಂದ ಮೇಲೆ ಏನಾಗುತ್ತೆ ಎಲ್ಲ ಶಾಂತ ಹೋಗ್ಬಿಡುತ್ತೆ ಅದು ಅಂತ. ಅದಕ್ಕೆ ಬೇರೆಯವರೆಗೂ ಕಷ್ಟಗಳಿಗೆ ಗಲಾಟೆ ಎಲ್ಲ ಇರುತ್ತೆ, ಬೆಂದ ಮೇಲೆ ನಮಗೆ ಎಲ್ಲ ಶಾಂತ ಹೋಗುತ್ತೆ ಅಂತ. ಇಲ್ಲೂ ಕೂಡ ಅದೇ ಥರನೇ ಪರಿಪಾಕ, ನಮಗೆ ಮನಸ್ಸಿಗೆ ಬುದ್ಧಿಗೆ ಒಂದು ಪರಿಪಾಕ ಬರೋ ತನಕನೇ ನಮಗೆ ಈ ಶಬ್ದಗಳೆಲ್ಲ ಬೇಕಾಗುತ್ತೆ. ಪರಿಪಾಕ ಬಂದ ಮೇಲೆ ಶಬ್ದಗಳೇನೋ ಬೇಕಾಗಲ್ಲ ಅಂತ ಅದನ್ನೇ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಮೌನ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೆಲ್ಲ ಕೂಡ ಅರ್ಥ ಅಲ್ಲಿ ತಕ್ಕ ಹೋಗುತ್ತೆ, ಮೌನ ವ್ರತ ಅಂತಲೇ ಮಾಡ್ತಾರಲ್ಲ ಅದಕ್ಕೆ ಅರ್ಥ ಅದಕ್ಕೆ ತಕ್ಕ ಹೋಗುತ್ತೆ. ರಮಣ ಮಹರ್ಷಿಗಳ ಹತ್ರ ಅವ್ರಿಗೆ ಅವ್ರ ಹತ್ರ ಹೇಳಿದ ಕೂಡ ಅವರು ಒಬ್ರು ಒಂದು ಸತಿ ಹೇಳಿದರು ನೋಡು, ಮೌನ ಅಂತ ಹೇಳಿದ್ರೆ ಮನಸ್ಸಲ್ಲಿ ಏನೇನೋ ಮಾತಾಡ್ಕೊಂಡಿರೋದು ಅದು ಅದೆಲ್ಲ ಮೌನ ಅಲ್ಲ,
ಅಲ್ಲೂ ಕೂಡ ನಿಲ್ಲಿಸ್ಬೇಕು ನೀನು. ಈ ಶಬ್ದಗಳೆಲ್ಲ ಬರೋದನ್ನ ಗಲಾಟೆ ಮಾಡಿದ್ರೆ, ಮನಸ್ಸಲ್ಲಿ ಗಲಾಟೆ ಬಾಯಿದ ಗಲಾಟೆ ಮಾಡಿದ್ರೆ ನಿಲ್ಲಿಸಿದ್ಯಾ, ಅದಕ್ಕೆ ಈ ಮೌನ ಅಂತ ಹೆಸರು ಕೊಡ್ತಾ ಇದೆಯಾ. ಆದರೆ ವಾಸ್ತವವಾದ ಮೌನ ಯಾವ ಅಂತ ಹೇಳಿದ್ರೆ ಮನಸ್ಸಲ್ಲಿ ಕೂಡ ಆ ಗಲಾಟೆಗಳೆಲ್ಲ ನಿಲ್ಲಬೇಕು, ಅದೇ ಸರಿಯಾದ ಮೌನ ಅಂತ ಹೇಳ್ತಾರೆ. ಹಾಗಾಗಿ ಗಲಾಟೆಗಳು ಅಂದರೆ ಏನು? ಶಬ್ದಗಳು. ಶಬ್ದಗಳು ಅಂದರೆ ಏನು? ಅವರು ಈ ಥರ ಮಾಡಿದ್ರು ಅಥವಾ ಈ ವಸ್ತು ಹೀಗಿದೆ ಅಂತ ತಗೋಬೋದಾಗಿತ್ತು ನಾವು ಅಂತೇಳಿ ಹೇಳೋದೆಲ್ಲ ಕೂಡ ವಾಸ್ತವ. ನಾವು ಈ ವೇದಾಂತದ ಹಿನ್ನೆಲೆ ನೋಡಿದ್ರೆ ಬರೀ ಇಲ್ಲದೇ ಇರುವ ವಸ್ತುಗಳಿಗೆಲ್ಲ ನಾವು ಸುಮ್ಮನೆ ಶಬ್ದಗಳಿಗೆ ಕೊಟ್ಕೊಂಡು ಗಲಾಟೆ ಮಾಡ್ತಾ ಇರ್ತೀವಿ ಅಂತ ಆಯ್ತಾರೆ ಅಲ್ವಾ? ಇಲ್ಲದೇ ಇರುವ ವಸ್ತುಗಳಿಗೆ ನಾವು ಗಲಾಟೆ ಮಾಡ್ತೀವಿ ಅಂತ. ಆದರೆ ವಸ್ತು ಯಾವುದು ಒಂದಿದೆ? ಇವಾಗ ಯಾರಾದರೂ ಬರೀ ಮಣ್ಣಿಗೆ ಇದು ದುಡ್ಡು ಕೊಟ್ಟಿದ್ರೆ ಅದಕ್ಕೆ ಕೊಡ್ತಾರಾ? ಕೊಡಲ್ಲ. ಆದರೆ ಮಣ್ಣಿನ ಒಂದು ಆಕಾರ ಒಂದು ಮಾಡಿಕೊಟ್ಟು ಅದಕ್ಕೆ ಪೇಂಟ್ ಎಲ್ಲ ಮಾಡಿ ಅದಕ್ಕೆ ಏನಾದರೂ ಮಾಡಿಕೊಟ್ಟಾಗ ದುಡ್ಡು ಕೊಡ್ತಾರೆ ಅದಕ್ಕೆ. ಆದರೆ ಲೋಕದಲ್ಲಿ ಏನಿದೆ ಅಂತ ಹೇಳಿದ್ರೆ, ಲೋಕ ಯಾವುದಕ್ಕೆ ಬೆಲೆ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಈ ನೇಮ್ಸ್ ಆ್ಯಂಡ್ ಫಾರ್ಮ್ಸ್ಗೆ ಬೆಲೆ ಕೊಡ್ತಾ ಇದೆ, ವಸ್ತುಗೆ ಬೆಲೆ ಕೊಡ್ತಾ ಇಲ್ಲ. ಹಾಗಾಗಿ ತತ್ವ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ನೇಮ್ಸ್ ಆ್ಯಂಡ್ ಫಾರ್ಮ್ಸ್ಗೆ ನೀನು ಬೆಲೆ ಕೊಡ್ತಾ ಇದೆಯಲ್ಲ, ಅದು ಮೂರ್ಖತನ. ಅದು ಅದನ್ನು ಬಿಟ್ಟು ನೀನು ತತ್ವ ಏನು ಅಂತ ಹುಡುಕಿ ಇದನ್ನು ನೀನು ಪಡ್ಕೋ ಅಂತ ಹೇಳಿದಾಗ, ಇದನ್ನು ಪಡ್ಕೊಳ್ಳೋಕೆ ನೀನೇನು ಬೆಲೆ ಕೊಡಬೇಕಾಗಿಲ್ಲ, ನಿನ್ನ ಸ್ವರೂಪವೇ ಅದಾಗಿರೋದ್ರಿಂದ ನಿನಗೆ ಫ್ರೀಯಾಗಿ ಸಿಕ್ಕಿದೆ ಇದು ಅಂತ ಹೇಳಿಬಿಟ್ಟು ಆ ಥರ ಒಂದು ತೋರಿಸ್ಕೊಡ್ತೇನೆ ನಿಮಗೆ. ಈಗ ಅವರು ಒಂದು ಶ್ರುತಿಯಿಂದನೇ ಒಂದು ಮತ್ತೆ ಇನ್ನೊಂದು ವಾಕ್ಯ ಅಲ್ಲಿಂದ ತೋರಿಸ್ತಾ ಇದ್ದಾರೆ. ಅಪಾಗಾತ್ ಅಗ್ನೇರ್ ಅಗ್ನಿತ್ವಂ ವಾಚಾರಂಭಣಂ ವಿಕಾರೋ ನಾಮಧೇಯಂ ಕೀಣಿ ರೂಪಾಣಿ ಇತ್ಯೇವ ಸತ್ಯಂ. ದಟ್ ವೆನ್ ಎನ್ ಎಫೆಕ್ಟ್ ಸಚ್ ಎಸ್ ಅಗ್ನಿ ಎ ಪ್ರಾಡಕ್ಟ್ ಆಫ್ ತ್ರಿವೃತ್ಕರಣ ಈಸ್ ಅನಲೈಸ್ಡ್ ಓನ್ಲಿ ದ ಇಂಗ್ರೀಡಿಯಂಟ್ಸ್ ವಿಚ್ ಟುಗೆದರ್ ಫಾರ್ಮ್ ದಿ ಮೆಟೀರಿಯಲ್ ಕಾಸ್ ಆಫ್ ದಿ ಅಗ್ನಿ ಆರ್ ಸೀನ್ ಅಂಡ್ ನಥಿಂಗ್ ಲೈಕ್ ಎ ನ್ಯೂ ಎಂಟಿಟಿ ವಿತ್ ನ್ಯೂ ಪ್ರಾಪರ್ಟೀಸ್ ಲೈಕ್ ಅಗ್ನಿತ್ವ ಎಟ್ಸೆಟ್ರಾ ಇಸ್ ಟು ಬಿ ಫೌಂಡ್. ಹಾಗಾಗಿ ನೋಡಿ, ಈ ಅಗ್ನಿ ಅಂತ ಹೇಳ್ತೀವಲ್ಲ, ಇದನ್ನು ಇದು ಮೂರು ವಸ್ತುಗಳಿಂದ ಆಗಿದೆ ಅಂತ ನಮಗೆ ಶ್ರುತಿ ಹೇಳ್ಕೊಡುತ್ತೆ. ಏನೇನು ವಸ್ತು ಅಂತ ಹೇಳಿದ್ರೆ, ಮೂರು ಭೂತಗಳು. ಭೂತಗಳು ಅಂದರೆ ಪಂಚಭೂತಗಳಿಂದ ಆಗಿರೋದು. ಅಲ್ಲಿ ಈ ಉಪನಿಷತ್ ಮಾತ್ರ ಏನು ಮಾಡಿದ್ದಾರೆ, ಪಂಚಭೂತಗಳು ಅಂತ ಹೇಳಿದ್ರೆ ಮೂರು ಭೂತಗಳು ಮಾತ್ರ ಹೇಳಿದ್ದಾರೆ. ಆದರೆ ಶಂಕರಾಚಾರ್ಯರು ತೋರಿಸಿದ್ದಾರೆ ಬಾಕಿ ಎರಡನ್ನು ಸೇರಿಸ್ಕೋಬೇಕು ಇದಕ್ಕೆ ಅಂತ. ಆಕಾಶ, ವಾಯು, ಅಗ್ನಿ, ಜಲ ಮತ್ತು ಪೃಥ್ವಿ ಅಂತ ಇದೆಯಲ್ಲ, ಇದರಲ್ಲಿ ಈ ಉಪನಿಷತ್ ಏನು ಮಾಡ್ತು ಅಂತ ಹೇಳಿದ್ರೆ, ಚಾಂದೋಗ್ಯ ಅನ್ನೋದು ಆಕಾಶ ವಾಯುವನ್ನು ಬಿಟ್ಬಿಟ್ಟು ಹೇಳದೆ ಬಿಟ್ಬಿಡ್ತು, ಬಾಕಿ ಮೂರನ್ನ ಹೇಳ್ತು. ಹಾಗಾಗಿ ಅಗ್ನಿ, ಜಲ ಮತ್ತು ಪೃಥ್ವಿ ಅಂತ ಮೂರಿದೆಯಲ್ಲ, ಈ ಮೂರು ಕೂಡ ಬೇಸಿಕ್ ಎಲಿಮೆಂಟ್ಸ್. ಈ ಮೂರು ಎಲಿಮೆಂಟ್ಸು ಸೇರಿಕೊಂಡೇ ಲೋಕದಲ್ಲಿ ಎಲ್ಲ ವಸ್ತುಗಳು ಆಗಿದೆ. ಪಂಚಭೂತಗಳಿಂದಲೇ ಎಲ್ಲ ವಸ್ತುಗಳು ಆಗಿದೆ ಅನ್ನೋ ಹೇಳ್ತಾರೆ. ಪಂಚಭೌತಿಕ ವಸ್ತುಗಳು, ಪಂಚಭೂತಗಳಿಂದ ಪಂಚಭೌತಿಕಗಳ ವಸ್ತುಗಳು. ಹಾಗಾಗಿ ಭೂತಗಳಿಂದ ಭೌತಿಕ ಪ್ರಪಂಚ ಅಂತ ಸೃಷ್ಟಿಯಾಗಿದೆಯಲ್ಲ, ಅದೇ ಥರ ಈ ಮೂರು ಭೂತಗಳಿಂದಲೇ ಎಲ್ಲವೂ ಸೃಷ್ಟಿಯಾಗಿದೆ ಅಂತಾಯಿತು. ಅವಾಗ ಈ ಅಗ್ನಿ ಅಂತ ಒಂದು ಹೇಳ್ತೀವಲ್ಲ, ಯಾವುದು ಲೋಕದಲ್ಲಿ ನೋಡ್ತಾ ಇರೋ ಅಗ್ನಿ ಅನ್ನೋದು, ಅದರಲ್ಲಿ ಕೂಡ ಈ ಮೂರು ಭೂತಗಳು ಸೇರಿಕೊಂಡಿದೆ ಅದರಲ್ಲಿ ಅಂತ. ಹಾಗಾಗಿ ಯಾವುದು ಅಗ್ನಿ, ಜಲ ಮತ್ತು ಪೃಥ್ವಿ ಮೂರು ಇದೆ ಅದರಲ್ಲಿ ಅಂತ. ಈ ಅಗ್ನಿಗೆ ನಾವು ನೋಡ್ತೀವಿ ಕಲರ್ ನೋಡ್ತೀವಲ್ಲ, ಆ ಕಲರ್ ಬಂದುಬಿಟ್ಟು ಕೆಂಪು ಮಾತ್ರ ಇರಲ್ಲ ಅದರಲ್ಲಿ, ಅದರಲ್ಲಿ ಕಪ್ಪು ಇರುತ್ತೆ, ಸ್ವಲ್ಪ ಬಿಳುಪು ಇರುತ್ತೆ, ಕೆಂಪು ಇರುತ್ತೆ ಅದು. ಅವಾಗ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಕಪ್ಪು ಅನ್ನೋದು ಭೂಮಿಗೆ ಸೇರಿದ್ದು, ಯಾವುದು ಅರ್ಥ ಇದು ಭೂಮಿ ಅಂತ ಒಂದು ಭೂತ ಇದೆಯಲ್ಲ ಅದಕ್ಕೆ ಸೇರಿದ್ದು, ಜಲಕ್ಕೆ ಸೇರಿದ್ದು ಬಿಳುಪು ಅಂತ ಇರೋದು ಶುಕ್ಲ ಅಂತ ಅದು, ಆಮೇಲೆ ಅಗ್ನಿಗೆ ಸೇರಿದ್ದು ಕೆಂಪು ಅನ್ನೋದು. ಹೀಗೆ ಈ ಮೂರು ಸೇರಿಕೊಂಡೇ ಈ ಅಗ್ನಿಯಲ್ಲೂ ಕೂಡ ಇರುತ್ತೆ. ಹಾಗಾಗಿ ಈ ಮೂರು ಭೂತಗಳನ್ನು ನಾವು ಅಗ್ನಿಯಿಂದ ಬೇರ್ಪಡಿಸಿ ನಮಗೆ ಕೈಯಿಂದ ಬೇರ್ಪಡಿಸಕ್ಕೆ ಆಗದೇ ಇರ್ಬೋದು, ಆದರೆ ತಾತ್ವಿಕವಾಗಿ ಮಾನಸಿಕವಾಗಿ ನಾವು ಬೇರ್ಪಡಿಸಿ ನೋಡಿಕೊಂಡಾಗ ಅಗ್ನಿ ಅನ್ನೋದು ಬೇರೆಯಾಗಿ ಒಂದು ವಸ್ತುವಾಗಿ ಉಳಿಯೋದೇ ಇಲ್ಲ, ಯಾಕಂದರೆ ಈ ಮೂರು ಭೂತಗಳು ಸೇರಿಕೊಂಡಾಗೆ ಅದಕ್ಕೆ ಬರುತ್ತೆ ಅಂತ ಆಗುತ್ತೆ. ಹೀಗೆ ನೋಡಿ, ಬಟ್ಟೆ ಅಂತ ತಗೊಂಡ್ಮೇಲೆ ಈ ಬಟ್ಟೆ ಅನ್ನೋದು ಖಂಡಿತ ಬೇಕಾದಷ್ಟು ದಾರಗಳಲ್ಲಿ ಸೇರಿಕೊಂಡಿದ್ದು. ಒಂದೊಂದು ದಾರವಾಗ ನಾವು ಬಿಡಿಸಿ ಬಿಡಿಸಿ ನೋಡಿದ್ಮೇಲೆ ಬಟ್ಟೆ ಅಂತ ಉಳಿಯುತ್ತೆ ನಮಗೆ, ಕೊನೆಯಲ್ಲಿ ಏನು ಉಳಿಯೋದೇ ಇಲ್ಲ. ಹಾಗಾಗಿ ಬಟ್ಟೆ ಅನ್ನೋದು ಇರೋದು ಈ ಬಟ್ಟೆ ನೂಲುಗಳೆಲ್ಲ ಸೇರಿಕೊಂಡಾಗ, ನೂಲುಗಳೆಲ್ಲ ಬಿಡಿಸಿ ಬಿಡಿಸಿ ನೋಡಿದಾಗ ಬಟ್ಟೆ ಅನ್ನೋದು ಇರೋದೇ ಇಲ್ಲ ಅಂತ ಆಗುತ್ತಲ್ಲ. ಅದೇ ಥರನೇ ಇಲ್ಲೂ ಕೂಡ ಈ ಅಗ್ನಿ ಅಂತ ಹೇಳ್ತೀವಲ್ಲ, ಅದು ಈ ಮೂರು ಭೂತಗಳು ಸೇರಿಕೊಂಡಿರೋದು. ಈ ಮೂರು ಭೂತಗಳನ್ನ ನಾವು ಬೇರ್ಪಡಿಸಿ ನೋಡಿದಾಗ ನಮಗೆ ಅಗ್ನಿ ಅಂತ ಒಂದು ವಸ್ತು ಇರೋದೇ ಇಲ್ಲ. ಅದೇ ಥರನೇ ಕಾರಣ ಅಂತ ಒಂದು ಕಾರ್ಯ ಅಂತ ನೋಡಿದಾಗ ನಮಗೆ ಈ ಕಾರ್ಯದಲ್ಲಿ ಏನೇನು ಸೇರಿಕೊಂಡಿದೆ ಅಂತ ನೋಡ್ಬಿಟ್ಟು ನಾವು ಅದನ್ನು ಬಿಡಿಸ್ಬಿಟ್ರೆ ಕಾರಣವಾಗಿ ಉಳಿತೆ ಹೊರತು ಆ ವಸ್ತುವಾಗಿ ಬೇರೆ ಏನು ಉಳಿಯೋದೇ ಇಲ್ಲ ನಮಗೆ. ದಿ ಅನಾಲಿಸಿಸ್ ಆಫ್ ದಿ ಕಂಟೆಂಟ್ ಆಫ್ ಎನ್ ಎಫೆಕ್ಟ್ ಟೇಕ್ಸ್ ಅಸ್ ಇನ್ವೇರಿಯಬ್ಲಿ ಅಂಡ್ ಇನ್ಇವಿಟಬ್ಲಿ ಟು ದಿ ಸೋ ಕಾಲ್ಡ್ ಮೆಟೀರಿಯಲ್ ಕಾಸ್ ಆಫ್ ಇಟ್. ಹಾಗಾಗಿ ಈ ವಸ್ತು ಯಾವುದೇ ಒಂದು ವಸ್ತುವನ್ನು ಒಂದು ಪರೀಕ್ಷೆ ಮಾಡೋಣ ಅಂತ ಹೇಳಿದ್ರೆ ಏನಾಗುತ್ತೆ, ಅದು ಖಂಡಿತ ನಮ್ಮನ್ನು ಅದರ ಮೂಲ ಕಾರಣಕ್ಕೆ ತಗೊಂಡೋಗುತ್ತೆ ಅದು ಅಂತಾಗುತ್ತೆ. ಹೀಗೆ ನಮಗೆ ಈ ಒಂದು ತತ್ವ ಕೂಡ ನಮಗೆ ಚೆನ್ನಾಗಿ ಗೊತ್ತೇ ಇದೆ ಅದು. ಯಾಕಂದರೆ ಒಂದು ವಸ್ತು ಯಾವುದೇ ಒಂದು ವಸ್ತು ನಾವು ನೋಡಿದಾಗ ಕೂಡ ಆ ವಸ್ತು ಏನು ಅಂತ ಪರೀಕ್ಷೆ ಮಾಡಿ ನೋಡಿದಾಗ ನಮ್ಗೆ ಏನಾಗುತ್ತೆ, ಅದು ಯಾವುದರಿಂದ ಮಾಡಲ್ಪಟ್ಟಿದೆ ಅನ್ನೋದ್ರ ಮೇಲೆ ಹೋಗುತ್ತೆ ಅದು ಖಂಡಿತ. ಹಾಗಾಗಿ ಅದು ಒಂದು ಬಾಗಿಲು ಅಂತ ನೋಡಿದಾಗ ಕೆಲವು ಸತಿ ಇವಾಗ ಪ್ಲಾಸ್ಟಿಕಲ್ಲೆಲ್ಲ ಬರ್ತಾರೆ, ಪ್ಲಾಸ್ಟಿಕ್ ಅಂದರೆ ಏನು ಹೇಳ್ತಾರೆ ಅದಕ್ಕೆ ಏನೋ ಒಂದು ಪಾಲಿಮರ್ ಏನೋ ಹೆಸರು ಹೇಳ್ತಾರೆ, ಅದರಿಂದ ಮಾಡ್ತಾರೆ. ಅದು ಬಾತ್ರೂಮ್ಸ್ ಇಂಥ ಕಡೆ ಹಾಕಿದ್ರೆ ಅದಕ್ಕೆ ನೀರೆಷ್ಟು ಬಿದ್ದರೂ ಕೂಡ ತುಕ್ಕಿಡಿಯಲ್ಲ, ಆಮೇಲೆ ಕಿತ್ತೋಗಲ್ಲ, ಏನೂ ಆಗಲ್ಲ ಅಂತ. ಅಂತ ಹಾಗಾಗಿ ಏನಾಗುತ್ತೆ, ಅದು ನೋಡಿದಾಗ ನಮ್ಗೆ ಏನಾಗುತ್ತೆ, ಮರದ್ದು ಅಂತ ನಮಗೆ ದೂರದಿಂದ ಅನಿಸುತ್ತೆ. ಅವಾಗ ಮುಟ್ಟಿ ನೋಡಿದಾಗ ಸ್ವಲ್ಪ ಅರ್ಥ ಹೋಗಿ ನೋಡಿ, ಸ್ವಲ್ಪ ಅದನ್ನ ತಟ್ಟು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಅದು ಬೇರೆ ಏನು ಮೆಟೀರಿಯಲ್ ಮರ ಅಲ್ಲ ಅಂತ ಗೊತ್ತಾಗುತ್ತೆ ನಮಗೆ. ಈ ಥರ ನಮಗೆ ಯಾವುದೇ ಒಂದು ವಸ್ತುವಿನ ಪರೀಕ್ಷೆ ಮಾಡಿ ನೋಡಿದ್ರು ಕೂಡ ನಮಗೆ ಅದರ ಮೂಲ ಕಾರಣ ಏನು ಅನ್ನೋದನ್ನು ನಮಗೆ ಗೊತ್ತಾಗುತ್ತೆ ಅದು ಅಂತ. ಹೀಗೇನೆ ನೋಡಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ,
ಯಾರೋ ಒಬ್ಬರು ಮಹಿಳೆ ಚೆನ್ನಾಗಿ ಆಭರಣಗಳೆಲ್ಲ ಹಾಕೊಂಡು ಬಂದಿದ್ದಾಳೆ, ಪಕ್ಕದಲ್ಲಿ ಕೂತಿರೋಳು ಮಾತ್ರ ಏನು ಮಾಡ್ತಾಳೆ, ಪರೀಕ್ಷೆ ಮಾಡ್ತಾಳೆ, ಏನು ಅವ್ರು ನೋಡ್ತಾಳೆ ಇದು ಇನ್ವಿಟೇಷನ್ನ ಅಥವಾ ಇದು ನಿಜವಾದ ಕೋಳಿ ಅಂತ ಅವಳು ಕಡೆ ಬಿಡ್ತಾಳೆ. ಯಾಕಂದರೆ ಅವಳಿಗೆ ಆ ಥರ ಪರೀಕ್ಷೆ ಮಾಡಿ ಮಾಡಿ ಅಭ್ಯಾಸ ಚೆನ್ನಾಗಿದ್ದು, ಹಾಗಾಗಿ ಇವಳಿಗೆಲ್ಲಿದ್ದ ಇಷ್ಟು ಇಷ್ಟೆಲ್ಲ ಆಭರಣ ಹಾಕೋಕ್ಕೆ ಇಂಥ ಇದು ಬಂತು ಅಂತ ಅವಳು ಅದನ್ನು ನೋಡ್ತಾಳೆ, ನೋಡ್ಬಿಟ್ಟು ಹಾಕೊಂಡಿರೋದು ಖಂಡಿತ ಇದೇ ಅಂತ ಗೊತ್ತಾಗ್ಬಿಡುತ್ತೆ ಅವಳಿಗೆ. ಹೀಗೆ ನಾವು ಬರ್ತಾರೆ, ಅದೇ ಥರ ಇದು ಡೈಮಂಡ್ಸ್ ಅಂತ ಬರ್ತಲ್ಲ, ಅದರಲ್ಲಿ ಕೂಡ ಇವಾಗ ಬೇರೆ ಏನೋ ಟೈಪ್ಸ್ ಆಫ್ ಡೈಮಂಡ್ಸ್ ಬರ್ತಲ್ಲ, ಕಲ್ಚರ್ ಡೈಮಂಡ್ಸು, ಆಮೇಲೆ ಅಮೆರಿಕನ್ ಡೈಮಂಡ್ಸ್ ಏನೇನು ಬರುತ್ತೆ, ಹೈದರಾಬಾದ್ ಪರ್ಲ್ಸ್ ಏನೇನು ಬರುತ್ತೆ, ಆದರೆ ಖಂಡಿತ ಅದರ ನಕಲಿ ಅಂತ ಗೊತ್ತಾಗ್ಬಿಡುತ್ತೆ. ಅದು ಪರೀಕ್ಷೆ ಮಾಡಿ ಪರಿಣಿತರಿಗೆ ಅದು ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಅದೇ ಥರನೇ ಈ ವಿಷಯದಲ್ಲಿ ಕೂಡ ಎಷ್ಟೆಷ್ಟೋ ಒಬ್ಬರು ಚೆನ್ನಾಗಿ ಲೆಕ್ಚರ್ ಎಲ್ಲ ಮಾಡ್ತಾ ಇದ್ರು ಕೂಡ ಯಾರಾದರೂ ಪಂಡಿತರು ಮುನ್ನಂದ್ರೆ ಕೂತ್ಬಿಟ್ರೆ ಲೆಕ್ಚರ್ ಮಾಡೋದ್ರೆ ಸ್ವಲ್ಪ ಭಯ ಬಂದ್ಬಿಡುತ್ತೆ ಅವ್ರಿಗೆ, ಓ ಎಲ್ಲಿ ಕಂಡಿಡಿದ ಯಾಕಂದರೆ ಇವ್ರು ಮಾಡೋ ಬಂಡವಾಳ ಅಲ್ಲ ಅವ್ರಿಗೆ, ಚೆನ್ನಾಗಿ ಗೊತ್ತಿರುತ್ತೆ ಅವರಿಗೆ. ಹೀಗಾಗಿ ನಮಗೆ ಈ ಪರೀಕ್ಷೆ ಮಾಡೋದು ಅಂತ ಹೇಳಿದ್ರೆ ಏನಿದೆ ಮೂಲಕ್ಕೆ ತಕ್ಕ ಹೋಗುತ್ತೆ, ಅದು ಮೂಲಕ್ಕೆ ತಕ್ಕ ಹೋದ್ರೆ ಎಲ್ಲರಿಗೂ ಭಯ ಖಂಡಿತ, ಯಾಕಂದರೆ ಎಲ್ಲಿ ಕಂಡಿಡಿದು ಬಿಡ್ತಾರೋ ಅಂತ. ಹೀಗಾಗಿ ನನಗೆ ಒಂದು ಹಾಸ್ಯವಾದ ಸುಮ್ಮನೆ ಒಂದು ಇದಕ್ಕೆ ಹ್ಯೂಮರ್ ಒಂದು ಇನ್ಸಿಡೆಂಟ್ ಜ್ಞಾಪಕ ಬರ್ತಾ ಇದೆ. ನಮ್ಮ ತಾಯಿ ಒಂದು ಸ್ಕೂಲ್ ಟೀಚರ್ ಆಗಿದ್ದರು, ಗವರ್ಮೆಂಟ್ ಸ್ಕೂಲ್ ಟೀಚರ್ ಆಗಿದ್ದರು. ಅವರು ಕಲಿಗೊಬ್ಬರು ಕ್ರಿಶ್ಚಿಯನ್ ಒಬ್ಬರು ಮೇಡಮ್ ಇದ್ದರು. ಆ ಮೇಡಮ್ನ ಏನು ಮಾಡಿದ್ರು, ಇನ್ನೊಬ್ಬ ಕಲಿಗೋರು ಏನು ಮಾಡಿದ್ರು, ಆ ಟೀಚರು ಅವರು ತಮಿಳು ನಾಡು ಕಡೆಯಿಂದ ಬಂದಿದ್ದವರು, ಅವ್ರೇನು ಮಾಡಿದ್ರು ಈ ಟೀಚರ್ನ ಅವರು ಸಂಬಂಧಿಕರು ಯಾವುದೋ ಮದುವೆ ಅಂತ ಕರ್ಕೊಂಡು ಹೋದ್ರು ಅವ್ರನ್ನ ಧರ್ಮಪುರದಲ್ಲಿ ಯಾವುದೋ ಒಂದು ಊರಿಗೆ. ಅವಾಗ ಈಗೇನು ಕರ್ಕೊಂಡು ಹೋದ್ರು, ಕರ್ಕೊಂಡು ಹೋಗೋ ಅವ್ರು ಏನು ಮಾಡಿದ್ರು ನೋಡು, ಅಲ್ಲಿ ಬಂದರೆ ನಿನ್ನ ನಿನ್ನ ಹೆಸರಿನ ಅಂತ ಕೇಳಿದ್ರೆ ಅವ್ರಿಗೆಲ್ಲ ನೀನು ಕ್ರಿಶ್ಚಿಯನ್ ಅಂತ ಗೊತ್ತಾಗ್ಬಿಟ್ರೆ ಸೇರಿಸ್ಕೊಳ್ಳೋಲ್ಲ ನಿನ್ನನ್ನು, ಹಾಗಾಗಿ ನೀನು ನಿಮ್ಮ ಹಿಂದೂ ಥರ ನೀನು ತೋರಿಸ್ಕೋಬೇಕು ಅಂತ ಹೇಳಿಬಿಟ್ಟು ಆಕೆಗೆ ಅವ್ರು ಏನು ಮಾಡಿದ್ರು, ಆಕೆ ಹೆಸರು ಕ್ಲಾರಾ ಅಂತ, ಆದರೆ ಇವರ ಅಡುಗೆಗೆ ಧನಲಕ್ಷ್ಮಿ ಅಂತ ಹೆಸರು ಕೊಟ್ಬಿಟ್ಟು ನೀನು ಯಾರ ಮನೇಲಿ ಬಂದು ಕೂರಕ್ಕೆ ಹೆಸರು ಕಾಡ್ತೀನಿ ಮದುವೆ ಮನೇಲಿ ಧನಲಕ್ಷ್ಮಿ ಅಂತ ಹೇಳ್ಕೋಬೇಕು ಅಂತ. ಹೀಗಾಗಿ ಅವರ ಐಡೆಂಟಿಟಿನ ಅವರು ಚೇಂಜ್ ಮಾಡ್ಕೊಳ್ಳೋಕ್ಕೆ ಈ ಥರ ಉಪಾಯಗಳೆಲ್ಲ ಮಾಡ್ತಾ ಇರ್ತಾರೆ. ಹೀಗೆ ನಮಗೆ ಅದನ್ನ ಕೇಳಿ ಕೇಳಿ ನಮಗೆ ಯಾವಾಗಲೂ ಕೂಡ ತಮಾಷೆ ಆಗಿರ್ತಾ ಇರೋದು, ಯಾಕಂದರೆ ಒಂದು ಕ್ರಿಶ್ಚಿಯನ್ನ ಇವರು ಹಿಂದೂ ಆಗಿ ಕನ್ವರ್ಟ್ ಮಾಡಿಬಿಟ್ರು, ಹೆಸರನ್ನು ಕೂಡ ಅವರಿಗೆ ಬೇರೆ ಮಾಡ್ಕೊಟ್ಬಿಟ್ರು ಅಂತ. ಹೀಗಾಗಿ ಇದು ನಮಗೆ ಬಂಡವಾಳ ಗೊತ್ತಾಗೋದು ಯಾವಾಗ ಪರೀಕ್ಷೆ ಮಾಡಬೇಕು ಗೊತ್ತಾಗುತ್ತೆ. ರಮಣ ಮಹರ್ಷಿಗಳು ಕೂಡ ಇದನ್ನು ತಗೊಂಡಿದ್ದಾರೆ, ಇದೇ ಥರ ಒಂದು ಎಕ್ಸ್ಪೀರಿಯನ್ಸ್ ತಗೊಂಡು ಅವ್ರು ಏನು ಮಾಡ್ತಾರೆ ಅಂದರೆ, ಒಂದು ಮದುವೆ ಮನೆಯಲ್ಲಿ ನಾವು ಕೆಲಸಕ್ಕೆ ನೋಡಿದಾಗ ಕಳ್ಳತನ ಮಾಡೋಕ್ಕೆ ಅಂತ ಕೆಲವರು ಬರ್ತಾರೆ, ಅಥವಾ ಕಳ್ಳತನ ಇದ್ದವ್ರ ಕಡೆ ಕೆಲವರಿಗೆ ಪಾಪ ಏನು ಹೊಟ್ಟೆಗೆ ಇಲ್ಲೇ ಇರುತ್ತೆ ಅವರಿಗೆ, ಒಂದು ಒಳ್ಳೆ ಕಡೆ ಒಂದೇ ಊಟ ಸಿಗುತ್ತಪ್ಪ ನನಗೆ ಅಂತ ಅದಕ್ಕಾದರೂ ಬರ್ತಾರೆ ಅವರು. ಸರಿ, ಆವಾಗ ಇದು ದಾರಿ ಆದಮೇಲೆ ಎಲ್ಲರಿಗೂ ಊಟ ಆಗ್ತಾರಲ್ಲ, ಎಷ್ಟು ನೂರಾರು ಜನ ಸಾವಿರಾರು ಜನ ಇರ್ತಾರೆ, ನಾವು ಅದ್ರ ಬದಿಗೆ ಕೂತ್ಕೊಂಡು ಊಟ ಮಾಡ್ಕೊಂಡು ಬಂದ್ಬಿಡೋಣ ಅಂತ. ಆದರೆ ಇವ್ರು ಹೇಳ್ತಾರೆ ಕೆಲವು ಸತಿ ಗಂಡಿನ ಕಡೆಯವ್ರು ನೋಡ್ತಾರೆ, ಇವ್ರು ನಮ್ಮ ಕಡೆಗೆ ಸೇರಿದವರಲ್ಲ ಇವರು ಅಂತ, ಸುಮ್ಮನೆ ಹೆಣ್ಣಿನ ಕಡೆಗೆ ಸೇರಿರ್ಬೋದು ಅಂತ. ಅವ್ರು ಏನಾದ್ರು ಕೊಡ್ತಾರೆ, ಇವ್ರು ಗಂಡಿನ ಕಡೆ ಸೇರಿರ್ಬೋದು ನಮ್ಮ ಕಡೆ ಸೇರಿ, ನಾವ್ಯಾರು ನಮ್ಗೆ ಯಾರು ಗೊತ್ತಿಲ್ಲ ಇವರು ಅಂತ. ಇವ್ರು ಯಾರಾದರೂ ಇವ್ರ ಹತ್ರ ಬಂದು ವಿಚಾರ ಮಾಡ್ತಾರೆ ಅಥವಾ ಅವ್ರದ್ದು ಆಲ್ರೆಡಿ ಇವ್ರನ್ನ ಕುರಿತು ಮಾತಾಡ್ಕೊಳ್ಳೋದು ಗೊತ್ತಾಗಿದ ತಕ್ಷಣ ಇವ್ನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಹೇಗಾದರೂ ಮಾಡಿ ಆ ಬಿಲ್ಡಿಂಗ್ ಬಿಟ್ಟು ಹೊರಡ್ತಾರೆ, ಛತ್ರ ಬಿಟ್ಟು ಅವ್ರು ಆಚೆ ಹೋಗೋಕೆ ನೋಡ್ಬಿಡ್ತಾರೆ. ಇದೇ ಥರನೇ ನಮ್ಮಲ್ಲಿ ಕೂಡ ಈ ಅಹಂ ಅಂತ ಒಂದು ನಾನು ಅಂತ ಒಂದು ಕೂತಿದೆಯಲ್ಲ, ಈ ನಾನು ಅಂತ ಕೂತಿರೋದನ್ನು ನಾವು ವಿಚಾರ ಮಾಡಬೇಕು. ಅದು ಬಂದಿರೋ ಕಳ್ಳ, ಅದು ನಮ್ಮ ಒಳಗಡೆ ಬಂದು ಸೇರ್ಕೊಂಡಿರೋ ಕಳ್ಳ, ಅದು ಅದನ್ನು ಇಂಪರ್ಸನೇಟ್ ಮಾಡ್ಕೊಂಡಿದೆ, ಅದು ನಾವೇ ಅಂತ ಅದು ಇಂಪರ್ಸನೇಟ್ ಮಾಡ್ಕೊಂಡಿದೆ, ಅದು ಅದನ್ನು ನಾವು ಸ್ವಲ್ಪ ವಿಚಾರ ಮಾಡಕ್ಕೆ ನೋಡಿದ್ರೆ ಅದು ಬಿಚ್ಕೊಂಡು ಹೋಗ್ಬಿಡುತ್ತೆ ಏನಿದ್ದ ಅದು ಅಂತ ತೋರಿಸ್ಬಿಟ್ಟು ಅವರು ಆ ಇದನ್ನು ಅದಕ್ಕೆ ಜೋಡಿಸ್ಬಿಟ್ಟಿದ್ದಾರೆ ಅವರು. ಹಾಗಾಗಿ ನೀನು ನಾನು ಯಾರು ನನ್ನ ವಿಚಾರ ಮಾಡಬೇಕು, ನಾನು ಯಾರು ಅಂತ ನಾವು ಪ್ರಶ್ನೆ ಮಾಡಿಕೊಂಡಾಗ ನಮಗೆ ಏನು ಉತ್ತರ ಮೊದಲು ಬರುತ್ತೆ ಅಂತ ಹೇಳಿದ್ರೆ, ದೇಹ ಮನಸ್ಸು ಇಂದ್ರಿಯಗಳು ಇವುಗಳೇ ಬರುತ್ತೆ. ದೇಹಂ ಪ್ರಾಣಮಪಿ ಇಂದ್ರಿಯಾಣಿ ಪಿಚಲಾಂ ಬುದ್ಧಿಂಚ ಶೂನ್ಯಂ ವಿದುಹು ಅಂತ ಹೇಳ್ಬಿಟ್ಟು ಮಾಯಾಕಲ್ಪಿತ ಇದು ಮಹಾವ್ಯೋಮ ವ್ಯಾಮೋಹ ಸಂಹಾರಣೆ ಅಂತ ಹೇಳ್ಬಿಟ್ಟರು. ಮಹಾಶಕ್ತಿಯಿಂದ ಮಾಯಾಶಕ್ತಿ ವಿಲಾಸ ಕಲ್ಪಿತ ಮಹಾವ್ಯಾಮೋಹ ಸಂಹಾರಣೆ ಅಂತಲೇ ಬರುತ್ತೆ ಅದು. ಹಾಗಾಗಿ ಅದು ಮಾಯೆಯಿಂದ ಕಲ್ಪಿತವಾದ ಅಂತ ಗೊತ್ತಾಗಿದ ತಕ್ಷಣ ಏನಾಗುತ್ತೆ, ನಮ್ಮ ಸುರೇಶ್ವರಾಚಾರ್ಯರು ಹೇಳಿದ ತಕ್ಷಣದ ಥರ ಈ ಮೂಗಿನ ಮೇಲೆ ಎಲ್ಸಿ ಹಣ್ಣು, ಇವಾಗ ಈ ಸಂಕ್ರಾಂತಿ ಹಬ್ಬಕ್ಕೆ ಕೆಲವರೆಲ್ಲ ಎಲ್ಸಿ ಹಣ್ಣು ಕೂಡ ತಗೊಳ್ತಾರಲ್ವ, ಅದನ್ನು ನಾವು ಮೂಗಿನ ಮೇಲೆ ಇಟ್ಕೊಂಡ್ರೆ ಎಷ್ಟು ತನಕ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ, ಅದು ಒಂದು ಸ್ವಲ್ಪ ಒಂದು ವಾರದ ಕೂಡ ಬಿದ್ದೋಗ್ಬಿಡುತ್ತೆ, ಇಟ್ಕೊಳ್ಳೋಕ್ಕೆ ಆಗಲ್ಲ. ಫಸ್ಟ್ ಆಫ್ ಆಲ್ ಅಕಸ್ಮಾತ್ ಇಟ್ಕೊಂಡು ಹೋಗ ತುಂಬ ಚೆನ್ನಾಗಿ ಮಾಡಿಕೊಟ್ರು ಕೂಡ ಒಂಚೂರು ಗಾಳಿ ಗಿಡಿ ಬೀಸಿದ್ರೆ ಅದು ಅವನೇ ಸ್ವಲ್ಪ ಅಲ್ಲಾಡ್ತಾರೆ ಕೂಡ ಬಿದ್ದೋಗ್ಬಿಡುತ್ತೆ. ಅಷ್ಟು ಪ್ರಿಕೇರಿಯಸ್ ಆಗಿದೆ ಈ ಮಾಯೆ ಅನ್ನೋದು. ಆದರೆ ಅದನ್ನು ನಾವು ಅಷ್ಟು ಭದ್ರವಾಗಿ ಇಟ್ಕೊಂಡ್ಬಿಟ್ಟಿದ್ದೀವಿ, ಅದನ್ನು ತುಂಬ ಗಟ್ಟಿಗೆ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ನಾವು ಅದನ್ನು ವಿಚಾರ ಮಾಡಕ್ಕೆ ಹೋದರೆ, ಒಂದು ಸ್ವಲ್ಪ ವಿಚಾರ ಮಾಡಕ್ಕೆ ಹೋದರೆ ಕೂಡ ಅದು ಬಿದ್ದೋಗ್ಬಿಡುತ್ತೆ ಅದು. ಅದೇ ಥರನೇ ಈ ಅಹಂ ಅಂತ ಅಹಂಕಾರ ಅಂತ ಬಂದಿದೆಯಲ್ಲ, ಈಗೋ ಅಂತ ಇದೆಯಲ್ಲ, ಅದು ಕೂಡ ಅಷ್ಟೇ. ವಿಚಾರ ಮಾಡಕ್ಕೆ ಹೋದರೆ ಅದಕ್ಕೆ ಇರುವಿಕೆ ಇರೋದೇ ಇಲ್ಲ. ನೋಡಿ, ವಿಚಾರ ಮಾಡಕ್ಕೆ ಹೋದ್ರೆ ಅವರು ಹೇಳಿದ ಆ ಕಥೆ ಪ್ರಕಾರನೇ, ಛತ್ರದಲ್ಲಿ ಆ ಕಥೆ ಪ್ರಕಾರನೇ ಯಾರೋ ನಮ್ಮನ್ನು ಗಮನಿಸ್ತಾ ಇದ್ದಾರೆ ಅಂತ ಹೋಗಿ ಹೇಳಿ ತಿಳಿದ ತಕ್ಷಣ ಅವನು ಅಲ್ಲಿಂದ ಬಿಡಕ್ಕೆ ಪ್ರಯತ್ನ ಮಾಡ್ತಾರಲ್ಲ, ಅದೇ ಥರ ಇಲ್ಲೂ ಕೂಡ ನಾವು ಸಾಕ್ಷಿ ಸ್ವರೂಪದಿಂದ ನಾವು ಈ ಅಹಂಕಾರವನ್ನು ಈಗೋ ಅನ್ನೋದನ್ನು ಗಮನಿಸಕ್ಕೆ ಶುರು ಮಾಡಿದಾಗ ಅದೇನಾಗುತ್ತೆ, ಅದು ಬಾಲ ಮುದುರ್ಕೊಂಡ್ಬಿಡುತ್ತೆ. ಅದು ಅದು ಕೂಡ ಕೊಂಡ್ಕೊಂಡು ಏನು ಮಾಡುತ್ತೆ, ಏನಾಗುತ್ತೆ, ಇದ್ರ ಜೊತೆ ಐಕ್ಯವಾಗಿಬಿಡುತ್ತೆ, ಅಂದರೆ ಅದು ಇಲ್ಲ ಅಂತ ಆಗಿಬಿಡುತ್ತೆ ಅಂತ ಆಗುತ್ತೆ. ಸೊ ಇಲ್ಲಿಗೆ ನಾವು ಈ ಒಂದು ಘಟ್ಟದಲ್ಲಿ ನಾವು ನಿಲ್ಲಿಸಿರೋಣ. ಇದನ್ನು ಈ ಎಲ್ಲಿಗೆ ಅಪಾಗಾದ ಅಗ್ನಿಯರ ಅಗ್ನಿತ್ವ ಅಂತ, ದಿ ಅನಾಲಿಸಿಸ್ ಆಫ್ ದಿ ಕಂಟೆಂಟ್ ಆಫ್ ಎನಿ ಎಫೆಕ್ಟ್ ಟೇಕ್ಸ್ ಇಸ್ ಇನ್ವೇರಿಯಬ್ಲಿ ಆ್ಯಂಡ್ ಇನ್ವೇಟಿವ್ಲಿ ಟು ದಿ ಸೋ ಕಾಲ್ಡ್ ಮೆಟೀರಿಯಲ್ ಕಾಸ್ ಆಫ್ ಇಟ್. ಹೀಗಾಗಿ ಇಲ್ಲಿ ನಾಲ್ಕೈದು ಐದು ಪೇಜ್ ಮುಗಿದೋಗುತ್ತೆ, ನಾನು ಹೇಳ್ಬಿಡ್ತೀನಿ.
In modern terminology, if a lump of clay is said to arise from its material cause, namely aluminium, silica, silicate molecules, for example, it might do for a parlance, but not for the discovery of the underlying substance. ಹಾಗಾಗಿ ಲೋಕದಲ್ಲಿ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಈ ಮಣ್ಣಿನ ಮಣ್ಣು ಅಂತ ಹೇಳ್ತೀವಲ್ಲ ಮೆಟೀರಿಯಲ್ ಕಾಸ್ ಯಾವುದೋ ಒಂದು ಮಡಿಕೆಯಲ್ಲಿ ಮೆಟೀರಿಯಲ್ ಕಾಸ್ ಮಣ್ಣು ಅಂತ ಆ ಮಣ್ಣು ಅನ್ನೋದು ಏನು ಅಂತ ನಾವು ಹುಡ್ಕೊಂಡೋದಾಗ ಸೈಂಟಿಸ್ಟ್ ಎಲ್ಲ ಹೇಳ್ತಾರೆ ಅದಕ್ಕೆ ಸಿಲಿಕೇಟ್ ಅಂತ ಹೆಸರು ಕೊಡ್ತಾರೆ. ಅದನ್ನೇನು ಹೇಳ್ತಾ ಇದ್ದಾರೆ ಸಿಲಿಕೇಟ್ ಮಾಲಿಕ್ಯೂಲ್ಸ್ ಫಾರ್ ಎಕ್ಸಾಂಪಲ್ ಇಟ್ ಮೈಟ್ ಡೂ ಫಾರ್ ಪಾರ್ಲಾನ್ಸ್. ನಾವು ಇವಾಗ ಏನು ಮಾಡಿದ್ದೀವಿ ಈ ಮಡಿಕೆ ಅನ್ನೋದರ ಒಂದು ಮೂಲಭೂತವಾದ ಯಾವುದು ಕಾರಣ ಅಂತ ಹೇಳಿದ್ರೆ ಸಿಲಿಕೇಟ್ ಮಾಲಿಕ್ಯೂಲ್ಸ್ ಅಂತ ಹೇಳ್ಬೋದು. ಅಲ್ಲಿ ತನಕ ಬರ್ಬೋದು ಅದು ಲೋಕಕ್ಕೆ ವ್ಯವಹಾರಕ್ಕೆ ಸರಿಯಾಗುತ್ತೆ, ಆದರೆ ಅದು ಸಾಲದು ಅಂತ ಹೇಳ್ತಾರೆ ವೇದಾಂತ ವಿಚಾರಕ್ಕೆ. ಅದು ಸಾಲದು ಇಫ್ ಇಟ್ ಈಸ್ ಕನ್ಸೀವ್ಡ್ ಟು ಅರೈಸ್ but not for the discovery of the underlying substance, but the question remains as to what a so-called aluminium silicate molecule is. ಆಗ ಏನಾಯ್ತು ಈ ಮಡಿಕೆ ಏನು ಅಂತ ಪ್ರಶ್ನೆ ಬಂದಾಗ ಮಣ್ಣು ಅಂತ ಗೊತ್ತಾಯ್ತು, ಮಣ್ಣು ಏನು ಅಂತ ಪ್ರಶ್ನೆ ಬಂದಾಗ ಸಿಲಿಕೇಟ್ ಮಾಲಿಕ್ಯೂಲ್ಸ್ ಅಂತ ಬರ್ತಾಯ್ತು. ಸಿಲಿಕೇಟ್ ಮಾಲಿಕ್ಯೂಲ್ಸ್ ಏನು ಅಂತ ಪ್ರಶ್ನೆ ಬಂದಾಗ ಏನು ಬರುತ್ತೆ, ಏನು ಪ್ರಶ್ನೆ ಏನಕ್ಕೆ ಉತ್ತರ ಕೊಡಬೇಕು ಅಂತ ಬರುತ್ತೆ. ಹಾಗೆ ಒಂದಕ್ಕೊಂದು ನಾವು ಹೋಗ್ತಾ ಏನಾಗುತ್ತೆ ಅಂದರೆ ಕೊನೆಯಲ್ಲಿ ಮೂಲ ಕಾರಣ ಬ್ರಹ್ಮ ಅಂತ ಗೊತ್ತಾಗುತ್ತೆ. ಆದರೆ ಬ್ರಹ್ಮ ಅಂತ ಹೇಳಕ್ಕೆ ಬದಲು ಅದೇನು ಮಾಡ್ತಾರೆ ಸತ್ ಅಂತ ಹೇಳ್ತಾರೆ. ಅದು ತುಂಬ ಮುಖ್ಯವಾದ ಒಂದು ಕಾನ್ಸೆಪ್ಟ್ ಏನಂದರೆ ಈ ಸತ್ ಅಂತ ಇರುವಿಕೆ ಅಂತ ಒಂದಿದೆಯಲ್ಲ, ಆ ಇರುವಿಕೆಯೇ ನಮಗೆ ಈ ಒಂದು ಪ್ರಪಂಚವಾಗಿ ಕಾಣಿಸ್ತಾ ಇದೆ ಅಂತ ಆಗುತ್ತೆ. ಅದು ಒಂದಾಗಿ ನಮ್ಮ ಇದು ಹಿಂದೆ ಹಿಂದೆ ಹೋದರೆ ಇವಾಗ ಏನಾಯಿತು ಇವರೇ ಇಲ್ಲಿ ಏನು ಮಾಡಿದ್ರು ಈ ಅಗ್ನಿ ಅನ್ನೋದರಲ್ಲಿ ಈ ಜಲತತ್ವ ವಾಯು ಇದು ಅಗ್ನಿ ತತ್ವ ಮತ್ತು ಭೂಮಿ ತತ್ವ ಮೂರು ಸೇರಿಕೊಂಡಿದೆ ಅಂತ ಹೇಳಿದ್ರು. ಯಾವುದು ಲೋಕದಲ್ಲಿ ನಾವು ಗ್ರಾಸ್ ಫೈರಲ್ಲಿ ಈ ಮೂರು ಸೆಟಲ್ ಎಲಿಮೆಂಟ್ಸ್ ಇದೆ ಅಂತ ಹೇಳಿದ್ರು. ಆ ಮೂರು ಸೆಟಲ್ ಎಲಿಮೆಂಟ್ಸ್ಗೆ ಕಾರಣ ಏನಂತ ಹೊಂದ್ಕೊಂಡಾದಾಗ ಏನಾಗುತ್ತೆ ಶ್ರುತಿ ಹೇಳ್ಕೊಡೋದು ಏನಂತ ಹೇಳಿದ್ರೆ ಶ್ರುತಿಯಿಂದ ಬ್ರಹ್ಮದಿಂದಲೇ ಈ ಮೂರು ಭೂತಗಳು ಬಂದಿರೋದ್ರಿಂದ ಆ ಮೂರು ಭೂತಗಳು ಬ್ರಹ್ಮಕ್ಕಿಂತ ಬೇರೆ ಅಲ್ಲ ಅಂತ ಗೊತ್ತಾಯ್ತು. ಅವಾಗ ಏನಾಯ್ತು ನಿಮಗೆ ಈ ಅಗ್ನಿಂತ ಸ್ಥೂಲ ಅಗ್ನಿ ನಾವು ನೋಡ್ತೀವಲ್ಲ ಅದು ಖಂಡಿತ ಬ್ರಹ್ಮಕ್ಕಿಂತ ಬೇರೆ ಅಲ್ಲ ಅಂತ ಗೊತ್ತಾಯ್ತು. ಇದೇ ಥ್ರೂ ಸಮ್ ಸ್ಟೆಪ್ಸ್ ಅದೇ ಥರ ಈ ಲೋಕದಲ್ಲಿ ಕೂಡ ಎಲ್ಲ ವಸ್ತುಗಳಿಗೂ ಕೂಡ ನಮಗೆ ಈ ಥರ ಪರೀಕ್ಷೆ ಮಾಡಿ ನೋಡಿದಾಗ ಮೂಲ ವಸ್ತುಗೆ ಹೋಗುತ್ತೆ. ಅದು ಮೂಲ ಕಾರಣ ಎಲ್ಲದಕ್ಕಿಂತ ಮೂಲ ಕಾರಣ ಅದು ಬ್ರಹ್ಮವೇ ಗೊತ್ತಾಗುತ್ತೆ ಅಂತ ಅದಕ್ಕೆ ಒಬ್ಬರು ಮುಂದೆ ಬರ್ತಾ ಇದೆ ಹೇಳಕ್ಕೆ. ಇಫ್ ಇಟ್ ಇಸ್ ಕನ್ಸೀವ್ ಟು ಅರೈಸ್ ಔಟ್ ಆಫ್ ದಿ ರೆಸ್ಪೆಕ್ಟಿವ್ ಆಟಮ್ಸ್ ದಿ ಕ್ವೆಶ್ಚನ್ ಸ್ಟಿಲ್ ರಿಮೈನ್ಸ್ ಆಸ್ ಟು ವಾಟ್ ಅನ್ ಆಟಮ್ ಇಸ್ ಮೇಡ್ ಆಫ್ ಅಂಡ್ ಸೋ ಆನ್. ನಾಟ್ ಆರ್ ದೀಸ್ ಲೇಟರ್ ಎಂಟಿಟೀಸ್ ದಟ್ ಆರ್ ಸ್ಪೋಕನ್ ಆಫ್ ಎಕ್ಸ್ಪೀರಿಯನ್ಸ್ ಇನ್ ಪಾರ್ಲಾನ್ಸ್ ಆಸ್ ಸಚ್. ಹಾಗಾಗಿ ಈ ಆಟಮ್ಸು ಆಮೇಲೆ ಈ ಸಿಲಿಕಾನ್ ಮಾಲಿಕ್ಯೂಲ್ಸ್ ಅಂತ ಎಲ್ಲ ಹೇಳ್ಕೊಂಡ್ರಲ್ಲ ಸೈಂಟಿಸ್ಟ್ ಹೆಸರು ಕೊಡ್ತಾರೆ, ಆದರೆ ಅವುಗಳ ಒಂದು ಅನುಭವ ನಮ್ಗೆ ಏನಾದರೂ ಬರೋದೇ ಇಲ್ಲ. ನಾವು ಒಂದು ಪಾತ್ರೆಯನ್ನು ನಾವು ತೊಳೆದು ಅದರಲ್ಲಿ ಏನಾದರೂ ಸ್ವಲ್ಪ ನೀರು ಗೀರೋನ ಹಾಕ್ಬಿಟ್ಟು ಏನೋ ಅಡುಗೆಗೆ ನಾವು ಇಡ್ತೀವಿ ಇರೋವಾಗ ನಾವು ಮಾಲಿಕ್ಯೂಲ್ಸ್ ಎಲ್ಲ ಮಾಡಿ ಅಡುಗೆ ಇಡ್ತಾ ಇದ್ದೀವಿ ಏನಾದರೂ ಬರುತ್ತೆ ನಮಗೆ ಏನು ಬರೋದೇ ಇಲ್ಲ. ಆ್ಯಕ್ಚುಲಿ ಸೈಂಟಿಸ್ಟ್ ಹೇಳೋದ ಪ್ರಕಾರ ನಮ್ಮ ಒಂದು ಶರೀರ ಅನ್ನೋದು ಕೂಡ ಬರೀ ಸೆಲ್ಸ್ ಅಂತಲೇ ಅವ್ರು ಹೇಳ್ತಾರೆ, ಆಟಮ್ಸು ಸೆಲ್ಸ್ ಅಂತ ಹೇಳ್ತಾರೆ. ಹಾಗಾಗಿ ಯಾರಾದರೂ ನಾವು ಯಾರಾದ್ರೂ ಒಬ್ಬ ನಾವು ನನ್ನ ಸ್ವಲ್ಪ ಒಂದು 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 ಮೂಟೆ ಸೆಲ್ನ ನಾನು ಮದುವೆ ಮಾಡ್ಕೊಂಡಿದ್ದೆ ಯಾರು ಹೇಳ್ತಾರೆ ಇಲ್ಲ ಒಂದು ಮಷೀನ್ ಅಂತಲೇ ಹೇಳ್ತಾರೆ. ಹಾಗಾಗಿ ಈ ಕಾರಣ ಅಂತ ಹೇಳೋದು ಅದೂ ಬರೋದಿಲ್ಲ. ಅದೇ ಥರ ಈ ಬ್ರಹ್ಮದಲ್ಲಿ ಕೂಡ ಈ ಇದ್ರೂ ಕೂಡ ವೇದಾಂತ ವಿಚಾರದಲ್ಲಿ ಕೂಡ ಅನುಭವಕ್ಕೆ ಬರೋದಂದ್ರೆ ಲೋಕದಲ್ಲಿ ಅನುಭವಕ್ಕೆ ಬರಲ್ಲ. ಅದಕ್ಕೆ ಏನು ಹೇಳ್ತಾರೆ ಅದಕ್ಕೇನೆ ಕೆಲವರಲ್ಲಿ ಹೇಳೋದು ಇದೆಲ್ಲ ಕೊನೆಯಲ್ಲಿ ರಿಟೈರ್ಮೆಂಟ್ ಆದ್ಮೇಲೆ ಇಟ್ಕೋಪ್ಪ ಇದಕ್ಕೆ ಈ ವಿಷಯ ಈ ಸಮಯದಲ್ಲಿ ಏನು ಹೇಳಬೇಡ ಅದಕ್ಕೆ ಯಾಕಂದರೆ ರಸವಾಸ ಹೋಗ್ಬಿಡ್ತೇ ಇದು ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಆದರೆ ತತ್ವದ ಒಂದು ಅನ್ವೇಷಣೆ ಮಾಡಕ್ಕೆ ಇರೋನು ಅವ್ನು ಪೋಸ್ಟ್ಪೋನ್ ಮಾಡಲ್ಲ ಅದು ಖಂಡಿತ. ಅವನಿಗೆ ತಕ್ಷಣ ತಿಳಿಬೇಕು ಅಂತ ಇದೆ ತತ್ವ ನನಗೆ ಇವಾಗಲೇ ತಿಳಿಬೇಕು ಅಂತ ಇದೆ ಅಂತ ಒಂದು ಜಿಜ್ಞಾಸೆ ನಮಗೆ ಇರಬೇಕು ಅಂತಲೇ ಶಂಕರಾಚಾರ್ಯರು ತೋರಿಸ್ಕೊಡ್ತಾರೆ. ನಾರ್ ಆರ್ ದೀಸ್ ಲೇಟರ್ ಎಂಟಿಟೀಸ್ ದಟ್ ಆರ್ ಸ್ಪೋಕನ್ ಆಫ್ ಎಕ್ಸ್ಪೀರಿಯನ್ಸ್ ಇನ್ ಪಾರ್ಲಾನ್ಸ್ ಸಚ್. ನೋಡಿ ಅದಕ್ಕೆ ಹೇಳಿದ್ರು ಈ ಮಾವಿನ ಹಣ್ಣು ಎಷ್ಟು ರುಚಿಯಾಗಿರುತ್ತೆ ಅದು ಯಾವುದು ನಮಗೆ ತುಂಬ ಇಷ್ಟವಾದ ಮಾವಿನ ಹಣ್ಣು ಒಬ್ಬೊಬ್ಬರಿಗೂ ಒಂದು ರುಚಿ ಯಾವ ಇದರಲ್ಲಿ ಕೆಲವರಿಗೆ ರಸ್ಪುರಿ ಇಷ್ಟ ಅದು ಕೆಲವರಿಗೆ ಅಲ್ಫೋನ್ಸೋ ಇಷ್ಟ ಕೆಲವರಿಗೆ ಬಾದಾಮಿ ಇಷ್ಟ ಅಂತ ಇರುತ್ತೆ ಅದು. ಬಟ್ ಏನೇ ಇದ್ರು ಕೂಡ ಚೆನ್ನಾಗಿ ಹಣ್ಣಾಗಿರೋ ಮಾವಿನ ಹಣ್ಣನ್ನು ನಾವು ಒಂದು ಬೈನಾಕ್ಯುಲರ್ ಸಾರಿ ಇದರಲ್ಲಿ ಮೈಕ್ರೋಸ್ಕೋಪಲ್ಲಿ ಇಟ್ಟು ನೋಡಿದ್ರೆ ತುಂಬ ಹುಳುಗಳೋಗಿ ಕಾಣಿಸುತ್ತೆ ನಮಗೆ. ಅಯ್ಯೋ ಇದನ್ನ ಯಾರೋ ತಿಂತಾರ ಅಂತ ನಮ್ಗೆ ಬರುತ್ತೆ. ಹತ್ತಿರ ಹೋಗ್ಬೇಕಾಗಿಲ್ಲ ಮೊಸರು ಮೊಸರು ಗಟ್ಟಿ ಮೊಸರೇನೆ ಕೂಡ ನೋಡಿಬಿಟ್ಟು ಮಾರನೇ ದಿವಸ ಒಂಥರ ಅದರಲ್ಲಿ ಸ್ವಲ್ಪ ಒಂದು ಮೂವ್ಮೆಂಟ್ ಕಾಣಿಸುತ್ತೆ ಅದು ಬ್ಯಾಕ್ಟೀರಿಯಾ ಫಾರ್ಮ್ ಆಗಿಬಿಟ್ಟಿದೆ ಚೆನ್ನಾಗಿ. ಅದೇ ಥರ ಇಲ್ಲಿ ಹಿಟ್ಟು ಅಷ್ಟೇ ಇಲ್ಲಿಗೆ ನಾವು ಹಿಟ್ಟು ಮಾಡಿ ಇಟ್ಟಿದ್ರು ಕೂಡ ಅದು ಹುಳಿ ಬಂದ್ಬಿಟ್ಟಾಗ ಈ ಥರ ಇರುತ್ತೆ ಅದು. ಆದರೆ ಕೂಡ ನಾವು ಆ ಸತ್ಯಕ್ಕೆ ಹೋಗೋದಲ್ಲ, ಸತ್ಯ ತಗ್ಗ ತಿಳ್ಕೊಂಡೆ ಅದಕ್ಕೆ ಬೇಡ ತನಿಸ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸತ್ಯವನ್ನು ಮುಚ್ಚಿ ಇಡ್ತೀವಿ ನಾವು ಅದೇ ಥರ. ಆದರೆ ಇಲ್ಲಿ ಮಾತ್ರ ತತ್ವದಲ್ಲಿ ಮಾತ್ರ ಏನು ಸತ್ಯವನ್ನು ಮುಚ್ಚಬೇಡ, ನೀನು ಮುಚ್ಚಲು ಎಷ್ಟರಲ್ಲೂ ಮುಚ್ಚುತ್ತಾ ಇರ್ತೀಯೋ ಅಲ್ಲಿವರೆಗೂ ನೀನು ಮೋಸ ಹೋಗ್ತಾ ಇರ್ತೀಯ, ಅದನ್ನು ನೀನು ಅದನ್ನು ಹೇಗಿದೆಯೋ ಅದನ್ನು ಬಿಚ್ಚಿ ನೋಡು ನೀನು ಅಂತ ತೋರಿಸ್ಕೊಡ್ತಾರೆ. ಅಲ್ಲಿ ಕರ್ಕೊಂಡು ಹೋಗ್ತಾರೆ ಇವರು. ಆಲ್ ದಿಸ್ ರಿಯಲಿ ಮೀನ್ಸ್ ದಟ್ ಒನ್ ಹ್ಯಾಸ್ ಗಾನ್ ಆನ್ ಡ್ರಿಫ್ಟಿಂಗ್ ವಿತೌಟ್ ಸಾಲ್ವಿಂಗ್ ದಿ ಪ್ರಾಬ್ಲಮ್. ಅದನ್ನು ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ. ನಮ್ಮ ಪರಮಾತ್ಮನಂದ ಅದನ್ನು ಹೇಳ್ತಾರೆ ಇದನ್ನು ನೀನು ಪೋಸ್ಟ್ಪೋನ್ ಮಾಡ್ಬೋದು ಬೇಕಾದ್ರೆ ಈ ಜನ್ಮದಲ್ಲಿ ಬೇಡಪ್ಪ ಬರೋ ಜನ್ಮದಲ್ಲಿ ಇಲ್ಲ, ಬಟ್ ಅವಾಯ್ಡ್ ಮಾಡೋಕ್ಕೆ ಮಾತ್ರ ಆಗೋದೇ ಇದೆ. ಅದನ್ನು ಯು ಕ್ಯಾನ್ ಮನ್ಲಿ ಪೋಸ್ಟ್ಪೋನ್ ಇಟ್ ಬಟ್ ಯು ಕಾಂಟ್ ಅವಾಯ್ಡ್ ಇಟ್. ಈ ಟ್ರೂತ್ಗೆ ನೀನು ಯಾವಾಗಲಾದ್ರೂ ಒಂದು ದಿವಸ ಬಂದೇ ಬರಬೇಕಾಗುತ್ತೆ ನೀನು.
ಅದನ್ನು ಇವಾಗ ಬೇಡ ನೀನು ಅವಾಯ್ಡ್ ಮಾಡ್ಕೊಳ್ತೀಯ ಅಂತ ಬೇಕಾದ್ರೆ ಅವಾಯ್ಡ್ ಮಾಡ್ಬೋದು, ಇದು ಪೋಸ್ಟ್ಪೋನ್ ಮಾಡ್ಬೋದು, ಬಟ್ ಅವಾಯ್ಡ್ ಮಾತ್ರ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ನನಗೆನಿಸೋಣ. ಈಶ್ವರೋ ಗುರುರಾತ್ಮೀತಿ ಮೂರ್ತಿ ಭೇದ ವಿಭಾಗಿನಿ ವ್ಯೋಮವದ್ವ್ಯಾಪ್ತ ದೇಹಾಯ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿ ಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ.